ಸ್ನೇಹಿತರೆ, ಇವಾಗ ಇವತ್ತಿನ ಕಾರ್ಯಕ್ರಮದಲ್ಲಿ ಅಂದರೆ ಆಧ್ಯಾತ್ಮಿಕ ಪರಿಕಲ್ಪನಾ ಭಾಗವಾಗಿ ನಿನ್ನೆ ಚಿಂತನಾ ಶಕ್ತಿ ಒಂದನೇ ಭಾಗ ನಾವು ತಿಳ್ಕೊಂಡಿದ್ವಿ ಸ್ನೇಹಿತರೆ. ಇವತ್ತಿನ ಚಿಂತನಾ ಶಕ್ತಿಯ ಎರಡನೇ ಭಾಗ. ಸೊ ಈ ಜ್ಞಾನ ನೀಡೋದಕ್ಕೆ ಈಗಾಗಲೇ ಮೇಡಮ್ ಮನೋರಮ ಅವರು ಜಾಯ್ನ್ ಆಗಿದ್ದಾರೆ. ಮೇಡಮ್ಗೆ ಸ್ವಾಗತ. ಮೇಡಮ್ ವೆಲ್ಕಮ್. ನಮಸ್ಕಾರ ಸರ್. ಮುಂದುವರಿಸ್ಬೋದು. ಎಲ್ರಿಗೂ ನಮಸ್ಕಾರ. ವಿಜ್ಞಾನಕ್ಕೆ ಸವಾಲಾಗಿರುವಂತಹ ಹಲವಾರು ಆಧ್ಯಾತ್ಮಿಕ ಅತೀಂದ್ರಿಯ ಅನುಭವಗಳಲ್ಲಿ ಒಂದು ಮನೋಶಕ್ತಿ. ಇಂತಹ ಒಂದು ಮನೋಶಕ್ತಿ ಸಂಬಂಧಿತ, ಆತ್ಮ ಸಂಬಂಧಿತ ನೈಜ ಘಟನೆ, ನಿಜವಾದ ಘಟನೆ ನಡೆದಿದ್ದು ಅಮೆರಿಕಾದಲ್ಲಿ 1930 ಇಸ್ವಿನಲ್ಲಿ. ಆಗ ಪ್ಯಾರಾನಾರ್ಮಲ್ ವಿಜ್ಞಾನದ ಸಂಶೋಧನೆಗೆ ಕಾರಣ ಆಯಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ನಿನ್ನೆ ಹೇಳಿದ್ದೆ. 1930 ಈಚೆಗೆ ನಡೆದಂತ ಪ್ಯಾರಾನಾರ್ಮಲ್ ಸೈನ್ಸ್ ವಿಜ್ಞಾನದ ಸಂಶೋಧನೆ ಪ್ರಕಾರ ಮನುಷ್ಯ ಅಂತಂದ್ರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಅನ್ನೋದನ್ನ ಭಗವದ್ಗೀತೆಯಲ್ಲಿ ಪ್ಲಸ್ ಬುದ್ಧಿ ಅಂತ ಹೇಳಿದ್ದಾರೆ. ಪ್ಯಾರಾನಾರ್ಮಲ್ ಸೈನ್ಸು ಎಡ್ಗರ್ ಕೇಸಿ ಹೇಗೆ ಹೇಳ್ದ, ಯಾವ ಆಧಾರದ ಮೇಲೆ ಹೇಳ್ದ ಅಂತ ಅವ್ರಿಗೆ ಪ್ರಶ್ನೆಗಳು ಹುಟ್ಟಿದ ಮೇಲೆ ಏನೇನು ಮನುಷ್ಯನ ದೇಹದ ಜೊತೆಗಿದೆ ಅಂತ ಹುಕ್ಕಿ ಸಂಶೋಧನೆಗಳನ್ನು ನಡೆಸಿ ಮನುಷ್ಯ ಅಂದ್ರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಅನ್ನೋದನ್ನ ಒಂದು ಇದನ್ನ ಡೆಫಿನಿಷನ್ ಅನ್ನ ಕೊಡ್ತಾರೆ. ಈ ಮನಸ್ಸು ಅಂತ ಅನ್ನೋದು ಎರಡು ಹಂತದಲ್ಲಿ ಕೆಲಸ ಮಾಡುತ್ತೆ ಅಂತಾನು. ಅದನ್ನ ಎಚ್ಚರ ಮನಸ್ಸು ಒಂದು, ಎರಡನೇದು ಸುಪ್ತ ಮನಸ್ಸು ಅಂತಾನು ಪ್ಯಾರಾನಾರ್ಮಲ್ ಸೈನ್ಸ್ ಪ್ರತಿಪಾದಿಸಿದೆ. ನಾವು ಬಳಸುವಂತ ಎಚ್ಚರ ಮನಸ್ಸು ಕೆಲಸ ಮಾಡ್ತಿರೋದು ಬರೀ 5% ಮಾತ್ರ. 5% ಎಚ್ಚರ ಮನಸ್ಸು ಕೆಲಸ ಮಾಡೇ ಇವತ್ತು ಮನುಷ್ಯ ಏನೆಲ್ಲ ಕಂಡುಹುಡುಕಿದಾನೆ, ಏನೆಲ್ಲ ತೀರ್ಮಾನ ತಗೊಂಡಿದ್ದಾನೆ ಭೌತಿಕವಾಗಿ. ಹಾಗಾಗಿ ಸೂಕ್ಷ್ಮದಲ್ಲಿ ಎಷ್ಟು ಇದನ್ನ ಸಂಶೋಧನೆಗಳನ್ನು ನಡೆಸಿದ್ದಾನೆ. ಹಾಗಾಗಿ ನಾವು ಶಕ್ತಿಶಾಲಿಯಾಗಿರುವಂತ ಸುಪ್ತ ಮನಸ್ಸನ್ನ ಬಳಸ್ತಾನೆ ಇಲ್ಲ ಅಂತ ಅರ್ಥ ಆಗಿದೆ. ಈಗ ಟೈಟಾನಿಕ್ ಶಿಪ್ ಮುಳುಗೋಗಿದ್ದು ಸಮುದ್ರದಲ್ಲಿ ಇದ್ದಂತ ಒಂದು ನೀರ್ಗಲ್ಲಿಗೆ ಹೊಡೆದು. ಸೊ ನೀರ್ಗಲ್ಲಿ ಇದೆ ಅನ್ನೋದು ನಮ್ಗೆ ಎಷ್ಟು ಕಾಣಿಸ್ತಾ ಇತ್ತು, ಬರೀ 5% ನೀರಿನ ಮೇಲೆ ಒಂದು ಬಂಡೆ ಇದೆ, ನೀರ್ಗಲ್ಲಿದೆ ಅಂತ ಕಾಣಿಸ್ತಿತ್ತು. ಆದ್ರೆ ಒಳಗಡೆ ಇದ್ದಿದ್ದು 95% ಇದ್ದು ಆ ಶಿಪ್ ಅದಕ್ಕೆ ಹೊಡೆದೆ ಅದು ಮುಳುಗಿದ್ದು ಅನ್ನೋದು. ಅದೇ ತರ ನಮ್ಮಲ್ಲೂ ಕೂಡ ಎಚ್ಚರ ಮನಸ್ಸು ಅನ್ನೋದು 5% ಕೆಲಸ ಮಾಡೋದು. ಅಷ್ಟರಲ್ಲಿ ಇಷ್ಟೆಲ್ಲ ನಾವು ಒಳ್ಳೇದು ಮಾಡ್ತೀವಿ ಕೆಟ್ಟದು ಮಾಡ್ತೀವಿ, ಚಿಂತನೆಗಳು ಒಳ್ಳೇದು ಬರುತ್ತೆ ಕೆಟ್ಟದು ಬರುತ್ತೆ, ಆಘಾತಕಾರಿಯಾಗಿರುವಂಥದ್ದು ಬರುತ್ತೆ, ಏನೇನು ಮಾಡಬಾರ್ದು ಅದೆಲ್ಲ ಮಾಡ್ತೀವಿ, ಮಾಡ್ಬೇಕಾದನ್ನು ಕಡಿಮೆ ಮಾಡ್ತೀವಿ. ಅಂಥದ್ರಲ್ಲಿ ಈ ಸುಪ್ತ ಮನಸ್ಸನ್ನು ನಾವು ಬಳಸಿದ್ರೆ ಅಥವಾ ಬಳಸೋ ವಿಧಾನವನ್ನು ಕಲ್ತ್ಕೊಂಡ್ರೆ ಅಥವಾ ಧ್ಯಾನದ ಮೂಲಕ ಎಚ್ಚರ ಮಾಡಿಕೊಂಡ್ರೆ ಏನೆಲ್ಲ ನನ್ನ ಕೈಯಲ್ಲಿ ಸಾಧ್ಯ ಆಗಲ್ಲ ಅಂತ ಅನ್ಸುತ್ತೋ ಅದನ್ನೆಲ್ಲ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಆತ್ಮನ ಮತ್ತೊಂದು ಭಾಗ ಸುಪ್ತ ಮನಸ್ಸು ಅಂತ ಹೇಳಿದೆ. ಈ ನಾಣ್ಯದ ಒಂದು ನಾಣ್ಯ ತಗೊಂಡ್ರೆ ಎರಡು ಮುಖ ಇರೋ ಹಾಗೆ ಒಂದು ಮುಖ ಆತ್ಮ, ಇನ್ನೊಂದು ಮುಖ ಸುಪ್ತ ಮನಸ್ಸು ಅಂತ. ಅದನ್ನ ನಾವು ಆಡು ಭಾಷೆಯಲ್ಲಿ ಒಳ ಮನಸ್ಸು ಅಂತ ಕೂಡ ಹೇಳ್ತೀವಿ. ಸೊ ಈ ಒಳ ಮನಸ್ಸಿನ ಮೂಲಕ ಆತ್ಮಕ್ಕೆ ಇನ್ನೊಂದು ಭಾಗವಾಗಿರುವಂತ ಸುಪ್ತ ಮನಸ್ಸಿನ ಮೂಲಕ ನಮಗೆ ಸಂಬಂಧಪಟ್ಟಿರುವಂತ ಹಿಂದಿನ ವಿಚಾರಗಳನ್ನ ತಿಳ್ಕೋಬಹುದು, ಹಾಗೆ ಭವಿಷ್ಯವನ್ನ ರೂಪಿಸ್ಕೊಳ್ಬಹುದು. ಆಂತರಿಕ ಮನೋ ಮತ್ತು ಆತ್ಮಶಕ್ತಿಗಳನ್ನ ತಿಳಿದು ಬಳಸಿ ಬೆಳೆಸುವಂತಾಗಬಹುದು. ಸಮಸ್ಯೆಗಳಿಗೆ ಪರಿಹಾರ, ನಾವೇನ್ ಅನ್ಕೋತೀವಿ ಆ ಗುರಿನ ಅಚೀವ್ ಮಾಡ್ಬೇಕು ಅನ್ನೋದು, ಜ್ಞಾನ ಸಂಪಾದನೆ, ಇವೆಲ್ಲನೂ ಒಬ್ಬ ವ್ಯಕ್ತಿಯ ಜೀವನದ ಅವಿಭಾಜ್ಯ ಅಂಗ ಆಗ್ಬಿಡ್ಬಹುದು. ಎಚ್ಚರ ಮನಸ್ಸು ಇಂದ್ರಿಯಗಳ ಜೊತೆ ಕೆಲಸ ಮಾಡಿದ್ರೆ, ಎಡಮೆದುಳಿನ ಜೊತೆ ಕೆಲಸ ಮಾಡಿದ್ರೆ, ಸುಪ್ತ ಮನಸ್ಸು ಆತ್ಮನ ಜೊತೆ ಬಲಮೆದುಳಿನ ಜೊತೆ ಸಂಕಲ್ಪಗಳಿಗನುಸಾರವಾಗಿ ಕಾರ್ಯನಿರ್ವಹಿಸುತ್ತೆ. ಸುಪ್ತ ಮನಸ್ಸಿನ ಬಗ್ಗೆ ಅತಿ ಹೆಚ್ಚಿನ ಸಂಶೋಧನೆ ನಡೆಸಿದಂತ ವ್ಯಕ್ತಿ ಅಮೆರಿಕ ದೇಶದ ಜೋಸ್ ಸಿಲ್ವಾ ಅಂತ. ನಾನು ಇದೇ ಅಂತಾರಾಷ್ಟ್ರೀಯ ಸಿಲ್ವಾ 2000 ಸಂಸ್ಥೆಯಿಂದ ಮನೋಶಕ್ತಿ ಕುರಿತು ಪದವಿನ ಪಡ್ಕೊಂಡಿದ್ದೀನಿ. ಸ್ವಯಂ ಸಲಹೆ ಹೇಗಿರ್ಬೇಕು, ಸಂಕಲ್ಪಗಳು ಹೇಗಿರ್ಬೇಕು,
ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯ ಎಷ್ಟಿದೆ, ಸುಪ್ತ ಪ್ರಜ್ಞಾಸ್ಥಿತಿ ಅಂದ್ರೆ ಹೇಗಿರುತ್ತೆ, ಆ ಸಮಯದಲ್ಲಿ ಸುಪ್ತ ಮನಸ್ಸು ಎಚ್ಚರವಾಗಿರುವಾಗ ನಮ್ಮ ಮಿದುಳಲ್ಲಿ ಯಾವ ಒಂದು ಸ್ಥಿತಿಯಲ್ಲಿರ್ತೀವಿ, ದೇಹ ಯಾವ ತರ ಇರುತ್ತೆ, ಕಣ್ಣಿನ ರೆಪ್ಪೆ ಒಂದು ತೆಗಿಯಕ್ಕಾಗತ್ತಾ ಇಲ್ವಾ, ಈ ಕೆಲವು ಸ್ಥಿತಿಗಳನ್ನ, ದೇಹದ ಒಂದು ಸ್ಥಿತಿಗತಿಗಳನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಆಗ ಅದನ್ನ ಬಳಸ್ತಾ ಇರುವಾಗ ಸುಪ್ತ ಮನಸ್ಸು ಎಚ್ಚರವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ದಿದ್ರೆ ಸಹಜವಾಗಿ ಧ್ಯಾನದ ಕೊನೆಯಲ್ಲಿ ಅಥವಾ ಗಾಢವಾದ ಧ್ಯಾನದಲ್ಲಿ ಸುಪ್ತ ಮನಸ್ಸು ಎಚ್ಚರ ಆಗೋದು ಸಹಜ. ಆದ್ರೆ ನಮಗೆ ಬೇಕಾದಂತ ಚಿಂತನೆಗಳನ್ನ ಕೊಡ್ಬೇಕಾಗಿದ್ರೆ, ನಮಗ್ ನಾವೇ ಕೊಟ್ಕೋಬೇಕಿದ್ರೆ, ಬೇರೆಯವ್ರಿಗೆ ಕಳಿಸ್ಬೇಕಾಗಿದ್ರೆ ನಮ್ಮಲ್ಲಿ ಅಸ್ವಲ್ಪ ಭಾಗ ಎಚ್ಚರ ಸ್ಥಿತಿನೂ ಇರಬೇಕು. ಯಾಕೆಂದ್ರೆ ಸಂಕಲ್ಪಗಳನ್ನ ಹೇಳ್ಕೋಬೇಕಲ್ಲ, ಹಾಗಾಗಿ ನಮಗೂ ಸ್ವಲ್ಪ ಎಚ್ಚರ ಸ್ಥಿತಿ ಇರಬೇಕು. ಜಾಸ್ತಿ ಸುಪ್ತ ಮನಸ್ಸಿನ ಸ್ಥಿತಿನ ನಮಗ್ ನಾವೇ ಎಚ್ಚರ ಮಾಡ್ಕೋಬೇಕು. ಹಾಗಾಗಿ ಅದ್ರ ಮೂಲಕ, ಆ ಸುಪ್ತ ಮನಸ್ಸನ್ನ ಎಚ್ಚರ ಮಾಡ್ಕೊಳ್ಳೋ ಮೂಲಕ ಮಕ್ಕಳಿಗೆ, ಬೇರೆಯವ್ರಿಗೆ ಟೆಲಿಪತಿ ಕಳಿಸೋ ವಿಧಾನವನ್ನ, ಸಾಲ ಕೊಟ್ಟಿರೋದನ್ನ ವಸೂಲಿ ಮಾಡೋ ಬಗ್ಗೆ ನಾನು ತರಬೇತಿ ನೀಡ್ತಾ ಬಂದಿದ್ದೀನಿ. ಒಂದು, ನಮಗ್ ನಾವೇ ಆರೋಗ್ಯವನ್ನ, ಕುಟುಂಬದಲ್ಲಿರೋ ಸ್ಥಿತಿಗತಿಗಳನ್ನ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ ನಮಗ್ ನಾವೇ ಕೆಲ ಹಲವು ಹತ್ತು ಹಲವು ಚಿಂತನೆಗಳನ್ನ ನಮಗ್ ನಾವೇ ಸ್ವಯಂ ಸಲಹೆ ಅಂತ ಕೊಟ್ಕೋಬಹುದು. ಹಾಗೇನೆ ಕುಟುಂಬದಲ್ಲಿರುವಂತ ಜನರಿಗಿರ್ಬಹುದು, ನಾವೇ ಹೆತ್ತಿರೋ ಮಕ್ಕಳು ನಮ್ಮ ಮಾತು ಕೇಳದೆ ಇದ್ದಾಗ ಅಥವಾ ತಪ್ಪುದಾರಿ ನಡೆದಾಗ, ಆಗ ನಾವು ಆ ಮಕ್ಕಳಿಗೂ ಕೂಡ ಒಂದು ಇದೇ ಚಿಂತನೆಯನ್ನ ಬೇರೆಯವ್ರಿಗೆ ಕಳಿಸಿದ್ರೆ ಟೆಲಿಪತಿ ಅಂತೀವಿ, ನಮಗ್ ನಾವೇ ಮಾಡ್ಕೊಂಡ್ರೆ ಸ್ವಯಂ ಸಲಹೆ ಆಟೋ ಸಜೆಷನ್ ಅಂತೀವಿ. ಹಾಗಾಗಿ ನಾನು ಯಾವಾಗ ಆರೋಗ್ಯವನ್ನ ಸುಧಾರಿಸ್ಕೊಂಡ, ಆಗ ಪತ್ರಿ ಸರ್ ಹೇಳಿದ್ರು, ನಿನ್ನ ಅನುಭವ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬೇಕು, ಆಗ ಮಾತ್ರನೇ ನಮ್ಮಲ್ಲಿ ಎಂಥ ಶಕ್ತಿ ಇದೆ ಅಂತ ಅರ್ಥ ಆಗುತ್ತೆ, ಇದನ್ನ ಬೇರೆಯವ್ರಿಗೂ ಕಲಿಸು ಅಂತ ನನಗೆ ಒಂದು ಪರ್ಮಿಷನ್ನು ಕೊಟ್ರು, ಮಾಡು ಅಂತಾನು ಒಂದು ಸಲಹೆ ಸೂಚನೆ ಕೂಡ ಕೊಟ್ರು. ಹಾಗಾಗಿ ನಾನು ಈ ಆಟೋ ಸಜೆಷನ್ ಬಗ್ಗೆ, ತರಬೇತಿ ಟೆಲಿಪತಿ ಬಗ್ಗೆ ತರಬೇತಿ ನೀಡ್ತಾ ಬಂದಿದ್ದೀನಿ. ಕಲಿಯೋಕೆ ಆಸಕ್ತಿ ಇರೋರು ನನ್ನನ್ನ ಸಂಪರ್ಕಿಸಬಹುದು. ನನ್ನ ದೂರವಾಣಿ ಸಂಖ್ಯೆ 9844424727, 9844424727. ಈ ಮನಸ್ಸು ಕುರಿತು, ಮನೋಶಕ್ತಿಗಳ ಕುರಿತು ಆಧ್ಯಾತ್ಮಿಕ ಸಂಶೋಧನೆಗಳು ನಿರಂತರವಾಗಿ ನಡೀತಾನೆ ಬಂದಿದೆ. ಯಾವಾಗ ಮಾನವ ಅಂದ್ರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿ ಅಂತ ಭಗವದ್ಗೀತೆ ಹೇಳ್ತು, ಪ್ಯಾರಾನಾರ್ಮಲ್ ಸೈನ್ಸು ಬಾಡಿ ಮೈಂಡ್ ಸೋಲ್ ಅಂತ ಹೇಳ್ತು, ಇದೆಲ್ಲಾನು ಹೇಗಿದೆ, ಯಾವ ರೂಪದಲ್ಲಿದೆ, ಸೂಕ್ಷ್ಮದಲ್ಲಿದೆಯಾ ಸ್ಥೂಲದಲ್ಲಿದೆಯಾ, ಅವು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗತ್ತೆ ಅನ್ನೋದ್ರ ಬಗ್ಗೆ ಬಾರ್ಬರಾ ಆ್ಯನ್ ಬ್ರೆನ್ನನ್ ಅನ್ನೋರು 40 ವರ್ಷಗಳ ಸುದೀರ್ಘ ಸಂಶೋಧನೆ ನಡೆಸಿ ಮಾನವನ ದೇಹದ ಜೊತೆ ಜೊತೆಯಾಗಿರುವಂತ ಸೂಕ್ಷ್ಮ ಶರೀರಗಳ ಬಗ್ಗೆ, ಮನಸ್ಸಿನ ಬಗ್ಗೆ, ಚಕ್ರಗಳ ಬಗ್ಗೆ ಅಂದ್ರೆ ಶಕ್ತಿ ಕೇಂದ್ರಗಳ ಬಗ್ಗೆ, ಪ್ರಕೃತಿಯಲ್ಲಿರುವಂತಹ ಸಹಜವಾದ ಶಕ್ತಿ ಚೈತನ್ಯಗಳ ಬಗ್ಗೆ ಅವರು ಸಂಶೋಧನೆ ನಡೆಸಿ 2 ಪುಸ್ತಕಗಳನ್ನು ಬರೆದ್ರು, ಹ್ಯಾಂಡ್ಸ್ ಆಫ್ ಲೈಟ್ ಮತ್ತೆ ಲೈಟ್ ಎಮರ್ಜಿಂಗ್ ಅನ್ನುವಂಥ 2 ಅದ್ಭುತ ಗ್ರಂಥಗಳನ್ನ ರಚಿಸಿದ್ರು. ಚಿತ್ರ ಸಹಿತ ಅದನ್ನ ವಿವರಿಸಿದ್ದಾರೆ. ಇವತ್ತಿನ ದಿವಸ ಆಧ್ಯಾತ್ಮಿಕ ವಿಜ್ಞಾನವನ್ನ ವಿವರಿಸ್ಬೇಕಾಗಿದ್ರೆ ಅಥವಾ ಯಾರಿಗಾದ್ರೂ ತೋರಿಸ್ಬೇಕಾಗಿದ್ರೆ ಈ ಪುಸ್ತಕವನ್ನೇ ಬೇಸ್ ಅಂತ ಇಟ್ಕೊಂಡು ತೋರಿಸುವಂಥದ್ದು. ಹಾಗೆ ಪಿರಮಿಡ್ ಸ್ಪಿರಿಚುಯಲ್ ಸೊಸೈಟಿಯ ಪ್ರತಾಪ್ ರೆಡ್ಡಿ ಮತ್ತೆ ಚಂದ್ರಶೇಖರ್ ಅಂತನ್ನವರು ಈ ಸ್ಪಿರಿಚುಯಲ್ ರಿಯಾಲಿಟಿ ಎನ್ನುವಂತ ಒಂದು ಸಿಡಿನ ಬಹಳ ಕಷ್ಟಪಟ್ಟು ವರ್ಷಾನುಗಟ್ಲೆ ಆನಿಮೇಷನ್ ಮಾಡಿಸಿ ಅದನ್ನ ತುಂಬಾ ಖರ್ಚು ಮಾಡಿದ್ರು, ತುಂಬಾ ಕಷ್ಟನೂ ಪಟ್ರು. ಸೊ ಈ ಆಧ್ಯಾತ್ಮ ಅಂತಂದಾಗ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಪಿರಿಚುಯಲ್ ರಿಯಾಲಿಟಿ ಅನ್ನೋ ಸಿಡಿನ ಅದರಲ್ಲಿರುವಂತಹ ತುಣುಕುಗಳನ್ನ ತಗೊಳ್ತಾ ಇದ್ದಾರೆ. ಹಾಗೆ ಒಂದು ಚಿತ್ರದ ರೂಪದಲ್ಲಿ ಅದನ್ನ ವಿವರಣೆ ಕೊಡಬೇಕಾಗಿದ್ರೆ ಈ ಹ್ಯಾಂಡ್ಸ್ ಆಫ್ ಲೈಟ್ ಮತ್ತೆ ಲೈಟ್ ಎಮರ್ಜಿಂಗ್ ಅನ್ನೋ ಪುಸ್ತಕದ ವಿಚಾರಗಳನ್ನ, ಚಿತ್ರಗಳನ್ನ ವಿವರಣೆಗೆ ತಗೋತಾ ಇದ್ದಾರೆ. ಅದೇ ತರ ಬಹಳಷ್ಟು ರಿಸರ್ಚ್ ಮಾಡಿದವರು ಸ್ವಿಟ್ಜರ್ಲೆಂಡ್ ದೇಶದ ಬೋಡೋ ಮತ್ತೆ ಶಲೀಲಾ ಶರ್ಮೋನ್ ಅನ್ನೋರು. ಈ ಬೋಡೋ ಮತ್ತೆ ಶಲೀಲಾ ಶರ್ಮೋನ್ ಅನ್ನೋರು ಭಾರತಕ್ಕೆ ಬಂದು ಹಲವಾರು ರೀತಿಯ ಎನರ್ಜಿ ಹೀಲಿಂಗ್ ಕಲ್ತ್ಕೊಂಡ್ರು. ಅವ್ರು ಏನ್ ಮಾಡಿದ್ರು, ಮೊದಲಿಗೆ ಬಂದವರು ಹಿಮಾಲಯನ್ ರೇಂಜ್ ಏನಿದೆಯೋ ಅದನ್ನ ನೋಡ್ಕೊಂಬರಕ್ಕೆ ಅಂತ ಟೂರಿಸ್ಟ್ ಅಂತ ಬಂದಿದ್ದು ಭಾರತಕ್ಕೆ. ಅಲ್ಲಿ ನೋಡಿದಾಗ ಅಲ್ಲಿ ಒಬ್ಬ ವ್ಯಕ್ತಿ ಧ್ಯಾನ ಮಾಡ್ತಾ ಕೂತಿದ್ದ. ಈ ಬೋಡೋ ಮತ್ತೆ ಶಲೀಲಾ ಶರ್ಮೋನ್ಗೆ
ಧ್ಯಾನ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ, ಅದ್ರ ಬಗ್ಗೆ ಕೇಳೂ ಇರಲಿಲ್ಲ. ಅವರು ಭಾರತೀಯ ಗೈಡ್ ಅನ್ನ ಕೇಳಿದ್ರು, ವಾಟ್ ಈಸ್ ದಿಸ್ ಫೆಲೋ ಡೂಯಿಂಗ್ ಅಂತ ಕೇಳಿದ್ರು. ಅವ್ರು ಹೀ ಈಸ್ ಮೆಡಿಟೇಟಿಂಗ್ ಅಂದ್ರು. ಅವ್ರಿಗೆ ಅರ್ಥ ಆಗ್ಲಿಲ್ಲ. 4 ಗಂಟೆ 5 ಗಂಟೆಗಳ ಕಾಲ ಹಿಮಾಲಯನ್ ರೇಂಜ್ ಅಲ್ಲೆಲ್ಲ ನೋಡ್ಕೊಂಡು ಬಂದು ವಾಪಸ್ ಬರ್ತಾರೆ. ಆ ವ್ಯಕ್ತಿ ಇನ್ನೂ ಧ್ಯಾನ ಮಗ್ಧರಾಗಿದ್ದಾರೆ. ಆಗ ವಾಟ್ ಈಸ್ ದಿಸ್ ಪರ್ಸನ್ ಸ್ಟಿಲ್ ಡೂಯಿಂಗ್ ಅಂತ ಕೇಳಿದ್ರು. ಹೀ ಈಸ್ ಸ್ಟಿಲ್ ಮೆಡಿಟೇಟಿಂಗ್ ಅಂತ. ಮೆಡಿಟೇಷನ್ ಅಂದ್ರೆ ಏನು ತಿಳ್ಕೋಬೇಕು ಅಂತ ಆ ಗೈಡ್ ಅನ್ನ ಕಳಿಸ್ಬಿಟ್ಟು ಅವರು ಆ ತಪಸ್ವಿ ಎದುರುಗಡೆನೆ ಕೂತ್ಕೊಂಡ್ರು. ಅಂದ್ರೆ ಏನಾದರೂ ತಿಳ್ಕೋಬೇಕು ಅಂತಂದ್ರೆ ನಮ್ಮಲ್ಲಿ ತೃಷೆ ಹೇಗಿರ್ಬೇಕು ಅಂತಂದ್ರೆ ತಿಳ್ಕೊಳ್ಳೇಬೇಕು, ಕಲೀಲೇಬೇಕು, ಏನದಂತ ಅರ್ಥ ಮಾಡ್ಕೊಳ್ಳೇಬೇಕು ಅನ್ನುವಂಥ ತೃಷೆ ಅವರಲ್ಲಿ ಇದ್ದಿದ್ರಿಂದ ಆ ವ್ಯಕ್ತಿಯ ಮುಂದೆ ಕೂತ್ಕೊಂಡು ಅವ್ನ್ ಕಣ್ಬಿಡೋವರ್ಗುನು ಕೂತ್ಕೊಂಡು ಕೇಳೋಣ ಏನ್ ಮಾಡ್ತಾ ಇದ್ರು, ಇಷ್ಟು ನೀರು ಆಹಾರ ಏನು ಇಲ್ದೇನೆ ಕಣ್ ಮುಚ್ಕೊಂಡು ಹಿಂಗ್ ಗಂಟೆಗಟ್ಲೆ ಕೂತಿದಾರಲ್ಲ ಅಂತ ಅಲ್ಲೇ ಕೂತ್ಕೊಂಡ್ರು. ಇನ್ನೂ 1 ಗಂಟೆ ಆದ್ಮೇಲೆ ಅವ್ರು ಕಣ್ ತೆಗೆದ್ರು. ಅವಾಗ ಕೇಳಿದ್ರು, ಕಣ್ ಮುಚ್ಕೊಂಡು ಕೂತಿದ್ದೀರಲ್ಲ, ಯಾಕೆ ಕೂತಿದ್ದೀರಾ ಅಂತ. ಅವರು ಧ್ಯಾನ ಮಾಡ್ತಾ ಇದ್ದೀನಿ. ಧ್ಯಾನ ಅಂದ್ರೆ ಏನು ಅಂದ್ರೆ ಅವ್ರು ಏನು ವಿವರಣೆ ಕೊಡ್ಲಿಲ್ಲ, ಕಣ್ ಮುಚ್ಚು ಅಂದ್ರು ಅಷ್ಟೆ. ಕಣ್ ಮುಚ್ಚಿ ಕೂತ್ಕೊಂಡ ತಕ್ಷಣನೇ ನಾ ಹೇಳೋವರೆಗೂ ಕಣ್ ತೆಗಿಬೇಡ, ಕಣ್ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿ ಧ್ಯಾನಕ್ಕೆ ಕೂಡ್ಸಿದ್ರು. ಅವ್ರಿಗೆ ಸ್ವಲ್ಪ ಸಮಯದ ನಂತರ ಅವ್ರಿಗೆ ಥಾಟ್ಲೆಸ್ ಸ್ಟೇಟು ಅವೆಲ್ಲ ಯಾವುದು ಏನು ಯಾವ್ದ್ರ ಬಗ್ಗೆ ಪರಿಚಯ ಇಲ್ಲ. ಅವ್ರ ಮೈಯೊಳಗಡೆ ಎಲೆಕ್ಟ್ರಿಸಿಟಿ ಹರಿದಂಗಾಯ್ತು, ವಿದ್ಯುತ್ ಕಂಪನಗಳು ದೇಹದಲ್ಲೆಲ್ಲ ಹರಿದಂಗಾಯ್ತು. ಇವ್ರು ಹೇಳಿದ್ರು ಕಣ್ ತೆಗಿಬೇಡ ಅಂತ, ಹಾಗಾಗಿ ಅವ್ರು ಅದನ್ನ ಅನುಭವಿಸ್ಕೊಂಡು ಕೂತಿದ್ರು. ಆಮೇಲಿಂದ ನೆಕ್ಸ್ಟ್ ಸ್ಟೇಜ್ ಆಫ್ ಮೆಡಿಟೇಷನ್ಗೆ ಅವ್ರಿಗೆ ಆನಂದ, ತೃಪ್ತಿ, ಸಮಾಧಾನ ಇದೆಲ್ಲ ಸ್ಥಿತಿ ಆದಾಗ ಅವ್ರಿಗೆ ತುಂಬಾ ಸಂತೋಷ ಆಯ್ತು. ಆಮೇಲೆ ಕಣ್ ತೆಗೆದ್ಬಿಟ್ಟು ಕೇಳಿದ್ರು ಏನಾಯ್ತು ಅಂತ ಕೇಳಿದ್ರು. ಇವ್ರು ನಂಗೆ ಮನೆ ದೇಹದಲ್ಲಿ ಎಲೆಕ್ಟ್ರಿಸಿಟಿ ಹರಿದಂಗಾಯ್ತು, ಅದಕ್ಕೆ ನಾನು ಧ್ಯಾನ ಮಾಡೋದು, ಪ್ರಕೃತಿಯಲ್ಲಿ ಎನರ್ಜಿ ಇದೆ ಆ ಎನರ್ಜಿನ ತಗೊಳ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಬಹಳ ಒಂದು ಕುತೂಹಲ ಹುಟ್ಟಿ ಭಾರತ ದೇಶದಲ್ಲಿದ್ದ ಹಲವಾರು ಈ ಒಂದು ತಪಸ್ವಿಯಿಂದ ಧ್ಯಾನ ಕಲ್ತ್ಕೊಂಡ್ರು, ಪ್ರಕೃತಿಯಲ್ಲಿರುವಂತಹ ಶಕ್ತಿ ಚೈತನ್ಯಗಳ ಬಗ್ಗೆ ಆಧ್ಯಾತ್ಮ ಕುರಿತು ಸುದೀರ್ಘ ಅಧ್ಯಯನ ಮಾಡಿ 4 ವರ್ಷಗಳ ಕಾಲ ಸಂಶೋಧನೆ ನಡೆಸಿ ಒಂದು ಪುಸ್ತಕ ಬರೀತಾರೆ. ರೇಖಿ ಅಂಡ್ ಯೂನಿವರ್ಸಲ್ ಲೈಫ್ ಎನರ್ಜಿ ಅನ್ನುವಂಥ ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದಲ್ಲಿ ಮಾನವನಿಗೆ ಬರುವಂತಹ 200 ಕಾಯಿಲೆಗಳಿಗೆ ಯಾವ ರೀತಿ ಅವರ ಮನೋಭಾವನೆಗಳು ಕಾರಣ ಅಂತನೋ, ಕಾಯಿಲೆಗಳಿಗೆ ಮನಸ್ಸೇ ಮೂಲ ಅಂತನೋ, ಅಂದ್ರೆ ಸೈಕೋಸೊಮ್ಯಾಟಿಕ್ ಅಂತ, ಸೈಕ್ ಅಂತಂದ್ರೆ ಮನಸ್ಸು, ಸೊಮ್ಯಾಟ ಅಂದ್ರೆ ದೇಹ, ಹಾಗಾಗಿ ಮನಸ್ಸಿಗೆ ಫಸ್ಟ್ ತೊಂದರೆ ಆಗುತ್ತೆ, ಮನೋಭಾವನೆಗಳಿಂದ ದೇಹಕ್ಕೆ ಕಾಯಿಲೆ ಬರುತ್ತೆ ಅನ್ನೋದನ್ನ, ಕಾಯಿಲೆಗಳಿಗೆ ಕಣ್ಣಿಗೆ ಕಾಣದೇ ಇರುವಂತ ಸಾಮಾನ್ಯ ವಿಜ್ಞಾನ ಕೆಟಕದೇ ಇರುವಂತ ಆಧ್ಯಾತ್ಮಿಕ ವಿಧಾನಗಳಲ್ಲಿ ಮಾತ್ರ ಪರಿಹಾರ ಇದೆ ಅನ್ನೋದನ್ನ ಪ್ರಾಯೋಗಿಕವಾಗಿ ತೋರಿಸ್ಕೊಡ್ತಾರೆ. ಅದೇ ತರ ಯು ಕ್ಯಾನ್ ಹೀಲ್ ಯುವರ್ ಸೆಲ್ಫ್ ಅನ್ನುವಂತ ಒಂದು ಪುಸ್ತಕ ಇದೆ, ಅದನ್ನ ಬರೆದಿರೋರು ಲೂಸಿ ಹೇ ಅಂತ ಅನ್ನೋರು ಬರೆದಿರೋರು. ಇವರು ಬೋಡೋ ಮತ್ತೆ ಶಲೀಲ ಶರ್ಮನ್ನವರು ಮನಸ್ಸಿಗೆ, ಮನಸ್ಸಿನಲ್ಲಿ ಭಾವನೆಗಳು ವ್ಯತ್ಯಾಸ ಆಗಿ ಅದರಿಂದ ದೇಹಕ್ಕೆ ಕಾಯಿಲೆ ಬರುತ್ತೆ ಅಂತ ಕಂಡುಹುಡುಕಿದ್ರೆ, ಲೂಸಿ ಹೇ ಅನ್ನೋರು ಏನ್ ರಿಸರ್ಚ್ ಮಾಡ್ತಾರೆ ಅಂದ್ರೆ, ಯಾವ ಯಾವ ಕಾಯಿಲೆ ಇರುವಂತವರ ಮನಸ್ಥಿತಿ, ಅವರ ಆಲೋಚನಾ ವಿಧಾನಗಳು ಹೇಗಿರುತ್ತೆ, ಅವರ ಯಾವ್ಯಾವ ಚಿಂತನೆಗಳನ್ನ ಬದಲಾಯಿಸ್ಕೊಂಡ್ರೆ ದೇಹದಲ್ಲಿ ಆರೋಗ್ಯ ಸಿಗುತ್ತೆ ಅನ್ನೋದನ್ನ ಯು ಕ್ಯಾನ್ ಹೀಲ್ ಯುವರ್ ಸೆಲ್ಫ್ ಅನ್ನುವಂತ ಒಂದು ಪುಸ್ತಕದಲ್ಲಿ ಸವಿವರವಾಗಿ ವಿವರಿಸಿದ್ದಾರೆ. ಸಾಮಾನ್ಯ ವಿಜ್ಞಾನದ ಹಾಗೂ ವೈದ್ಯಕೀಯ ವಿಜ್ಞಾನದ ಪರಿಮಿತಿ ಏನಂದ್ರೆ, ದೇಹ ಉತ್ಪತ್ತಿಯಾಗಿರೋದು ಸೂಕ್ಷ್ಮದಿಂದಾನೆ. ದೇಹಕ್ಕೆ ಜೀವ ಪ್ರಾಣವನ್ನ ವಿಜ್ಞಾನ ತುಂಬಿಲ್ಲ, ಉಸಿರಾಟಕ್ಕೆ ಚಾಲನೆ ನೀಡಿಲ್ಲ. ಆದ್ರೆ ವೈದ್ಯಕೀಯ ವಿಜ್ಞಾನವು ಜೀವವನ್ನ ಕಾಪಾಡ್ಕೊಳ್ಳುವಂತಹ ರೀತಿಯನ್ನ ತಿಳಿದಿದೆ. ಈಗ ಆಕ್ಸಿಡೆಂಟ್ ಆಗಿ ಮೂಳೆ ಮುರಿದ್ರೆ ಅದನ್ನ ಸೇರ್ಸಕ್ ತಿಳ್ಕೊಂಡಿದೆ, ಹಾಗೆ ಗಾಯಗಳಾಗಿದ್ರೆ ಅದನ್ನ ವಾಸಿ ಮಾಡೋದ್ ಕಲ್ತ್ಕೊಂಡಿದೆ. ಖಂಡಿತ ವೈದ್ಯಕೀಯ ವಿಜ್ಞಾನ ಮಾನವನಿಗೆ ಪೂರಕವಾಗಿ ಆರೋಗ್ಯವಾಗಿರಕ್ಕೆ ಸಹಾಯ ಮಾಡುತ್ತೆ ನಿಜ. ಆದ್ರೆ ವೈದ್ಯಕೀಯ ವಿಜ್ಞಾನವು ಜೀವವನ್ನ ಕಾಪಾಡ್ಕೊಳ್ಳೋ ರೀತಿಯನ್ನು ತಿಳಿದಿದೆಯೇ ಹೊರತು ದೇಹ ಮತ್ತು ದೇಹದ ಅಂಗಾಂಗಗಳು ಯಾವ ತರ ಕೆಲಸ ಮಾಡುತ್ತೆ ಅನ್ನೋದನ್ನ ನಿರ್ವಹಿಸುತ್ತೆ ಅನ್ನೋದನ್ನ ಖಂಡಿತ ತಿಳ್ಕೊಂಡು ತಿಳಿಸಿದೆ. ಆದ್ರೆ ದೇಹದೊಳಗಿರುವಂತಹ ಪ್ರಾಣದ ಅಂದ್ರೆ ಆತ್ಮನ ಬಗ್ಗೆ ಆಗ್ಲಿ, ಮಿದುಳಿನ ಕಾರ್ಯಕ್ಷಮತೆಯ ಹಿಂದೆ ಮನಸ್ಸು ಇದೆ ಅನ್ನೋದಾಗ್ಲಿ, ಚಿಂತನೆಗಳಿಗೂ ಭಾವೋದ್ವೇಗಗಳಿಗೂ ದೇಹದ ಅಂಗಾಂಗಗಳಿಗೂ ಅವುಗಳ ಕಾರ್ಯಕ್ಷಮತೆಗೂ ಸಂಬಂಧ ಇದೆ ಅನ್ನೋದನ್ನ
ಸಾಮಾನ್ಯ ವಿಜ್ಞಾನ ಅದರ ಪರಿಕಲ್ಪನೆಯಲ್ಲಿ ಪರಿಮಿತಿಯಲ್ಲಿ ತಿಳಿಯಕ್ಕೆ ಅಥವಾ ತಿಳಿಸಕ್ಕೆ ಸಾಧ್ಯ ಆಗಿಲ್ಲ. ಮಾನವನ ದೇಹ, ಆತ್ಮ, ಮನಸ್ಸು ಮತ್ತು ಬುದ್ಧಿ ಹೇಗೆ ಹೊಂದಾಣಿಕೆಯಲ್ಲಿ ಕೆಲಸ ಮಾಡುತ್ತೆ ಅಂತಂದ್ರೆ, ಈಗ ಭಗವದ್ಗೀತೆಯಲ್ಲಿ ನಾ ಹೇಳಿದೆ, ದೇಹ ಮಾನವ ಅಂದ್ರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿ ಅಂತ. ಈಗ ಯಾವ್ದು ಇದ್ರೆ ಏನಾಗಿರುತ್ತೆ, ಯಾವ್ದು ಇಲ್ಲದೆ ಇದ್ರೆ ಏನಾಗಿರುತ್ತೆ ಅಂತ ನೋಡೋದಾದ್ರೆ, ದೇಹ ಪ್ಲಸ್ ಆತ್ಮ ಜೊತೆಲಿದ್ರೆ ಜೀವ ಇರುತ್ತೆ, ಅವನನ್ನ ಜೀವಿ ಅಂತ ಅನ್ಬೋದು. ದೇಹ ಮೈನಸ್ ಆತ್ಮ ಆದ್ರೆ, ಅಂದ್ರೆ ದೇಹದ ಜೊತೆ ಆತ್ಮ ಇಲ್ಲದೆ ಇದ್ರೆ, ನಿರ್ಜೀವ ಅಥವಾ ಹೆಣ ಅಂತ ಹೇಳ್ಬೋದು. ಈ ಹೆಣಕ್ಕೆ ಮನಸ್ಸೂ ಇಲ್ಲ, ಬುದ್ಧಿನೂ ಕೆಲಸಕ್ಕೆ ಬರಲ್ಲ, ಬುದ್ಧಿನೂ ಕೆಲಸ ಮಾಡಲ್ಲ. ಅಂದ್ಮೇಲೆ ದೇಹದಲ್ಲಿ ಪ್ರಾಣ ಇದ್ರೆ ಮಾತ್ರ ಮನಸ್ಸು ಮತ್ತು ಬುದ್ಧಿಗೆ ಕೆಲಸ. ಈಗ ದೇಹ ಇದೆ, ಆತ್ಮ ಇದೆ, ಬುದ್ಧಿ ಇದೆ, ಮನಸ್ಸಿಲ್ಲ. ಏನ್ ಮಾಡಕ್ಕೂ ಮನಸ್ಸಿಲ್ಲ ಅಂದ್ರೆ ಅವನನ್ನ ಏನಂತ ಕರಿಬಹುದು, ಸೋಮಾರಿ ಅಂತ ಕರಿಬಹುದು, ಅಥವಾ ನಿರಾಸಕ್ತ ಅಂತ ಹೇಳ್ಬೋದು, ಅಥವಾ ಡಿಪ್ರೆಸ್ಡ್ ಅಂತ ಹೇಳ್ಬೋದು. ಅಂದ್ರೆ ಖಿನ್ನತೆ, ಅವ್ನು ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ, ಮೂಡ್ ಇಲ್ಲ, ಕಲಿಯೋ ಉತ್ಸಾಹ ಮತ್ತು ಆಸಕ್ತಿ ಇಲ್ಲದೆ ಇದ್ದಾಗ, ಮೆದುಳಿದ್ರೂ ಕೂಡ ಕಲಿಕೆ ಅಥವಾ ಜ್ಞಾನಾರ್ಜನೆ ಅನ್ನೋದು ಅಸಾಧ್ಯ. ಏನನ್ನು ಮಾಡಕ್ ಮನಸ್ಸಿಲ್ಲ ಅಂತಂದ್ಮೇಲೆ ಅವನ್ ಏನ್ ತಿಳ್ಕೊಳಕ್ ಸಾಧ್ಯ, ಏನ್ ಓದಕ್ ಸಾಧ್ಯ, ಏನೇನು ಅಭ್ಯಾಸ ಮಾಡಕ್ ಸಾಧ್ಯ? ಹಾಗಾಗಿ ಅವನನ್ನ ಸೋಮಾರಿ ಅಥವಾ ನಿರಾಸಕ್ತ, ಅಂದ್ರೆ ಬುದ್ಧಿನೂ ಇದೆ ಮನಸ್ಸಿಲ್ಲ ಏನು ಮಾಡಕ್ಕೆ ಅಂತ ಅವನನ್ನ ಆ ತರ ಕರಿಬಹುದು. ಹಾಗೆ ದೇಹ ಇದೆ, ಆತ್ಮ ಇದೆ, ಬುದ್ಧಿ ಇಲ್ಲ, ಮನಸ್ಸಿದೆ. ಮನಸ್ಸು ಅಂದ್ರೇನು? ಭಾವನೆಗಳಿದೆ ಅಂತ ತಗೊಳ್ಳೋಣ. ಯಾರಿಗೆ ಬುದ್ಧಿ ಇಲ್ವೋ ಅವ್ರನ್ನ ಏನಂತೀವಿ ನಾವು, ಪೆದ್ದ ಅಂತೀವಿ, ಹೆಡ್ಡ ಅಂತೀವಿ, ರಿಟಾರ್ಡೇಷನ್ ಅಂತೀವಿ, ಅಥವಾ ಲರ್ನಿಂಗ್ ಡಿಸೆಬಿಲಿಟಿ ಅಂತ ಹೇಳ್ತೀವಿ, ಲರ್ನಿಂಗ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ ನಾವು. ದೇಹದೊಳಗೇನೆ ಮೆದುಳು ಇದ್ರೂ ಕೂಡ ಮೆದುಳಿನ ರಚನೆಯಲ್ಲಿ ಅಥವಾ ಕಾರ್ಯಕ್ಷಮತೆಯಲ್ಲಿ ವ್ಯತ್ಯಾಸ ಇದ್ದಾಗ ಬುದ್ಧಿ ಚುರುಕಾಗಿರಲ್ಲ ಅಂತ ಅನ್ಸುತ್ತೆ. ಅನಿಸಿಕೆಗಳು, ಭಾವನೆಗಳು, ಬೇಕು ಬೇಡಗಳು, ತಿಳಿಸೋಷ್ಟು ಮನಸ್ಸಿರುತ್ತೆ. ನಂಗೆ ಬೇಡ, ಬೇಕು, ನಾನು ತಿನ್ನಲ್ಲ, ತಿಂತೀನಿ, ನಾನು ಆಚೆ ಹೋಗ್ಬೇಕು, ಇದೇನು ಹೇಳಕ್ಕೋ ಅಷ್ಟು ಮನಸ್ಸಿದ್ರೂ ಕೂಡ ಕಲಿಕೆ ಬುದ್ಧಿ ಇಲ್ಲದೆ ಇರುವಾಗ ಕಲಿಕೆ ಕಷ್ಟ ಆಗುತ್ತೆ, ಕಲಿಕೆ ಅಸಾಧ್ಯವಾಗುತ್ತೆ. ಈ ಮನಸ್ಸು ಮತ್ತು ಬುದ್ಧಿ ಹೊಂದಾಣಿಕೆಯಲ್ಲಿ ಕಾರ್ಯನಿರ್ವಹಿಸಕ್ಕೆ ಸಾಧ್ಯವಾಗೋದಿಲ್ಲ. ಆಗ ನಾವೇನ್ ಅರ್ಥ ಮಾಡ್ಕೋಬಹುದು, ಈ ದೇಹ, ಆತ್ಮ, ಮನಸ್ಸು, ಬುದ್ಧಿ ಹೇಗೆ ಜೊತೆಲಿ ಕೆಲಸ ಮಾಡುತ್ತೆ, ಹೇಗೆ ಕೋಆರ್ಡಿನೇಟ್ ಮಾಡ್ಕೊಳ್ಳುತ್ತೆ ಅಂದ್ರೆ, ಆತ್ಮ ದೇಹದ ಜೊತೆಯಲ್ಲಿದ್ದಾಗ ಮಾತ್ರ ಜೀವ ಮತ್ತು ಜೀವನ. ದೇಹ ಮತ್ತು ಆತ್ಮಕ್ಕೆ ಸಂಪರ್ಕ ಕಲ್ಪಿಸೋದೇನೆ ಮನಸ್ಸು. ಮನಸ್ಸಿಲ್ದೇನೆ ದೇಹ ಏನನ್ನೂ ಮಾಡಕ್ಕಾಗಲ್ಲ. ಆಸೆ ಆಸಕ್ತಿಗೆ, ಸಂತೋಷಕ್ಕೆ ದುಃಖಕ್ಕೆ ಮೂಲ ಮನಸ್ಸೇ. ಉತ್ಸಾಹಕ್ಕೂ ಖಿನ್ನತೆಗೂ ಮನಸ್ಸೇ ಕಾರಣ. ಮನಸ್ಸಿನಲ್ಲಿ ಉದ್ಭವಿಸುವಂತ ಎಲ್ಲಾ ಆಲೋಚನೆಗಳಿಗೆ ಚಿಂತನೆಗಳೇ ಕಾರಣ. ನಮ್ಮ ಆತ್ಮದ ಜೊತೆ, ನಮ್ಮ ಆತ್ಮ ದೇಹದ ಜೊತೆ ಇದ್ದಲ್ಲಿ ಮಾತ್ರ ಮನಸ್ಸು ಅಸ್ತಿತ್ವದಲ್ಲಿರುತ್ತೆ. ಪ್ರಾಣ ಇದ್ದಾಗ ಮಾತ್ರ ಮನಸ್ಸಿಗೆ ಒಂದು ಅಸ್ತಿತ್ವ ಇರುತ್ತೆ, ಕೆಲಸ ಮಾಡುತ್ತೆ. ದೇಹದ ಮೂಲಕ ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ಮೂಲಕ ಮಾತ್ರ ಆತ್ಮಜ್ಞಾನ ಸಂಪಾದಿಸಕ್ಕೆ ಸಾಧ್ಯ. ದೇಹ ಇಲ್ದೇನೆ, ಮನಸ್ಸಿಲ್ದೇನೆ, ಜೀವ ಇಲ್ದೇನೆ ಯಾವ ಜ್ಞಾನವನ್ನು ಪಡ್ಕೊಳ್ಳಕ್ಕೆ ಆಗಲ್ಲ. ಹಾಗಾಗಿ ಬುದ್ಧಿ ಮತ್ತು ಮನಸ್ಸು ಆತ್ಮವನ್ನ ವಿಕಸನಗೊಳಿಸುತ್ತೆ. ಈ ಒಂದು ಸೋಲ್ ಎವಲ್ಯೂಷನ್ ಅಂತ ಏನ್ ಹೇಳ್ತೀವೋ, ಆ ಒಂದು ಸೋಲ್ ಎವಲ್ಯೂಷನ್ ಆಗ್ಬೇಕಾಗಿದ್ರೆ ಜೀವನೂ ಇರ್ಬೇಕು, ಬುದ್ಧಿನೂ ಇರ್ಬೇಕು, ಮನಸ್ಸು ಇರ್ಬೇಕು. ಕಲಿಬೇಕು ಅನ್ನೋ ಉತ್ಸಾಹ, ಉತ್ಸುಕತೆ, ತೃಷೆ ಇದ್ರೆ ಆಗ ಬುದ್ಧಿ ಕೆಲಸ ಮಾಡಿ ಅದನ್ನ ಜ್ಞಾನವನ್ನಾಗಿ ಪರಿವರ್ತನೆ ಮಾಡಿ ಆತ್ಮಕ್ಕೆ ಸೇರಿಸುತ್ತೆ. ಆದ್ರಿಂದ ಮಾನವ ತನ್ನನ್ನು ಬರೀ ದೇಹ ಮಾತ್ರ ಆಗಿರದೇನೆ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿಯ ಸಮಾಗಮ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ನೆನ್ನೆಯ ವಿಷಯವಾಗಿದ್ದ ಚಿಂತನಾ ಶಕ್ತಿಯ ಮುಂದುವರಿದ ಭಾಗವಾಗಿ ಈ ದಿನ ಚಿಂತನಾ ಶಕ್ತಿ ಅಂದ್ರೇನು, ಚಿಂತನೆಯ ಗುಣಲಕ್ಷಣಗಳೇನು, ನಮ್ಮ ಚಿಂತನೆಗಳನ್ನ ಶಕ್ತಿಯುತಗೊಳಿಸೋದು ಹೇಗೆ, ನಮ್ಮ ಚಿಂತನಾ ಶಕ್ತಿಯನ್ನ ಎಲ್ಲೆಲ್ಲಿ ಬಳಸಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೀವನದ ಪ್ರತಿ ಹಂತದಲ್ಲೂ ನಾವು ಬಳಸಬಹುದಾದಂತ ನಮ್ಮಲ್ಲಿ ಅಡಗಿರುವಂತ ಸುಪ್ತ ಶಕ್ತಿನೇ ಚಿಂತನಾ ಶಕ್ತಿ, ಥಾಟ್ ಪವರ್ ಅನ್ನೋದು.
ಈ ಚಿಂತನೆಯ ಗುಣಲಕ್ಷಣಗಳು ಯಾವುದು? ಪ್ರತಿಯೊಂದು ಅನಿಸಿಕೆನೂ ಆಲೋಚನೆಯೋ ಚಿಂತನೆಯೇ? ಚಿಂತೆ, ಚಿಂತನೆ, ಯೋಚನೆ, ಆಲೋಚನೆಯ ಮೂಲ ಮನಸ್ಸು. ಮನಸ್ಸಿಲ್ಲದೆ ಇದ್ರೆ ಈ ಚಿಂತೆನೂ ಬರಲ್ಲ, ಚಿಂತನೆಯೂ ಬರಲ್ಲ, ಯೋಚನೆ ಆಲೋಚನೆ ಮೊದಲೇ ಇಲ್ಲ. ಮೊಟ್ಟ ಮೊದಲಿಗೆ ನಮ್ಮಲ್ಲಿ ಹುಟ್ಟೋದು ಆಲೋಚನೆ, ಎಲ್ಲಕ್ಕಿಂತ ಮೊದಲು ಬರೋದು ಆಲೋಚನೆ, ನಂತರ ಚಿಂತನೆ. ಹಾಗಾದ್ರೆ ಆಲೋಚನೆಗೂ ಚಿಂತನೆಗೂ ವ್ಯತ್ಯಾಸ ಇದೆಯಾ? ಎರಡೂ ಭಾವನೆಗಳ ರೂಪಗಳೇ ಆಗಿದ್ರು ಕೂಡ ಫಸ್ಟ್ ಒಂದು ಥಾಟ್ ಬರುತ್ತೆ, ಅದು ನಕಾರಾತ್ಮಕ ಇರ್ಬೋದು ಸಕಾರಾತ್ಮಕ ಇರ್ಬೋದು ಗೊತ್ತಿಲ್ಲ. ಚಿಂತನೆ ಅಂತ ಅನ್ನೋದು ಮಾಡ್ಲಾ ಬೇಡ್ವಾ, ಈ ದ್ವಂದ್ವದ ಭಾವ ನಮ್ಮಲ್ಲಿ ಏನಿರುತ್ತೋ, ಮಾಡ್ಲಾ ಬೇಡ್ವಾ, ಹೋಗ್ಲಾ ಬೇಡ್ವಾ ಅಂತ, ಅದನ್ನ ಅನಾಲಿಸಿಸ್ ಮಾಡಿ ಏನ್ ಮಾಡಿದ್ರೆ ಒಳ್ಳೇದು ಅಂತ ನಾವು ಡಿಸಿಷನ್ ಏನ್ ತಗೊಳ್ತೀವೋ ಅದನ್ನ ಚಿಂತನೆ ಅಂತ ಅನ್ನೋದು. ಆ ನಂತರ ಆ ಚಿಂತನೆಗಳನ್ನ ಮಾತಿನ ರೂಪದಲ್ಲಿ, ಭಾಷೆಯ ರೂಪದಲ್ಲಿ, ಹಾವಭಾವದ ರೂಪದಲ್ಲಿ ಹೊರಹಾಕ್ತೀವಿ ನಾವು. ಅಂದ್ರೆ ಪ್ರತಿಯೊಂದು ಪದದ ಹಿಂದೆನೂ ಕೂಡ ಒಂದು ಚಿಂತನೆ ಇದೆ, ಪ್ರತಿಯೊಂದು ಕ್ರಿಯೆ, ಚಲನೆ ಮತ್ತು ಹಾವಭಾವದ ಹಿಂದೆ ಚಿಂತನೆ ಇದೆ, ಪ್ರತಿಯೊಂದು ಕೆಲಸ ಕಾರ್ಯದ ಹಿಂದೆನೂ ಒಂದು ಚಿಂತನೆ ಇರುತ್ತೆ. ಈ ಚಿಂತನೆ ಮತ್ತು ಭಾಷೆ ಪರಸ್ಪರ ಹೊಂದಾಣಿಕೆ ಆಗಿರುತ್ತೆ. ಈ ಚಿಂತನೆ ಮತ್ತು ಹಾವಭಾವಕ್ಕೆ ಪರಸ್ಪರ ಸಂಬಂಧ ಇರುತ್ತೆ. ಇದನ್ನ ಹೇಗೆ ಅರ್ಥ ಮಾಡ್ಕೋಬಹುದು ಅಂದ್ರೆ, ಫೋನ್ ಮಾಡಿ ಕೇಳ್ತಾರೆ, ಮನೋರಮಾ ಮೇಡಮ್ ನಿಮ್ದು ಯೂಟ್ಯೂಬ್ ಕೇಳಿದೆ ತುಂಬಾ ಚೆನ್ನಾಗಿತ್ತು, ನೀವೇ ನನಗೆ ಪ್ರೇರಣೆ ಅಂತ. ಅದನ್ನ ಕೋಪ ಮಾಡಿಕೊಂಡು ಈ ಒಂದು ಮಾಹಿತಿನ ನನಗೆ ಕನ್ವೆ ಮಾಡಕ್ಕಾಗತ್ತಾ? ಆಗಲ್ಲ. ಅದೇ ತರ ನಿಮ್ಮೇಲೆ ತುಂಬಾ ಕೋಪ ಬಂದಿದೆ ನನಗೆ ಅಂತ ಹೇಳ್ಬೇಕಾದ್ರೆ ನಗ್ತಾ ಕೋಪನ ಹೇಳಕ್ಕಾಗತ್ತಾ? ಆಗಲ್ಲ. ಯಾಕೆಂದ್ರೆ ಪ್ರತಿಯೊಂದು ಹಾವಭಾವಕ್ಕೂ, ಪ್ರತಿಯೊಂದು ಚಿಂತನೆಗೂ, ಪ್ರತಿಯೊಂದು ಅನಿಸಿಕೆಗೂ ಸಂಬಂಧ ಇರುತ್ತೆ, ಪರಸ್ಪರ ಸಂಬಂಧ ಇರುತ್ತೆ. ಈ ಚಿಂತನೆ ಮತ್ತೆ ಉದ್ದೇಶ ನಿಕಟವಾದ ಸಂಬಂಧವನ್ನ ಹೊಂದಿರುತ್ತೆ. ಯಾವುದೇ ಒಂದು ಚಿಂತನೆ ಬಂತು, ಆಲೋಚನೆ ಬಂತು ಅಂದ್ರೆ ಅದ್ರ ಹಿಂದೆ ಒಂದು ಪರ್ಪಸ್ ಇರುತ್ತೆ. ಪ್ರತಿಯೊಂದು ನಾವು ಉದ್ದೇಶಿಸಿದಂತೆನೇ ನಡೆಯುತ್ತೆ, ಉದ್ದೇಶ ಇಲ್ಲದೆ ಯಾವುದು ನಡೆಯಲ್ಲ. ಏನ್ ಮಾಡ್ಬೇಕು, ಏನ್ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಯಾಕೆ ಹೋಗ್ಬೇಕು ಅಂತ ಗೊತ್ತಿಲ್ಲದೆ ಬೆಂಗಳೂರು ಸುಮ್ಮನೆ ಹೋಗಿ ಬರಲ್ಲ ಅಲ್ವಾ? ಹಾಗೆ ಉದ್ದೇಶ ಇರುತ್ತೆ, ಚಿಂತನೆ ಇರುತ್ತೆ, ಭಾಷೆ ಇರುತ್ತೆ. ಈ ಉದ್ದೇಶಗಳಿಂದ ಕೂಡಿರುವಂತಹ ಪ್ರಪಂಚದಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ಮನುಷ್ಯನ ಉದ್ದೇಶಗಳು ಇತರರ ಉದ್ದೇಶಗಳೊಂದಿಗೆ ಘರ್ಷಣೆಗೊಳ್ತಾ ಇರೋ ಕಾರಣದಿಂದಾನೆ ಮಾನವನಿಗೆ ನಿರೀಕ್ಷೆ, ನಿರಾಸೆ, ಅತೃಪ್ತಿ, ಅಶಾಂತಿ, ಅಸಮಾಧಾನ, ದುಃಖ, ಬೇಸರ, ಖಿನ್ನತೆ, ಸೇಡು ಇವುಗಳೆಲ್ಲ ಬರೋದು. ನಾನು ಅವರಿಂದ ಒಂದು ಎಕ್ಸ್ಪೆಕ್ಟ್ ಮಾಡ್ತೀನಿ, ಅವ್ರು ನನ್ನಿಂದ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ಎರಡು ಮೀಟ್ ಆಗಲ್ಲ, ಅಸಮಾಧಾನ, ಅತೃಪ್ತಿ, ನಿರಾಸೆ, ಬೇಜಾರು, ಅಸಮಾಧಾನ, ದುಃಖ. ಹಾಗಾಗಿ ಇವತ್ತು ನಮ್ಮ ಮಕ್ಕಳಿಗೆ ಚೆನ್ನಾಗಿ ಕುತ್ಕೊಂಡು ಓದು ಅಂತ ಹೇಳ್ತೀವಿ, ಅವ್ರಿಗೆ ನಾವು ಅವರಿಂದ ವಿದ್ಯಾವಂತರಾಗ್ಲಿ ಅಂತ ಅಪೇಕ್ಷಿಸ್ತೀವಿ. ಬೇರೆ ಮಕ್ಕಳೇನ್ ಅನ್ಕೊಂತಾರೆ, ನಾನು ಎಂಜಾಯ್ ಮಾಡ್ಬೇಕು, ನಾನು ಖುಷಿಯಾಗಿ ಏನೋ ಇರ್ಬೇಕು ಅಂದ್ರೆ ನನ್ನನ್ನು ಓದು ಅಂತಂತಾರೆ, ಇವ್ರ ನಿರೀಕ್ಷೆ ನಾನು ಮಾಡಕ್ಕಾಗಲ್ಲ ಅಂತ ಅಲ್ಲಿ ಅಸಮಾಧಾನ. ಹಾಗಾಗಿ ಅನಾವಶ್ಯಕ ಚಿಂತನೆಗಳು, ಆಲೋಚನೆಗಳು ಬರದೇ ಇರಕ್ಕೆ, ನಮ್ಮ ಉದ್ದೇಶಗಳನ್ನ ಸಕಾರಾತ್ಮಕವಾಗ್ಸಕ್ಕೆ, ನಮ್ಮ ಚಿಂತನೆಗಳನ್ನ ಶಕ್ತಿಯುತಗೊಳಿಸಕ್ಕೆ, ನಮ್ಮ ಚಿಂತನೆಗಳನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ದಿಸೆಯಲ್ಲಿ ಬಳಸುವಂತಾಗಕ್ಕೆ ಧ್ಯಾನ ಮುಖ್ಯ, ಸತ್ಸಂಗ, ಸಜ್ಜನರ ಸಾಂಗತ್ಯ ಮುಖ್ಯ, ಆಧ್ಯಾತ್ಮಿಕ ಮಾರ್ಗ ಅತ್ಯವಶ್ಯಕ. ಏನಕ್ಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಬೇಕೋ ಬೇಡವೋ 108 ಚಿಂತನೆಗಳು ಬರ್ತಿರುತ್ತೆ, ಆಲೋಚನೆಗಳು ಬರುತ್ತೆ. ಒಂದು ದಿನಕ್ಕೆ 55,000 ರಿಂದ 60,000 ಚಿಂತನೆಗಳು ಪ್ರತಿ ಮನುಷ್ಯನಲ್ಲಿ ಹುಟ್ಟುತ್ತೆ, ಬರ್ತಿರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ಆಲೋಚನೆಗಳು ಬರದೇ ಇರಬೇಕು ಅಂದ್ರೆ ಸೈಲೆನ್ಸಿಂಗ್ ಆಫ್ ಮೈಂಡ್ ಅಂತ, ಯಾಕಂದ್ರೆ ಮನಸ್ಸಿನಿಂದ ಚಿಂತನೆಗಳು ಹೊರಡೋದ್ರಿಂದ, ಆಲೋಚನೆಗಳು ಹೊರಡೋದ್ರಿಂದ, ಚಿಂತೆ ಮಾಡೋದ್ರಿಂದ ಆ ಮನಸ್ಸನ್ನ ಸ್ಥಗಿತಗೊಳಿಸಕ್ಕೆ ಅಥವಾ ಅದು ಕೆಲಸ ಮಾಡಿ ಆಲೋಚನೆಗಳನ್ನ ಹೊರಹೊಮ್ಮಿಸದೇ ಇರಕ್ಕೆ, ನಮ್ಮ ಉದ್ದೇಶಗಳೇನಿದೆಯೋ ಅದನ್ನ ಮಾತ್ರ ನಾನು ಅಚೀವ್ ಮಾಡ್ಬೇಕು ಅಂತಿದ್ರೆ, ನಾನು ಅನ್ಕೊಂಡಿದ್ದು ನಡಿಬೇಕು ಅಂತಿದ್ರೆ ನಮ್ಮ ಚಿಂತನೆಗಳನ್ನ ಶಕ್ತಿಯುತಗೊಳಿಸ್ಬೇಕು. ಶಕ್ತಿ ಇಲ್ಲದೆ ನೀವು ಕಳಿಸಿದ್ರೆ ಎಲ್ಲಿಗೂ ಹೋಗೋದೇ ಇಲ್ಲ ಅದು. ಸೊ ನಮ್ಮ ಚಿಂತನೆಗಳನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ದಿಸೆಯಲ್ಲಿ ಬಳಸುವುದಕ್ಕೆ ನಮ್ಮ ಒಂದು ಮನಸ್ಸನ್ನ ನಾವು ನಮ್ಮ ಹಿಡಿತಕ್ಕೆ ತಗೋಬೇಕು. ಅದಕ್ಕೆ ಸಾಧ್ಯ ಧ್ಯಾನ, ಸತ್ಸಂಗ, ಸಜ್ಜನರ ಸಾಂಗತ್ಯ ತುಂಬಾ ಹೆಲ್ಪ್ ಆಗುತ್ತೆ. ಆಧ್ಯಾತ್ಮಿಕ ಮಾರ್ಗ ಅತ್ಯವಶ್ಯಕ. ಈ ಮನಸ್ಸು ಸೂಕ್ಷ್ಮ,
ಮನಸ್ಸನ್ನ ನಿಯಂತ್ರಿಸೋ ವಿಧಾನ ಕೂಡ ಸೂಕ್ಷ್ಮ. ಯಾಕೆಂದ್ರೆ ಆಲೋಚನೆ ಬಂದಿದೆಯಾ ಬಂದಿಲ್ವಾ ಅಂತ ನಮಗ್ ಗೊತ್ತಾಗಲ್ಲ. ಧ್ಯಾನದ ಮೂಲಕ ನಮ್ಮ ಒಳ ಮನಸ್ಸನ್ನ, ಸುಪ್ತ ಮನಸ್ಸನ್ನ ಎಚ್ಚರಿಸಿ, ಎಚ್ಚರ ಮನಸ್ಸನ್ನ ನಿಯಂತ್ರಿಸಿ ಚಿಂತನೆಗಳನ್ನ ಸರಿಪಡಿಸ್ಕೊಳ್ಳೋದು ಸೂಕ್ತ. ನಮ್ಮಲ್ಲಿ ಈ ಹೊರಹೊಮ್ಮುವಂತ ಚಿಂತನೆಗಳನ್ನ ನಿಲ್ಸಕ್ಕಾಗ್ಲಿ ತಡಿಯಕ್ಕಾಗ್ಲಿ ಇದುವರೆಗೂ ಯಾರಿಗೂ ಆಗಿಲ್ಲ, ಯಾವುದಕ್ಕೂ ಯಾವ ಮೆಷಿನ್ಗೂ ಸಾಧ್ಯ ಆಗಿಲ್ಲ. ನಮ್ಮಲ್ಲಿ ಮೂಡುವಂತ ಚಿಂತನೆಗಳನ್ನ ಮುದ್ರಿಸುವಂತ ಅಂದ್ರೆ ರೆಕಾರ್ಡ್ ಮಾಡುವಂತ ಯಾವುದೇ ಯಂತ್ರ ಸಾಧನಗಳು ಕೂಡ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಚಿಂತನೆಗಳು ಕ್ಷಣ ಮಾತ್ರದಲ್ಲಿ ಮೂಡುತ್ತವೆ, ಕ್ಷಣ ಮಾತ್ರದಲ್ಲಿ ಪ್ರಯಾಣಿಸುತ್ತೆ. ಮೂಡುವಂತ ಚಿಂತನೆಗಳಿಗೆ ಸ್ಥಳಾವಕಾಶದ ಅವಶ್ಯಕತೆ ಇಲ್ಲ. ಆದರೂ ಕೂಡ ಮಾನವನ ಜೀವನದ ಪ್ರತಿ ಕ್ಷಣ ವ್ಯರ್ಥ ಆಗುತ್ತೆ. ಮನಸ್ಸಿನಿಂದ ಹೊರಹೊಮ್ಮುವ ಭಾವನೆಗಳು, ಚಿಂತನೆಗಳು ಹೇಗೆ ಆರೋಗ್ಯ ಅಭಿವೃದ್ಧಿ ಮೇಲೆ ಪ್ರಭಾವ ಬೀರುತ್ತೆ ಅಂತ ನೋಡೋದಾದ್ರೆ, ಆಧ್ಯಾತ್ಮಿಕವಾಗಿ ಯದ್ಭಾವಂ ತದ್ಭವತಿ ಎನ್ನುವಂಥ ನಾಣ್ಣುಡಿಯನ್ನ ನಾವೆಲ್ಲರೂ ಕೇಳಿದೀವಿ. ಅಂದ್ರೆ ಮನಸ್ಸಿನಲ್ಲಿ ನಾವೇನು ಅಂದ್ಕೊಳ್ತೀವೋ ಅದೇ ಸಂಭವಿಸುತ್ತೆ ಅಂತ. ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತಂದ್ರೆ, ಹಿಂದಿಕ್ಕೆ ನಮ್ಮ ಮನೆಗಳಲ್ಲಿ ಹಿರಿಯರಿರೋರು ಹೇಳ್ತಾ ಇದ್ರು, ಏನಾರ ತಪ್ಪು ಮಾತಾಡಿದ್ರೆ, ನಕಾರಾತ್ಮಕ ಮಾತಾಡಿದ್ರೆ ಬಿಡ್ತು ಬಿಡ್ತು ಅಂತನ್ನು ಅದನ್ನ ಅದೇ ಹಂಗೆ ಆಗೋಗುತ್ತೆ ಅಂತ ಹೇಳೋರು. ಅಶ್ವಿನಿ ದೇವತೆಗಳು ಸದಾ ಅಸ್ತು ಅಸ್ತು ಅಂತ ನಮ್ಗೆ ಹರಿಸ್ತಾ ಇರ್ತಾರೆ. ನಾವು ಒಳ್ಳೆ ಮಾತಾಡಿದ್ರು ಅಸ್ತು ಅಂತಾರೆ, ಕೆಟ್ಟ ಮಾತಾಡಿದ್ರು ಅಸ್ತು ಅಂತಾರೆ. ಅವ್ರ ಕೆಲ್ಸಾನೇ ಅಸ್ತು ಅಸ್ತು ಹಂಗೆ ಆಗ್ಲಿ ಅಂತ ಹೇಳೋದು. ಹಾಗಾಗಿ ತಪ್ಪಾಗಿ ಏನಾರು ಭಾವಿಸ ಮಾತಾಡಿದ್ರೆ, ಆಲೋಚನೆ ಮಾಡಿದ್ರೆ, ಮಾತಿನ ರೂಪದಲ್ಲಿ ಅದನ್ನ ಹೊರಹಾಕಿದ್ರೆ ಅದೇ ನಿಜ ಆಗ್ಬಿಡುತ್ತೆ ಅಂತ ಬಿಡ್ತು ಬಿಡ್ತು ಅಂತ ಹೇಳ್ತಾ ಇದ್ರು, ಹೇಳಿಸ್ತಾ ಇದ್ರು ನಮ್ಮ ಹತ್ರ. ಎಲ್ಲಿದ್ದಾಳೆ ಆ ಅಶ್ವಿನಿ ದೇವತೆ ಅಂತ ನಾನು ನಮ್ಮ ಅಜ್ಜಿಯನ್ನ ಕೇಳಿದಾಗ, ಬಾಗ್ಲ ಹಿಂದೆ ಇರ್ತಾಳೆ ಅಂತ ಹೇಳಿ. ಅವರು ವಿದ್ಯಾವಂತರಲ್ಲ, ಆದ್ರೆ ಜ್ಞಾನವಂತರು. ನೀ ಕೇಳ್ಬೋದು, ವಿದ್ಯೆನೆ ಇಲ್ಲ ಅಂದ್ಮೇಲೆ ಅವ್ರು ಜ್ಞಾನವಂತರು ಅನ್ನಕ್ಕೆ. ಅವ್ರಿಗೆ ಅಲ್ಪ ಸ್ವಲ್ಪ ವಿದ್ಯೆ ಇದ್ರು ಕೂಡ ಜೀವನದ ಅನುಭವದಿಂದ ಅವರು ಜ್ಞಾನವಂತರಾಗಿದ್ರು. ಅವರು ಹೇಳ್ತಿದ್ರು ಬಾಗ್ಲ ಹಿಂದೆ ಇರ್ತಾರೆ. ಆಗ ನಾನು ಕೇಳಿದ್ದೆ, ನಮ್ಗೆಲ್ಲ ಇರಕ್ಕೊಂದ್ ಜಾಗ ಇದೆ, ದೇವ್ರ ಮನೆ ಅಂತ ದೇವ್ರಿಗೆ ಇರಕ್ಕೊಂದ್ ಜಾಗ ಇದೆ, ಆ ದೇವತೆ ಅಂತಂತೀರಾ ಬಾಗ್ಲ ಹಿಂದೆ ಯಾಕಿದ್ದಾರೆ ಅವ್ರು? ನಂಗೆ ಅವೆಲ್ಲ ಗೊತ್ತಿಲ್ಲ, ನಂಗೆ ನಂಗೆ ಹಿರಿಯರು ಹಂಗೆ ಹೇಳಿದ್ರು, ಅದಕ್ಕೆ ನಾನು ನಿಂಗೆ ಹೇಳ್ತಾ ಇದ್ದೀನಿ. ನೀ ವಿದ್ಯಾವಂತೆ ಅಲ್ವಾ, ಹಾಗಾಗಿ ನೀನ್ ತಿಳ್ಕೊ ಏನ್ ಎಲ್ಲಿರ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಏನೇನೋ ನೆಗೆಟಿವ್ ಆಗಿ ಮಾತಾಡಬಾರ್ದು ಅನ್ನೋದನ್ನ ನಮ್ಗೆ ಹೇಳಿದ್ರಪ್ಪ, ನಾನು ನಿನ್ಗೆ ಹೇಳಿದ್ದೀನಿ ಅಂತ ಹೇಳಿದ್ರು. ನಾವು ಯಾವಾಗ ಆಧ್ಯಾತ್ಮಕ ಎಂಟ್ರಾದ್ವು ಅಥವಾ ಪುಸ್ತಕಗಳನ್ನ ಸ್ವಾಧ್ಯಾಯ ಸತ್ಸಂಗಗಳು ಸೇರ್ತಾ ಹೋದ್ವು, ಧ್ಯಾನ ಮಾಡ್ತಾ ಹೋದ್ವು, ಆಗ ನಮ್ಗೆ ಅರ್ಥ ಆಗಿದ್ದೇನು ಅಂದ್ರೆ, ಈ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಏನಂತಾರೋ ಅಂತ ನಾವು ಬಾಗ್ಲಿಂದೆ ಅಂತೀವೋ, ಆ ಮನೆಯ ಬಾಗ್ಲಿಂದೆ ಇಲ್ಲ, ಮನಸ್ಸಿನ ಬಾಗಿಲಿನ ಹಿಂದೆ ಇದ್ದಾರೆ. ಹಾಗಾಗಿ ಯದ್ಭಾವಂ ತದ್ಭವತಿ ಅಂದ್ರೆ ನಾವ್ ಏನ್ ಅಂದ್ಕೋತೀವೋ ಅದೇ ಸಂಭವಿಸುತ್ತೆ ಅನ್ನೋದನ್ನ, ಆರೋಗ್ಯ ಕುರಿತು ಸಕಾರಾತ್ಮಕವಾಗಿ ನಾವು ಚಿಂತನೆ ಮಾಡ್ತಾ ಇದ್ರೆ ಆರೋಗ್ಯವಾಗಿರ್ತೀವಿ. ನಮ್ಮ ಚಿಂತನೆಗಳು ಸಕಾರಾತ್ಮಕವಾಗಿದ್ರೆ ಪ್ರಕೃತಿಯಿಂದಾನು ಅದು ಅಸ್ತು ಅಸ್ತು ಅನ್ನತ್ತೆ, ಮತ್ತೆ ಸೀಲ್ ಹಾಕತ್ತೆ, ಹೌದು ಹಂಗೆ ಆಗ್ಲಿ ಅಂತ. ಶಾಂತಿ ಸಮಾಧಾನದಿಂದ ಇರ್ಬೇಕು ಅನ್ನುವಂತ ಅಪೇಕ್ಷೆ ಇದ್ರೆ, ಶಾಂತಿ ಬಗ್ಗೆ ನಮ್ಮ ಚಿಂತನೆ ಇದ್ರೆ ಶಾಂತಿನೇ ಲಭಿಸುತ್ತೆ. ಒತ್ತಡದ ಬಗ್ಗೆ ಆತಂಕದ ಬಗ್ಗೆ ನಮ್ಗೆ ಚಿಂತನೆ ಇದ್ರೆ, ಅದನ್ನೇ ಯೋಚಿಸ್ತಾ ಇದ್ರೆ ಒತ್ತಡದಿಂದ ಬಳಲ್ತೀವಿ. ಕಾಯಿಲೆ ಕುರಿತು ಸದಾ ಚಿಂತೆ ಮಾಡ್ತಾ ಇದ್ರೆ, ಮನನ ಮಾಡ್ತಾ ಇದ್ರೆ ಅಥವಾ ಚರ್ಚೆ ಮಾಡ್ತಾ ಇದ್ರೆ ಕಾಯಿಲೆ ನಿವಾರಣೆ ಅಸಾಧ್ಯ. ಯಶಸ್ಸಿನ ಬಗ್ಗೆ, ಯಶಸ್ವಿಯಾಗೋ ಬಗ್ಗೆ ಸಕಾರಾತ್ಮಕವಾಗಿದ್ರೆ ಜೀವನದಲ್ಲಿ ಯಶಸ್ಸು ಖಂಡಿತ. ಸೋಲಿನ ಬಗ್ಗೆ ಭಯ ಇದ್ರೆ, ಗೆಲುವಿನ ಬಗ್ಗೆ ಅನುಮಾನ ಇದ್ರೆ, ಆತ್ಮವಿಶ್ವಾಸ ಇಲ್ಲದೆ ಇದ್ರೆ, ನಕಾರಾತ್ಮಕವಾಗಿದ್ರೆ ಸೋಲು ಖಚಿತ. ನಿನ್ನೆ ಒಂದು ಉದಾಹರಣೆ ಕೊಟ್ಟೆ ನಾನು. ನಾವು ಒಂದೂರಿಂದ ಒಂದೂರಿಗೆ ಪ್ರಯಾಣ ಮಾಡ್ತಾ ಇದ್ದಾಗ ಒಂದು ನಮ್ಮ ಹತ್ರ ಬಹಳ ತೂಕವಾಗಿರೋದೊಂದು ಬ್ಯಾಗ್ ಇದ್ದಾಗ, ನಾ ಬಸ್ ಹತ್ತದ ತಕ್ಷಣ ಅಲ್ಲೇ ಜಾಗ ಇದೆ ಈ ಸೂಟ್ ಕೇಸ್ ಇಡಕ್ಕೆ ಅಥವಾ ಕಿಟ್ ಇಡಕ್ಕೆ, ಇಲ್ಲೇ ಇಟ್ಬಿಡೋಣ, ಆದ್ರೆ ಯಾರಾದ್ರೂ ಎತ್ಕೊಂಡು ಹೊರಟೋದ್ರೆ ಅಂತ ನಾವೊಂದು ಅನ್ಕೊಂಡಿದ್ವಿ. ಆಮೇಲೆ ಸೀಟ್ ಎಲ್ಲಿದೆ? ಮುಂದೆ ಇದೆ. ಸೊ ಬ್ಯಾಗ್ ಹಿಂದೆ ಆಯ್ತು, ಸೀಟು ಮುಂದೆ ಆಯ್ತು. ನಾವೊಂದು ಚಿಂತನೆ, ಯಾರ್ದೋ ಅನುಭವ ಇದನ್ನ ಹಂಚ್ಕೊಂಡಿದ್ರು ಇದ್ರಲ್ಲಿ ಝೂಮ್ ಅಲ್ಲಿ, ಅದನ್ನೇ ಹೇಳ್ತಾ ಇರೋದು ನಾನು. ಫಸ್ಟ್ ಥಾಟ್ ಅವ್ರಿಗೆ ಏನ್ ಬಂತು, ನಾನು ಇಲ್ಲಿ ಇಟ್ಬಿಟ್ಟು ಮುಂದೆ ಕೂತ್ಕೊಂಡ್ರೆ ಈ ಬ್ಯಾಗನ್ ಯಾರಾದ್ರೂ ಇಳಿಸ್ಕೊಂಡ್ಬಿಟ್ರೆ ಅಂತ ಅಂದ್ಬಿಟ್ಟು ಹೋಗಿ ಕೂತಿದ್ರಿಂದ
ಅವರು ಬಸ್ಸಿಂದ ಅವರು ಬಸ್ ಸ್ಟಾಪ್ ಬಂದಾಗ ಇಳಿಯಕ್ಕೆ ಅಂತ ಹೋದಾಗ ಆ ಬ್ಯಾಗ್ ಅಲ್ಲಿರ್ಲಿಲ್ಲ. ಯಾಕೆ ಇರ್ಲಿಲ್ಲ? ನೀವೊಂದು ಥಾಟ್ ಕೊಟ್ಟಿದ್ರಿ, ಯಾರಾದ್ರೂ ಇಳಿಸ್ಕೊಂಡ್ಬಿಟ್ರೆ ಅಂತ ಅನ್ಕೊಂಡು ಹೋಗ್ಕೋತಿದ್ರಲ್ಲ, ಆ ಥಾಟು ವರ್ಕ್ ಆಗೋಯ್ತು. ಆದ್ರಿಂದ ನಮ್ಮ ಚಿಂತನೆಗಳು ಅನುಮಾನ ಇದ್ರೆ, ಗೆಲುವಿನ ಬಗ್ಗೆ ಅನುಮಾನ ಇದ್ರೆ, ವಿಶ್ವಾಸ ಇಲ್ಲದೆ ಇದ್ರೆ, ನಕಾರಾತ್ಮಕವಾಗಿದ್ರೆ ಸೋಲು ಖಚಿತ. ನಮ್ಮ ಹಿರಿಯರು ಅಸ್ತು ದೇವತೆಗಳು ಇದ್ದಾರೆ ಅಂತನೋ, ನಮ್ಮ ಆಲೋಚನೆಗಳಿಗೆ ನಾವು ಆಡೋ ಮಾತುಗಳಿಗೆ ಅಸ್ತು ಅಸ್ತು ಅಂತ ಸೀಲ್ ಹಾಕ್ತಾರೆ ಅಂತನೋ, ಕೆಟ್ಟ ಮಾತುಗಳನ್ನ ಆಡಬಾರ್ದು ಅಂತನೂ ನಮ್ಗೆ ಎಚ್ಚರಿಸ್ತಾ ಇದ್ರು. ನಾವೇನ್ ನುಡಿತೀವೋ ಅದ್ ಹಾಗೇ ಘಟಿಸುತ್ತೆ ಅಂತ ಹೇಳ್ತಾ ಇದ್ರು. ತಪ್ಪಾಗಿ ನುಡಿದಾಗ, ಕೆಟ್ಟದನ್ನ ನುಡಿದಾಗ ಬಿಡ್ತು ಬಿಡ್ತು ಅಂತ ನಮ್ಮ ಹತ್ರ ಹೇಳಿಸಿ ಅದನ್ನ ಅಭ್ಯಾಸ ಮಾಡಿಸಿದ್ರು. ಇದನ್ನೇ ಸಂಸ್ಕಾರ, ಆಚಾರ, ವಿಚಾರ ಅಂತ ಅನ್ನೋದು. ಸೊ ಇದನ್ನೆಲ್ಲ ನಮ್ಗೆ ಎಲ್ಲೂ ಆಚೆ ಹೋಗಿ ಕಲಿಯಕ್ಕಾಗಲ್ಲ. ಕುಟುಂಬದಲ್ಲಿದ್ದು ಹಿರಿಯರ್ ಅವರ ಅನುಭವದ ಮೂಲಕ ನಮ್ಗೆ ಏನ್ ತಿಳಿಸ್ತಾರೋ ಅದನ್ನ ಅಳವಡಿಸ್ಕೊಳ್ತಾ ಹೋದ್ರೆ ಅದೇ ನಮ್ಮ ಅಭ್ಯಾಸ ಆಗತ್ತೆ, ಹವ್ಯಾಸ ಆಗತ್ತೆ, ಅದೇ ನಮ್ಮ ಸಂಸ್ಕಾರ ಆಗುತ್ತೆ. ಈಗ ನಮ್ಮ ಚಿಂತನೆಗಳನ್ನ ಶಕ್ತಿಯುತಗೊಳಿಸೋದು ಹೇಗೆ, ಅಥವಾ ನಮ್ಮ ಚಿಂತನೆಗಳು ಯಾವಾಗ ಶಕ್ತಿಯುತವಾಗಿರುತ್ತೆ ಅಂತ ನಾವು ಅರ್ಥ ಮಾಡಿಕೊಂಡು, ಅದಕ್ಕೆ ಹೇಳ್ತಾರೆ ಅವ್ರ ಬಾಯಲ್ಲಿ ನಾಲ್ಗೆಲ್ ಮಚ್ಚೆ ಇದೆ, ಅದಕ್ಕೆ ಅವ್ರು ಹೇಳಿದ್ ನಿಜ ಆಗತ್ತೆ ಅಂತ. ನಾಲ್ಗೆಲ್ಲಿ ಯಾವ ಮಚ್ಚೆನೂ ಬೇಕಾಗಿಲ್ಲ. ಮಚ್ಚೆ ಇದ್ದವ್ರು ಹೇಳಿ ನಿಜ ಆಯ್ತೋ ಬಿಡ್ತೋ, ಅಥವಾ ಮಚ್ಚೆ ಇಲ್ದೇ ಇರೋರು ಅವರ ಅನಿಸಿಕೆಗಳನ್ನ ನಿಜ ಮಾಡ್ಕೊಂಡ್ರು, ಅವೆಲ್ಲ ಬೇರೆ ಬೇರೆ. ಆದ್ರೆ ನಾವು ನಮ್ಮ ಚಿಂತನೆಗಳನ್ನ ಪರಿಶುದ್ಧವಾಗಿ ಶಕ್ತಿಯುತವಾಗಿ ಹೇಗಿಟ್ಕೋಬಹುದು ಅಂದ್ರೆ, ದಿನನಿತ್ಯದ ಜೀವನ ಶಿಸ್ತುಬದ್ಧವಾಗಿದ್ದಾಗ, ಪ್ರತಿನಿತ್ಯ ಪಿರಮಿಡ್ ಟೋಪಿ ಧರಿಸಿ ದಿನಕ್ಕೆ 2 ಸಲ ನಿಮ್ಮ ವಯಸ್ಸಿನಷ್ಟು ನಿಮಿಷ ಆನಾಪಾನಸತಿ ಧ್ಯಾನದಲ್ಲಿ ತೊಡಗಿದಾಗ, ಅನಗತ್ಯ ನೆನಪುಗಳನ್ನ ಪ್ರಯತ್ನ ಪೂರ್ವಕವಾಗಿ ಅಳಿಸ್ತಾ ಬಂದಾಗ, ಯಾಕೆಂದ್ರೆ ಒಂದು ಚೀಲದಲ್ಲಿ ನನ್ನ ಥಾಟ್ಸ್ ಅನ್ನ ಹಾಕಕ್ ಆಗಲ್ಲ ಅಂತ ಹೇಳಿದೆ, ನಾನು ಯಾವುದೋ ಅದು ಪ್ಲೇಸ್ ನ ಆಕ್ಯುಪೈ ಮಾಡ್ಕೊಳ್ಳಲ್ಲ ಅಂತ ಹೇಳಿದೆ. ಆದ್ರೆ ಆ ಥಾಟ್ ಇದ್ರೆ ಬೇರೆ ಸಕಾರಾತ್ಮಕವಾದ ಚಿಂತನೆಯನ್ನ ಅಲ್ಲಿ ಹಾಕಕ್ಕೆ ಜಾಗ ಬೇಕು ಅನ್ನುವಾಗ, ನಾವು ಬೇಡದೇ ಇರುವಂತ ಅನಗತ್ಯ ನೆನಪುಗಳನ್ನ ಪ್ರಯತ್ನಕ ಪೂರ್ವಕವಾಗಿ ಅಳಿಸ್ಬೇಕು, ತ್ಯಜಿಸ್ಬೇಕು. ಅನಗತ್ಯ ಅಸಂಬದ್ಧ ವಿಷಯಗಳನ್ನ ಕಲೆ ಹಾಕ್ಬೇಡಿ. ಈಗ ಈ ಒಂದು ಸಾಲಲ್ಲಿ ಇರುವಂತ ಮನೆಯವರು ಅಪರೂಪಕ್ಕೆ ಸಿಕ್ಕಿದಾಗ ಅಥವಾ ಕಾಣಿಸ್ದಾಗ, ಏನ್ರಿ ಹೇಗಿದ್ದೀರಾ, ನಿಮ್ ಸೊಸೆ ಹೊಂದ್ಕೊಂಡ್ಲ, ಹೊಂದ್ಕೊಳ್ಳಿಲ್ಲ, ನಿಮ್ ಸೊಸೆ ಮಾಡ್ಕೋತೀರಾ, ಇಲ್ಲ ನಿಮ್ ಮಗನಿಗೆ ಕೆಲ್ಸ ಸಿಕ್ತಾ, ಅವನಿಗೆ ಕೆಲ್ಸ ಸಿಕ್ಕಿಲ್ಲ, ನೀವ್ ಕೆಲ್ಸ ಕೊಡ್ತೀರಾ, ಇಲ್ಲ. ಈ ಯಾವ ಪ್ರಶ್ನೆನೂ ಇರ್ರೆಲೆವೆಂಟು, ಅವ್ರು ಕೊಡೋ ಉತ್ತರನೂ ಇರ್ರೆಲೆವೆಂಟು, ನಮಗ್ ಸಂಬಂಧ ಪಡದೇ ಇರುವಂತದ್ದು. ನಾವ್ ಹೇಗೆ ಉದ್ಧಾರ ಆಗ್ಬೇಕು, ನಾವೇನ್ ಕಲಿಬೇಕು, ಈ ಜೀವನನ ಹೇಗ್ ಸಾರ್ಥಕ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ನಮ್ಮಲ್ಲಿದ್ದು, ಅದಕ್ಕೆ ಸಂಬಂಧಪಟ್ಟಿರುವಂತ ಚಿಂತನೆಗಳನ್ನ ನಾ ಹೊರಹಾಕ್ತಾ ಹೋದ್ರೆ ನನ್ನ ಆತ್ಮ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಅನಗತ್ಯವಾಗಿ ಅಸಂಬದ್ಧವಾಗಿ ವಿಷಯಗಳನ್ನ ಕಲೆ ಹಾಕೋದು, ಮಾತಾಡೋದು ಎಲ್ಲ. ನಮ್ಮ ಅತ್ತೆ ಒಂದು ಗಾದೆ ಹೇಳ್ತಾ ಇದ್ರು, ಕಾಲಿಟ್ಟು ಕಾಲು ತೆಗೆಯೋದ್ರಲ್ಲಿ ಇಟ್ಟು ಕಾಲು ಗೆದ್ದಲಿಡೀತು ಅಂತ ಹೇಳ್ತಾ ಇದ್ರು. ಅಂದ್ರೆ ಅಕ್ಕಪಕ್ಕದ ಮನೆಯವರು ಕಾಂಪೌಂಡ್ ಹತ್ರ ನಿಂತುಕೊಂಡು ಗಂಟುಗಟ್ಟಲೆ ಮಾತಾಡೋದನ್ನ ಅವ್ರು ಆತರ ಹೇಳ್ತಾ ಇದ್ರು. ಕಾಲಿಟ್ಟು ಕಾಲು ತೆಗೆಯೋದ್ರಲ್ಲಿ ಇಟ್ಟು ಕಾಲು ಗೆದ್ದಲಿಡೀತು ಅಂದ್ರೆ ಎಷ್ಟು ಗಂಟೆ ಗಟ್ಟಲೆ ನಿಂತ್ಕೊಂಡು ಅಕ್ಕಪಕ್ಕದವರು ಕೆಲ್ಸವಿಲ್ಲದೆ ಮಾತಾಡಿದ್ದಾರೆ ಅಂತ ಅರ್ಥ ತೋರಿಸುತ್ತಿದ್ರು. ಹಾಗೇನೆ ಉಪಯುಕ್ತವಲ್ಲದೆ ಇರುವಂತಹ ಕೆಲವು ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಬಿಡಬೇಕು. ನಿಮ್ಮ ಮೇಲೆ, ನಿಮ್ಮ ಶಕ್ತಿ ಸಾಮರ್ಥ್ಯಗಳ ಮೇಲೆ ನಂಬಿಕೆ ಇರಬೇಕು. ಸಸ್ಯಾಹಾರಿಗಳಾಗ್ಬೇಕು, ಶಾಖಾಹಾರಿಗಳಾಗ್ಬೇಕು. ಆಹಾರ ಸೇವನೆ ಕಂಠಪೂರ್ತಿಯಾಗಿರದೇನೆ ಅರ್ಧ ಹೊಟ್ಟೆ ಮಾತ್ರ ಸೇವಿಸಿದ್ರೆ ಬಹಳ ಒಳ್ಳೆಯದು. ಅನಾವಶ್ಯಕ ಮಾತುಗಳನ್ನಾಡದೆ, ಅನಾವಶ್ಯಕ ನೋಟ ಅಥವಾ ಆಲಿಸುವಿಕೆಯಲ್ಲಿ ತೊಡಗದೇನೆ ನಿಮ್ಮ ಶಕ್ತಿ ಚೈತನ್ಯವನ್ನ ಕಾಪಾಡ್ಕೊಳ್ಳಿ, ವೇಸ್ಟ್ ಮಾಡ್ಕೋಬೇಡಿ. ವೆನ್ಎವರ್ ವಿ ಥಿಂಕ್ ವಿ ಜನರೇಟ್ ಬಯೋ ಎಲೆಕ್ಟ್ರಿಸಿಟಿ ಅಂತ ಲಾಭ ಸಾಂಗ್ರಾಂಪ ಹೇಳ್ತಾರೆ. ಹಾಗಾಗಿ ಆಲೋಚನೆಗಳು ಮಾಡದೇ ಇದ್ರೆ ಏನೊಂದು ಎಲೆಕ್ಟ್ರಿಸಿಟಿ, ಜೈವಿಕ ವಿದ್ಯುತ್ ನಮ್ಮ ದೇಹದಲ್ಲಿ ಒಂದು ಏನು ಉತ್ಪತ್ತಿ ಆಗುತ್ತೋ ಅದನ್ನ ಸರಿಯಾದ ಗುರಿ ಇಟ್ಕೊಂಡು ಆ ಗುರಿ ಸಾಧಿಸಕ್ಕೆ ನಾವು ಬಳಸಕ್ಕೆ ಉಪಯೋಗಿಸ್ಕೊಳ್ಬಹುದು. ದಿನದಲ್ಲಿ 1-2 ಗಂಟೆಗಳ ಕಾಲ ಮೌನ ವ್ರತವನ್ನ ಆಚರಿಸಿ ನಿಮ್ಮ ದೇಹವನ್ನ ಆರೋಗ್ಯವಾಗಿ ಇಟ್ಕೊಳ್ಳಿ, ಮನಸ್ಸನ್ನ ಶಾಂತಿ ಸಮಾಧಾನದಿಂದ ಇಟ್ಕೊಳ್ಳಿ. ಅನಾವಶ್ಯಕ ಚಿಂತೆ ಮಾಡಿದೇನೆ, ದಿವ್ಯ ಚಿಂತನೆಗಳನ್ನ ಸಕಾರಾತ್ಮಕ ಭಾವನೆಗಳನ್ನ ತುಂಬಿಕೊಳ್ಳಿ. ಆಧ್ಯಾತ್ಮಿಕ ಸಾಧಕರ ಸಿದ್ಧಿ ಹಾಗೂ ಅವರ ಅತೀಂದ್ರಿಯ ಅನುಭವಗಳ ವಿವರಣೆ ಇರುವಂತಹ ಗ್ರಂಥಗಳನ್ನ ಅಧ್ಯಯನ ಮಾಡ್ರಿ. ಇದನ್ನೇ ಸ್ವಾಧ್ಯಾಯ ಅಂತ ನಮ್ಮ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆ ಹೇಳೋದು. ಯೋಗಿ ಆತ್ಮಕತೆ ಪರಮಹಂಸ ಯೋಗಾನಂದರು ಬರೆದಿರೋದನ್ನ ಓದಿ, ರಜನೀಶ್ ಓಶೋ ಬರೆದಿರುವಂತ
ಅವರು ಇಂಗ್ಲಿಷ್ ಅಲ್ಲಿ ಬರೆದಿರೋದನ್ನ ಕನ್ನಡಕ್ಕೆ ತರ್ಜುಮೆ ಆಗಿರುವಂತ ಭಜಗೋವಿಂದ ಮೂಡಮತೆ ಎನ್ನುವ ಪುಸ್ತಕ ಓದಿ, ಅದರ ಹಲವಾರು ಕಥೆಗಳಿದೆ. ಆ ಸಣ್ಣ ಸಣ್ಣ ಕಥೆಗಳೇನಿದೆಯೋ ಆ ಕಥೆಗಳು ಬಹಳ ಅರ್ಥಗರ್ಭಿತವಾಗಿದೆ, ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳಕ್ಕೆ ತುಂಬಾ ಚೆನ್ನಾಗಿದೆ. ಅದರ ಒಂದು ಘಟನೆಯನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಸೂಫಿ ಯೋಗಿ ತನ್ನ ಶಿಷ್ಯನನ್ನ ಕರ್ಕೊಂಡು ಪಕ್ಕದ ಜಮೀನಿಗೆ ಹೋಗ್ತಾನೆ. ಹೋಗ್ಬಿಟ್ಟು ತೋರಿಸ್ತಾನೆ, ಇಲ್ಲಿ ನೀರಿನ ಸೌಲಭ್ಯ ಇಲ್ಲ, ಅದಕ್ಕೆ ಬಾವಿ ತೋಡಕ್ಕೆ ಅಂತ ಇಲ್ಲಿ 300 ಅಡಿ ಹಳ್ಳ ಆಳ ತೋಳಿದಾನೆ, ಬೋರ್ವೆಲ್ ಹಾಕಿದಾನೆ, ನೀರ್ ಬೀಳ್ಲಿಲ್ಲ. ಮುಂದೆ ಹೋಗಿ ತೋರಿಸ್ತಾನೆ, ಈ ಭಾಗದಲ್ಲಿ ಬರುತ್ತೇನೋ ಅಂತ ಯಾರೋ ಹೇಳಿದ್ರು ಅಂತ ಇಲ್ಲೂನು ಬಾವಿ ಕೊರೆದಿದ್ದಾನೆ, ಇಲ್ಲಿ 80 ಅಡಿ ಕೊರೆದಿದ್ದಾನೆ, ಇಲ್ಲೂ ನೀರ್ ಬರ್ಲಿಲ್ಲ ಅಂತ ಹತ್ತು ಹಲವಾರು ಗುಂಡಿಗಳನ್ನ ತೋಡಿರೋದನ್ನ ಕೊರೆದಿರೋದನ್ನ ತೋರಿಸ್ತಾ ಅವನ ಶಿಷ್ಯನಿಗೆ ಹೇಳ್ತಾನೆ, ನೋಡು ಯಾವ್ಯಾವ್ದೋ ನಾವು ನೀರ್ ಬರುತ್ತೆ ಬರುತ್ತೆ ಅಂತ 10 ಕಡೆ ಹಳ್ಳ ಮಾಡಿ ಭೂಮಿನೇ ಉಪಯೋಗಿಸಕ್ ಆಗದೆ ಇರೋ ತರ ಮಾಡ್ಕೊಂಡಿದ್ದಾನೆ. ಅದೇ ಇಷ್ಟು ಅಡಿಗಳು ಏನೇನು ಆಳ ತೋಡಿದಾನ ಅದನ್ನೆಲ್ಲ ಸೇರಿಸಿ ಮೊದಲನೇ ಒಂದು ಕೊರೆದಿರೋ ಬಾವಿ ಕೊರೆದಿರೋ ಜಾಗದಲ್ಲೇ ಅವನ ಅಷ್ಟು ಆಳನ್ನ ಸೇರಿಸಿದಷ್ಟು ಒಳಗೆ ಹೋಗಿದ್ದಿದೆ, ನೀರ್ ಬರದೆ ಎಲ್ಲಿ ಹೋಗ್ತಾ ಇತ್ತು. ಹಾಗೇನೆ ಮನುಷ್ಯ ಕೂಡ ಇದನ್ ಕಲಿತಾನೆ ಅದನ್ ಕಲಿತಾನೆ, ಯಾವುದನ್ನು ಅಭ್ಯಾಸ ಮಾಡಲ್ಲ. ಈ ನಾಳೆ ಸಾಯಂಕಾಲ ಮಾಡ್ತೀನಿ ಅಂತ ಬೆಳಗ್ಗೆ ಮಾಡಲ್ಲ, ಬೆಳಗ್ಗೆ ಮಾಡ್ತೀನಿ ಅಂತ ರಾತ್ರಿ ಮಾಡಲ್ಲ. ಹಾಗಾಗಿ ಧ್ಯಾನನೇ ಇರಬಹುದು, ಯೋಗ ಇರಬಹುದು, ಯಾವುದೇ ನೀವು ಕಲ್ತಿರೋ ವಿದ್ಯೆ ಇರಬಹುದು, ಕಲ್ತಿರೋದನ್ನ ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಮಾಡೋದೇ ಇಲ್ಲ, ಅಥವಾ ಉತ್ಸಾಹದಲ್ಲಿ ಒಂದ್ ವಾರ ಮಾಡೋದು, ಆಮೇಲಿಂದ ನಿಧಾನಾಗಿ ಬಿಟ್ಟೆ ಹೋಗುತ್ತೆ. ಅದ್ರ ಬದಲಿಗೆ ನಾವೇನ್ ಕಲ್ತಿದೀವೋ ಅದನ್ನ ನಾಳೆ ಅನ್ನೋ ಬದಲು ಈಗ್ಲೇ ಈ ಕ್ಷಣಾನೇ ಅಭ್ಯಾಸ ಮಾಡ್ತೀನಿ ಅಂತ ಅಭ್ಯಾಸ ಮಾಡಿದ್ದೆ ಆದ್ರೆ ರಿಸಲ್ಟ್ ಬರದೆ ಎಲ್ಲಿ ಹೋಗಕ್ಕೆ ಸಾಧ್ಯ? ಹಾಗಾಗಿ ಸ್ವಾಧ್ಯಾಯ ಅನ್ನೋದು ಬಹಳ ಮುಖ್ಯ. ಸಾಮೂಹಿಕ ಧ್ಯಾನಗಳಲ್ಲಿ ಭಾಗವಹಿಸ್ಬೇಕು. ಗ್ರೂಪ್ ಕಾನ್ಶಿಯಸ್ನೆಸ್ ಅಂತ ಹೇಳಿ ನಮ್ಮ ಚಿಂತನೆಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ನಾನು ಪತ್ರಿಸರ್ ಅವರ ಚೈತನ್ಯಕ್ಕೆ ಕನೆಕ್ಟ್ ಆಗ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ಆ ಚೈತನ್ಯಕ್ಕೆ ಕನೆಕ್ಟ್ ಆಗುವಂತ ಶಕ್ತಿ ಇದೆ. ಸೆಂಟ್ರಲ್ ಸನ್ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದ್ದೀನಿ, ಮಹಾವತಾರ್ ಬಾಬಾ ಅವರ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದ್ದೀನಿ ಅಂತಂದ್ರೆ ಆ ಚಿಂತನೆಗಳ ಮೂಲಕ ಯಾವುದೇ ಎನರ್ಜಿಗೆ ಬೇಕಾದ್ರೂ ಕನೆಕ್ಟ್ ಆಗ್ಬೋದು. ಹಾಗೇನೆ ಅದಕ್ಕೊಂದು ಉದಾಹರಣೆ, ಕನೆಕ್ಟ್ ಆಗ್ತೀವಿ ಅನ್ನೋದು ಹೇಗ್ ಗೊತ್ತಾಗುತ್ತೆ ಅಂದ್ರೆ, ಯಾರಿಗೋ ಒಂದು ಫೋನ್ ಮಾಡ್ಬೇಕು ಅಂತ ಅನ್ಸುತ್ತೆ, ನಮ್ಗೆ ಫೋನ್ ಮಾಡಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ ಅಡಿಗೆ ಮನೆಯಲ್ಲಿ. ನಾನೇನ್ ಅನ್ಕೋತೀನಿ, ಅಯ್ಯೋ ಅವ್ರಿಗೊಂದು ಫೋನ್ ಮಾಡ್ಬೇಕಿತ್ತು, ತಡಿ ಇದು ಒಗ್ಗರಣೆ ಹಾಕ್ಬಿಟ್ಟು ಒಲೆ ಇಟ್ಬಿಟ್ಟಿದೀನಿ, ಅದು ಮುಗಿಸ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ನಾನು ಅನ್ಕೊಳ್ಳೋ ಅಷ್ಟರಲ್ಲಿ ಫೋನ್ ಬರುತ್ತೆ ಅವರಿಂದ. ಮೊದಲನೇ ವಾಕ್ಯ ನಾವ್ ಏನಂತ ಮಾತಾಡ್ತೀವಿ, ನಾನು ಈಗ ತಾನೇ ಅನ್ಕೊಂಡೆ ನಿನಗ್ ಫೋನ್ ಮಾಡ್ಬೇಕು ಅಂತ, ನೀನೇ ಫೋನ್ ಮಾಡ್ದೆ ಅಂದ್ರೆ ಒಂದು ಅನಿಸಿಕೆ ಬಂದ್ರು ಅದ್ರ ಮೂಲಕ ನಾವು ಯಾರಿಗ್ ಬೇಕು ಅವ್ರಿಗೆ ಕನೆಕ್ಟ್ ಆಗ್ಬೋದು. ನೀವ್ ಯಾರಿಗ್ ಫೋನ್ ಮಾಡ್ಬೇಕು ಅಂತ ಅನ್ಕೊಂಡ್ರು ಆ ಅನಿಸಿಕೆ ಬಂದ ತಕ್ಷಣ ಆ ವ್ಯಕ್ತಿ ಕನೆಕ್ಟ್ ಆಗಿ ಆ ವ್ಯಕ್ತಿಗೆ ನೀವೇ ಕನೆಕ್ಟ್ ಆಗಿದ್ದೀರಂತ ಅವ್ರಿಗೂ ಗೊತ್ತಾಗಿ ಅವರು ನಿಮಗೆ ಫೋನ್ ಮಾಡಿರ್ತಾರೆ. ಸೊ ಥ್ರೂ ಥಾಟ್ಸ್ ಯು ಕ್ಯಾನ್ ಕನೆಕ್ಟ್ ಟು ಎನಿ ಎನರ್ಜಿ. ಆಲ್ಟರ್ಡ್ ಸ್ಟೇಟ್ಸ್ ಆಫ್ ಕಾನ್ಶಿಯಸ್ನೆಸ್ ಗೆ, ಗ್ರೂಪ್ ಕಾನ್ಶಿಯಸ್ನೆಸ್ ಗೆ ನಾವು ಕನೆಕ್ಟ್ ಆಗಬಹುದು. ಮನೆಯಲ್ಲಿ ಇದ್ಕೊಂಡೇ ಮಾರ್ಗದರ್ಶನ ಧ್ಯಾನದಲ್ಲಿ ಭಾಗವಹಿಸಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ ಸತ್ಸಂಗಗಳಲ್ಲಿ ಭಾಗವಹಿಸಿ ನಿಮ್ಮ ಅನುಮಾನಗಳನ್ನ ಬಗೆಹರಿಸ್ಕೊಳ್ಳಕ್ಕೆ ಈಗಂತೂ ಅತ್ಯುತ್ತಮವಾದ ಅವಕಾಶ ಇದೆ. ಮನೋಶಕ್ತಿಗಳ ಬಗ್ಗೆ, ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಪುಸ್ತಕಗಳಿಂದ ತಿಳಿದ್ರೂ ಕೂಡ ಗುರುಮುಖೇನ ಸುಪ್ತ ಪ್ರಜ್ಞಾಸ್ಥಿತಿಗಳ ಪ್ರಾತ್ಯಕ್ಷಿಕೆಯಲ್ಲಿ ತೊಡಗಿ ಅಭ್ಯಾಸ ಮಾಡಬೇಕು. ಇಲ್ಲಿ ಒಂದು ವಿಚಾರ ತಿಳಿಸಕ್ ಇಷ್ಟಪಡ್ತೀನಿ. ಹಿಪ್ನೋಸಿಸ್ ಅನ್ನೋದು, ಹಿಪ್ನೋ ಅಂದ್ರೆ ನಿದ್ದೆ, ಹಿಪ್ನೋಸಿಸ್ ಅಂದ್ರೆ ಇಟ್ ಇಸ್ ಎ ಪ್ರಾಸೆಸ್ ಆಫ್ ಪುಟಿಂಗ್ ಎ ಪರ್ಸನ್ ಇನ್ ಟು ಸ್ಲೀಪ್ ಅಂತ. ಬೇರೆಯವರು ನಿಮ್ಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ನಿಮ್ಮನ್ನ ಸುಪ್ತಸ್ಥಿತಿ ಕರ್ಕೊಂಡೋಗಿ ಸುಪ್ತಸ್ಥಿತಿಯಿಂದ ಎಚ್ಚರ ಸ್ಥಿತಿಗೆ ಅವರೇ ಕರ್ಕೊಂಬಂದಾಗ ಪ್ರಾಬ್ಲಮ್ ಇಲ್ಲದೆ ಇರಬಹುದು. ನಿನ್ನೆ ಒಂದು ಘಟನೆ ಏನಾಯ್ತು, ನಾನು ಹಿಪ್ನೋಟಿಕ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾಗ ಅಂತ ಹೇಳಿದೆ, ನಮಗ್ ನಾವೇ ಸೆಲ್ಫ್ ಹಿಪ್ನೋಸಿಸ್ ಅಂತ ನಾವು ಹೋದಾಗ ಆಳವಾದ ಸ್ಥಿತಿಗೆ ಹೋಗಿ ಅದರಿಂದ ಹೊರಗೆ ಬರಕ್ಕೂ ನಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಕೆಲವು ಸಮಸ್ಯೆಗಳು ನಮ್ಮಲ್ಲಿ ಉಂಟಾಗ್ಬೋದು. ಹಾಗಾಗಿ ಗುರುಮುಖೇನ ನಾವು ಸುಪ್ತ ಪ್ರಜ್ಞಾಸ್ಥಿತಿಗಳ ಪ್ರಾತ್ಯಕ್ಷಿಕೆಯಲ್ಲಿ ತೊಡಗಿ ವಿಧಿ ವಿಧಾನಗಳನ್ನ ಅರ್ಥಕೊಂಡು ಅದರಿಂದ ಬರೋದು ಹೇಗೆ ಅಂತ ತಿಳ್ಕೊಂಡು ಆಳವಾದ ಸುಪ್ತ ಸ್ಥಿತಿಯಿಂದ ಆಚೆ ಬರಕ್ಕೆ ನಾವು ಕಲ್ತ್ಕೋಬೇಕು. ಈ ಸುಪ್ತ ಸ್ಥಿತಿಗಳಿಗೂ ಮೆದುಳಿನ ಕಂಪನಗಳಿಗೂ ನೇರವಾದ ಸಂಬಂಧ ಇರೋದ್ರಿಂದ ಎಚ್ಚರಿಕೆ ವಹಿಸೋದು ಉತ್ತಮ.
ನಮ್ಮ ಚಿಂತನಾ ಶಕ್ತಿಯನ್ನ ಎಲ್ಲೆಲ್ಲಿ ಬಳಸಬಹುದು, ನಾವೇ ನಮ್ಮ ಸುಪ್ತ ಮನಸ್ಸಿಗೆ ಸ್ವಯಂ ಸಲಹೆ ಹಾಗೆ ಚಿಂತನೆಗಳ ಮೂಲಕ ಆದೇಶಿಸಬಹುದು. ನಾನು ನನಗೇನೆ ಸೆಲ್ಫ್ ಆಟೋ ಸಜೆಷನ್ ಕೊಟ್ಕೊಳ್ಳೋ ಮೂಲಕ ಜಾರಿದ್ದ ಗರ್ಭಕೋಶವನ್ನ ಅದರ ಸ್ವಸ್ಥಾನದಲ್ಲಿ ಹೋಗೋದಿಕ್ಕೆ ಧ್ಯಾನ, ಸಂಕಲ್ಪ, ಆಟೋ ಸಜೆಷನ್ನು, ಸಬ್ ಕಾನ್ಶಿಯಸ್ ಮೈಂಡ್ ಹೆಲ್ಪ್ ತಗೊಂಡೆ. ಅದೇ ತರ ಆಪರೇಷನ್ ಆಗಿ ಕಿರ್ನಾಲ್ಗೆ ಕಟ್ಟಾಗಿ ನನಗೆ ವಾಯ್ಸೇ ಹೊರಟೋದಾಗ 3 ತಿಂಗಳುಗಳ ಕಾಲ ಧ್ಯಾನ ಮಾಡಿ ಆಟೋ ಸಜೆಷನ್ ಕೊಟ್ಕೊಂಡು ಸುಪ್ತ ಮನಸ್ಸು ಕೊಟ್ಕೊಂಡು ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾ ಬಂದು ಧ್ಯಾನ ಮಾಡ್ತಾ ಬಂದಿದ್ರಿಂದ ಇಷ್ಟು ಮಾತಾಡೋಷ್ಟು ಧ್ವನಿ ಬಂತು. ಕಳೆದು ಹೋಗಿರುವಂತ ನನ್ನ ವ್ಯಾನಿಟಿ ಬ್ಯಾಗು, ಗೋಲ್ಡ್ ಇದ್ದಿದ್ದಂತ ವ್ಯಾನಿಟಿ ಬ್ಯಾಗು, ಪ್ರಕೃತಿಗೆ ಒಂದು ಥಾಟ್ ಹಾಕಿ ಈ ಬ್ಯಾಗ್ ಎಲ್ಲೇ ಇದ್ರೂ ಅದು ನನ್ನ ಹಿಂತಿರುಗಿಸೋ ಅಂತವ್ರಿಗೆ, ಅಂತ ಮನಸ್ಸಿರೋರಿಗೆ ಈ ಬ್ಯಾಗ್ ತಲುಪ್ತಾ ಇದೆ, ಅವ್ರ ಮೂಲಕ ನನಗೆ ಸಿಗ್ತಾ ಇದೆ ಅಂತ ನಾನು ಥಾಟ್ ಕೊಟ್ಟಿದ್ದಕ್ಕೆ ನನಗೆ ಸಿಕ್ತು. ಇವೆಲ್ಲವನ್ನ ಸುಪ್ತ ಪ್ರಜ್ಞಾ ಸ್ಥಿತಿಯಲ್ಲಿ ಕೊಟ್ಟಾಗ ವಂಡರ್ಫುಲ್ ಆಗಿ ವರ್ಕ್ ಆಗುತ್ತೆ. ಈ ಟೆಕ್ನಿಕ್ಯಾಲಿಟಿನ ನಾವೇ ಪ್ರಯತ್ನ ಪಡಕ್ಕಿಂತನೂ ಟ್ರೈನಿಂಗ್ ತಗೊಂಡು ಮಾಡಿದ್ರೆ ಒಳ್ಳೇದು. ಅದನ್ನೇ ನಾನು ಕಲಿಸ್ತಾ ಇರೋವಂಥದ್ದು. ಹಾಗಾಗಿ ಇದನ್ನ ಆನ್ಲೈನ್ ನಾನು ಕಲ್ಸಕ್ಕಾಗಲ್ಲ. ಯಾರಿಗ ಆಸಕ್ತಿ ಇದೆಯೋ ನನ್ನನ್ನು ಸಂಪರ್ಕಿಸಿದ್ರೆ, ಒಂದು 15 ಜನ ಕಲಿಬೇಕು ಅನ್ನೋ ಆಸಕ್ತಿ ಇದ್ರೆ, ನಾ ಹೆಸರು ರಿಜಿಸ್ಟರ್ ಮಾಡಿಸಿದ್ರೆ ಅದನ್ನ ಆವಾಗ ಒಂದು ಬ್ಯಾಚ್ ಅಂತ ಮಾಡ್ತೀನಿ. ತುಂಬಾ ದೊಡ್ಡದಾಗಿ 100 ಜನ ಸೇರಿಸ್ಕೊಂಡು ಮಾಡೋ ಆಸಕ್ತಿ ಇಲ್ಲ. ನಿಜವಾದ ಆಸಕ್ತಿ ಇರೋರು ಕಲಿಬೇಕು, ಮಕ್ಕಳನ್ನ ಸರಿದಾರಿಗೆ ತಂದ್ಕೋಬೇಕು, ನನ್ನ ಗುರಿನ ಉದ್ದೇಶಗಳನ್ನ ಮಾಡ್ಕೋಬೇಕು, ಅನಾರೋಗ್ಯದಿಂದ ಆಚೆ ಬರಬೇಕು, ಕಳೆದಿರೋ ವಸ್ತುನ ಹುಡುಕೊಳಕ್ಕಾಗ್ಬೇಕು, ಇದನ್ನೆಲ್ಲ ನಾವು ಪ್ರಯತ್ನ ಪಟ್ಟು ಒಬ್ರ ಮೂಲಕ ಕಲ್ತ್ಕೊಂಡನ್ನ ಬಳಸ್ಕೊಳ್ಳೋ ಅಂಥದ್ದು ಬಹಳ ಒಳ್ಳೇದು. ಏನೇನಕ್ಕೆ ನಾವು ಚಿಂತನೆಗಳನ್ನ ಬಳಸ್ಬಹುದು, ಸ್ವಯಂ ಸಲಹೆ ಬಳಸ್ಬಹುದು, ಟೆಲಿಪತಿ ಬಳಸ್ಬಹುದು. ಮೊದಲಿಗೆ ಆಟೋ ಸಜೆಷನ್ ಮೂಲದಲ್ಲಿ ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನ ಶಕ್ತಿ ಸಾಮರ್ಥ್ಯವನ್ನಾಗಿ ಪರಿವರ್ತಿಸಕ್ಕೆ ಬಳಸಕ್ ಸಾಧ್ಯ. ನಮ್ಮ ವ್ಯಕ್ತಿತ್ವವನ್ನ ವಿಕಸನಗೊಳಿಸ್ಕೊಳ್ಳಕ್ ಮಾಡ್ಬೋದು. ಸದ್ಗುಣಗಳನ್ನ ಬೆಳೆಸ್ಕೊಳ್ಳಕ್ಕೆ ಚಿಂತನೆಗಳನ್ನ ವಜ್ರಾಯುಧವಾಗಿ ಬಳಸ್ಬಹುದು. ಕಾಯಿಲೆಗಳಿಂದ ಮುಕ್ತರಾಗಕ್ಕೆ, ಅಂದ್ರೆ ಅನಾರೋಗ್ಯದಿಂದ ಹೊರಬರಕ್ಕೆ, ನಮ್ಮ ಸಮಸ್ಯೆಗಳನ್ನ ಎದುರಿಸಕ್ಕೆ, ಸಮಸ್ಯೆಯಿಂದ ಹೊರಬರಕ್ಕೆ, ಇಂಟರ್ವ್ಯೂನಲ್ಲಿ ಪಾಸ್ ಆಗಕ್ಕೆ, ಕೆಲಸ ಗಿಟ್ಟಿಸ್ಕೊಳ್ಳಕ್ಕೆ, ಭವಿಷ್ಯ ರೂಪಿಸ್ಕೊಳ್ಳಕ್ಕೆ, ಗುರಿ ಸಾಧಿಸಕ್ಕೆ ಚಿಂತನೆಗಳು ಉತ್ತಮ ಸಾಧನ. ಚಿಂತನೆಗಳನ್ನ ಒಂದು ವಸ್ತುವಿನಂತೆ ಬೇಕಾದಾಗ ಬೇರೆಯವ್ರಿಗೂ ಕಳಿಸ್ಬೋದು. ನಮ್ಮ ಚಿಂತನೆಗಳನ್ನ ನಮಗೆ ಬಳಸ್ಕೊಂಡ್ರೆ ಅದು ಸ್ವಯಂ ಸಲಹೆ ಆಗತ್ತೆ. ನಮ್ಮ ಚಿಂತನೆಗಳನ್ನ ಬೇಕಾದವ್ರಿಗೆ ಕಳಿಸ್ದಾಗ ಅಥವಾ ಮತ್ತೊಬ್ಬರ ಚಿಂತನೆಗಳನ್ನ ನಾವು ಗ್ರಹಿಸಿದಾಗ ಅದನ್ನ ಟೆಲಿಪತಿ ಅಂತಾರೆ. ಯಾವುದೇ ಟೆಲಿಪತಿ ಅಂದ್ರೆ ಏನು ಅಂದ್ರೆ, ಯಾವುದೇ ಯಂತ್ರಗಳನ್ನ ಬಳಸದೆ, ಯಾವುದೇ ಸಾಧನಗಳನ್ನ ಬಳಸದೆ, ಯಾವುದೇ ಶಬ್ದ ತರಂಗಗಳನ್ನ ಉತ್ಪತ್ತಿ ಮಾಡ್ದೇನೆ ನಮ್ಮ ಭಾವನೆಗಳನ್ನ, ಚಿಂತನೆಗಳನ್ನ, ಸಂದೇಶಗಳನ್ನ ಸುಪ್ತ ಮನಸ್ಸಿನ ಸಹಾಯದಿಂದ, ದಿವ್ಯ ಚಕ್ಷುಗಳ ಮೂಲಕ, ಸುಪ್ತ ಮನಸ್ಸಿನ ಸಹಾಯದಿಂದ ದಿವ್ಯ ಚಕ್ಷುಗಳ ಮೂಲಕ ಅಂದ್ರೆ ನಮ್ಮ ದಿವ್ಯ ಚಕ್ಷು ತೆರ್ಕೋಬೇಕು ಅನ್ನೋದು ಇಲ್ಲಿ ಅರ್ಥ ಮಾಡ್ಕೋಬೇಕು. ಅದು ಒಂದು ಪ್ರಾಕ್ಟಿಕಲ್ಸ್ ಆಕ್ಚುಲಿ. ಮತ್ತೊಬ್ಬ ವ್ಯಕ್ತಿಗೆ, ಪ್ರಾಣಿಗೆ, ಗಿಡಮರಗಳಿಗೆ ರವಾನಿಸೋ ವಿಧಾನನೇ ಟೆಲಿಪತಿ ಅನ್ನೋದು. ಪರಮಹಂಸ ಯೋಗಾನಂದ್ರೆ ಯೋಗಿಯ ಆತ್ಮಕಥೆ ಪುಸ್ತಕದಲ್ಲಿ ಗುರುಗಳು ಒಂದು ಕ್ಯಾಕ್ಟಸ್ ಗಿಡಕ್ಕೆ ಪ್ರತಿದಿನ ಚಿಂತನೆಗಳನ್ನ ಕಳಿಸಿ ಮುಳ್ಳಿನ ಗಿಡವನ್ನ, ಮುಳ್ಳುಗಳು ಇಲ್ಲದೆ ಇರುವಂತಹ ಗಿಡವನ್ನಾಗಿ ಪರಿವರ್ತಿಸ್ತಾರೆ. ಅಂದ್ರೆ ಅದು ನೀರನ್ನ ಉಳಿಸ್, ನೀರು ಕಡಿಮೆ ಇದ್ದಾಗ ನೀರನ್ನ ಉಳಿಸ್ಕೊಳ್ಳಕ್ಕೆ ಲೀಫ್ ಮಾಡಿಫಿಕೇಶನ್ ಅಂತ ಹೇಳ್ತಾರೆ ಆ ಮುಳ್ಳುಗಳನ್ನ. ಅದರ ಒಂದು ಜೆನೆಟಿಕ್ ಆಗಿ ಏನಿದೆಯೋ ಅದನ್ನೇ ನಮ್ಮ ಥಾಟ್ ಮೂಲಕ ಬದಲಾಯಿಸ್ಬೋದು ಅನ್ನೋದನ್ನ ಈ ಯೋಗಿ ಆತ್ಮಕಥೆ ಪುಸ್ತಕದಲ್ಲಿ ಅರ್ಥ ಮಾಡ್ಕೋಬಹುದು. ಇದನ್ನ ಒಂದು ಅತೀಂದ್ರಿಯ ಶಕ್ತಿ ಇದು, ಅಂದ್ರೆ ಸಾಮಾನ್ಯವಾದ ಮನುಷ್ಯ ಮಾಡಕ್ಕಾಗಲ್ಲ. ಯಾರು ಯೋಗಿ ಆಗಿರ್ತಾರೋ, ಯಾರು ಧ್ಯಾನಿ ಆಗಿರ್ತಾರೋ, ಯಾರಿಗೆ ಮನಸ್ಸಿನ ಬಗ್ಗೆ, ಅದರ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಅರಿವಿರ್ತಾರೋ, ಅವರ ಉದ್ದೇಶಗಳು ಸರಿಯಾಗಿರುತ್ತೋ ಅಂತ ಅವರು ಇದನ್ನ ಬಳಸ್ಕೊಳ್ಬಹುದು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮಕ್ಕಳ ಸಮಸ್ಯೆ, ಹೇಳಿದ ಮಾತು ಕೇಳಲ್ಲ, ಸರಿಯಾಗಿ ಓದಲ್ಲ, ಸ್ನೇಹ ಸಹವಾಸ ಸರಿ ಇಲ್ಲ, ಅವರ ರೀತಿ ನೀತಿ, ಬೆಳೀತಾ ಇರೋ ರೀತಿ ನೀತಿ ಸರಿ ಇಲ್ಲ, ಈ ತರ ಹಲವಾರು ತೊಂದರೆಗಳು ಮನೆಗಳಲ್ಲಿ ಮಕ್ಕಳದು ಇದೆ. ಮಕ್ಕಳನ್ನ ಸರಿ ದಾರಿಗೆ ತರಕ್ಕೆ, ಸಂಬಂಧಗಳನ್ನ ಸರಿಪಡಿಸ್ಕೊಳ್ಳಕ್ಕೆ, ಸಾಲ ವಸೂಲಿ ಮಾಡಕ್ಕೆ, ಕೆಟ್ಟ ಚಟಗಳನ್ನ, ಕೆಟ್ಟ ಸ್ನೇಹ ಸಹವಾಸವನ್ನ ಬಿಡಿಸಕ್ಕೆ ಈ ಟೆಲಿಪತಿ ಅನ್ನೋದು ಅತ್ಯುತ್ತಮವಾದ ಸಾಧನ. ಇದೇ 1ನೇ ತಾರೀಕು ಮೇನಲ್ಲಿ
ಅದು ಟೆಲಿಪತಿ ಅಂತ ನಾ ಮಾಡೋ ಕೋರ್ಸ್, 9 ಗಂಟೆಗಳ ಕೋರ್ಸ್ ಅದು. ಸೊ ಆ ಶಿಬಿರವನ್ನ ಮಾಡಿದೆ. ಈ ಶಿಬಿರದಲ್ಲಿ ಭಾಗವಹಿಸಿದ್ದವರು ಹೆಚ್ಚಿನವರು ಮಕ್ಕಳ ಸಮಸ್ಯೆಯಿಂದ, ಗಂಡ ಮಕ್ಕಳಿಂದ ಕಷ್ಟಪಡ್ತಾ ಇದ್ದವರು, ಕುಟುಂಬದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದವರು. ಕ್ಲಾಸ್ ಅಲ್ಲಿ ತುಂಬಾ ಆಸಕ್ತಿಯಿಂದ ಕೇಳಿಸ್ಕೊಂಡಿದ್ದೇ ಅಲ್ಲದೆ ಪ್ರಾತ್ಯಕ್ಷಿಕೆಯಲ್ಲಿ ಕೂಡ ತುಂಬಾ ಒಳ್ಳೆ ಅನುಭವವನ್ನ ಪಡೆದವರು, ಕ್ಲಾಸ್ ಬಗ್ಗೆ ಬಹಳ ಸಂತೋಷ ವ್ಯಕ್ತಪಡಿಸೋದು. ಸೊ ಪ್ರಾತ್ಯಕ್ಷಿಕೆ ಮಾಡ್ತಾ ಇರೋ ಟೈಮ್ನಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಾಯಿಗಳನ್ನು ಸಾಕಿದ್ದಾರೆ, ಅದು ಬೊಗಳಕ್ಕೆ ಶುರುವಾಯಿತು. ಅವ್ರಿಗೆ ನಾನು ಟೆಕ್ನಿಕ್ ಹೇಳ್ಕೊಟ್ಟಿದ್ದೆ, ಹೇಳ್ಕೊಟ್ಬಿಟ್ಟು ಹೇಳಿದೆ, ಇಷ್ಟು ಜನನು ಸೇರ್ಬಿಟ್ಟು ಆ ನಾಯಿ ಮುಖ ನೋಡ್ದಿದ್ರು ಪರವಾಗಿಲ್ಲ, ಬೊಗಳ್ತಾ ಈಗ ಬೊಗಳ್ತಾ ಇದೀಯಲ್ಲ ನಾಯಿ, ನೀನು ಬೊಗಳೋದನ್ನ ನಿಲ್ಲಿಸ್ತಾ ಇದೀಯಾ, ನಮ್ಮ ಪ್ರಾತ್ಯಕ್ಷಿಕೆಗೆ ಯಾವುದೇ ರೀತಿ ಅಡಚಣೆ ಆಗದಂಗೆ ಪ್ರಾತ್ಯಕ್ಷಿಕೆ ಮುಗಿಯೋವರೆಗೂ ನೀನು ಆರಾಮಾಗಿ ಸದ್ದು ಮಾಡದೆ ಇರ್ತಾ ಇದೀಯ ಅನ್ಬಿಟ್ಟು ಒಂದು ಥಾಟ್ ಬಂದಿದ್ದ, ಭಾಗವಹಿಸಿದ ಎಲ್ರಿಗೂ ಸೇರಿಸ್ಬಿಟ್ಟ ಒಂದು ಥಾಟ್ ಕೊಡಿ ಅಂದ್ರೆ ನೀವು ನಂಬ್ತೀರೋ ಬಿಡ್ತೀರೋ, ಆ ಕ್ಷಣ ಬಂದು ಬೊಗಳ್ತಾ ಇದ್ದಿದ್ ನಿಲ್ಸಿದ್ದು 40 ನಿಮಿಷದ ಪ್ರಾತ್ಯಕ್ಷಿಕೆ ಮುಗಿಯೋವರೆಗೂ ಒಂದು ಸಲನೂ ಬೊಗಳ್ಲೇ ಇಲ್ಲ. ಅವರೆಲ್ಲ ಆಶ್ಚರ್ಯ ಪಟ್ಬಿಟ್ರು, ಪ್ರಾಣಿಗಳಿಗೂ ಕೂಡ ನಾವು ಈ ತರ ಕಳಿಸ್ಬಹುದಾ ಅಂತ. ನಮ್ಮ ಮನೆಯಲ್ಲಿ ಪಾರಿಜಾತ ಗಿಡ ಇತ್ತು, ಅದಕ್ಕೆ ಬಿಳಿ ಸುಂಕಿನ ಕಂಬಳಿ ಹುಳ, ಕೆಂಪು ತಲೆ ಇರುವಂತ ಸುಂಕಿನ ಕಂಬಳಿ ಹುಳ ಬಂದ್ಬಿಟ್ಟಿತ್ತು. ನಾನು ಕೆಳಗಡೆ ಮಾಡಿ ಮೇಲೆ ಮನೆಯಿಂದ ಇಳಿದು ಕೆಳಗಡೆ ಮನೆಗೆ ಬರುವಾಗ ಆ ಗಿಡದ ಮೇಲೆ ಒಟ್ಟಿಗೆ ಒಂದು 8-10 ಕಂಬಳಿ ಹುಳ ಒಟ್ಟಾಗಿರೋದು ಆ ಬೆಳ್ಳಿಗೆ ಕೆಂಪುಗೆ ನಂಗೆ ಕಾಣಿಸಿದ್ರಿಂದ ನಾ ಬಂದು ನಮ್ಮ ತಾಯಿಗೆ ಹೇಳಿದೆ, ಅಯ್ಯೋ ಇದಕ್ಕೇನಾರು ಔಷಧಿ ಹೊಡಿಬೇಕು ಅಂತ ಅನ್ಕೊಂಡು ನಮ್ಮ ಮನೆ ಒಳಗೆ ಬಂದು ನಮ್ಮ ಅಮ್ಮನಿಗೆ ಹೇಳಿದೆ, ಈ ತರ ಅಮ್ಮ ಏನಮ್ಮ ಗಿಡ ಅಲ್ಲಾಡಿಸ್ಬಿಟ್ಟು ಹೂವನ್ನ ಆರಿಸ್ಕೋತೀರಾ, ಕಂಬಳಿ ಹುಳ ಇದೆ, ಬಿದ್ದು ಸುಂಕಾದ್ರೆ ಕಷ್ಟ ಆಗುತ್ತೆ, ಅದಕ್ಕೇನಾರು ಔಷಧಿ ಹೊಡಿಬೇಕು, ಬನ್ನಿ ತೋರಿಸ್ತೀನಿ, ನಾನು ಅಷ್ಟು ದೊಡ್ಡ ಕಂಬಳಿ ಹುಳಾನೇ ನೋಡಿರ್ಲಿಲ್ಲ, ಆ ತರ ಇದೆ ಅದು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ತಾಯಿನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕಂಬಳಿ ಹುಳಿನೇ ಇಲ್ಲ ಗಿಡದಲ್ಲಿ, ಎಷ್ಟು ಒಂದ್ 2 ನಿಮಿಷನ ವ್ಯತ್ಯಾಸ ಇಲ್ಲ. ಅಂದ್ರೆ ನಾನೇನ್ ಹೇಳಿದೆ, ಅಯ್ಯೋ ಅಯ್ಯೋ ಇಷ್ಟೊಂದ್ ಕಂಬಳಿ ಹುಳ, ಇದಕ್ಕೇನಾರು ಔಷಧಿ ಹೊಡಿಬೇಕು, ನಮ್ಗೆ ಯಾರಿಗಾರ ತಗ್ಲಿಬಿಟ್ರೆ ಸುಮ್ನೆ ಸುಂಕದು ಅಂತ ಅನ್ಕೊಂಡು ನಾನು ಬಂದಲ್ಲ, ಆ ಥಾಟ್ನ ಆ ಕ್ಷಣ ಮಾತ್ರದಲ್ಲಿ ಆ ಹುಳುಗಳು ಗ್ರಹಿಸಿ ಆದ್ರೂ ಗಿಡದ ಇನ್ನೊಂದು ಭಾಗಕ್ಕೆ ಹೋಗ್ಬಿಟ್ಟು ನನಗ್ ಕಾಣದೇ ಇರೋ ಜಾಗಕ್ಕೆ ಹೊರಟೋಗ್ಬಿಟ್ಟಿತ್ತು. ಹಾಗಾಗಿ ಆ ನಾಯಿಗೆ ಥಾಟ್ ಕೊಟ್ವಿ, ಅದು 40 ನಿಮಿಷ ಒಂದ್ಸಲನು ಬೊಗಳಿಲ್ಲ ಪ್ರಾತ್ಯಕ್ಷಿಕೆ, ಸುಪ್ತ ಮನಸ್ಸನ್ನು ಎಚ್ಚರ ಮಾಡ್ಕೊಳ್ಳೋ ಪ್ರಾತ್ಯಕ್ಷಿಕೆ ಸರಿಯಾಗಿ ನಡೀತು. ಕಂಬಳಿ ಹುಳು ಈಗ ಅಂದ ತಕ್ಷಣ ಅದು ತಪ್ಪಿಸ್ಕೊಂಡ್ಬಿಡ್ತು. ಅದರಿಂದ ಸೊ ಪ್ರಾಣಿಗಳಿಗೆ ಗಿಡ ಮರಗಳಿಗೂ ಕೂಡ ನಾವು ಕೊಡ್ಬೋದು ಅನ್ನೋದನ್ನ ಸಂತೋಷ ಆಯ್ತು. ಧ್ಯಾನದ ಮೂಲಕ, ಚಿಂತನೆಗಳ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬಹುದು, ಸಮಸ್ಯೆಗಳಿಂದ ಹೊರಬರಬಹುದು. ಅಂದ್ರೆ ನಮ್ಮ ಚಿಂತನಾ ಶಕ್ತಿ ಸಾಮಾನ್ಯದ್ದಲ್ಲ, ಅತಿ ವಿಶೇಷ ಇದು. ಪ್ರತಿಯೊಬ್ಬ ಪ್ರತಿ ಕುಟುಂಬದ ಪ್ರತಿಯೊಬ್ಬ ಮಹಿಳೆ ಕೂಡ ಈ ಟೆಲಿಪತಿನ ಕಲಿತು ಅವರವರ ಕುಟುಂಬವನ್ನ ಸರಿದಾರಿಯಲ್ಲಿ ತಗೊಂಡು ಹೋಗ್ಬಹುದು, ಸಂಸಾರವನ್ನ ಸರಿತೂಗಿಸ್ಬಹುದು, ಮಕ್ಕಳಲ್ಲಿ ಪರಿವರ್ತನೆ ತರಬಹುದು ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಇಲ್ಲೊಂದು ನಿಮ್ಮ ಪ್ರಶ್ನೆ ಬರ್ಬೋದು, ಯಾಕೆ ಹೆಂಗಸರು ಕಲಿಬೇಕು, ಗಂಡಸರು ಯಾಕೆ ಕಲಿಬಾರ್ದು? ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೆಣ್ಮಕ್ಳಿಗಿಂತನೂ ಹೆಂಗಸರಿಗಿಂತನೋ ತಾಯಂದ್ರಿಗಿಂತನೋ ಸಹನೆ ಗಂಡಸರಿಗೆ ಕಡಿಮೆ. ಅದಕ್ಕೆ ಮಕ್ಕಳಿಗೆ ಏನಾರ ಲೆಕ್ಕ ಹೇಳ್ಕೊಡಿ ಅಂತ ಕೂಡ್ಸಿದ್ರೆ ಒಂದ್ 7 ಲೆಕ್ಕ ಹೇಳ್ಕೊಡ್ತಾರೆ, ಒಂದ್ 8 ಬೀಳ್ತಿರೋದು, ಇನ್ನೊಂದ್ ಲೆಕ್ಕ ಹೇಳ್ಕೊಡ್ತಾರೆ ಇನ್ನೊಂದು ಟೀಚರ್ ಅನ್ ಬೈತಾರೆ, ಇನ್ನೊಂದ್ ಲೆಕ್ಕ ಹೇಳ್ಕೊಡ್ತಾರೆ ಸ್ಕೂಲ್ ಅನ್ ಬೈತಾರೆ. ಹಾಗಾಗಿ ಸಹನೆ ತಾಳ್ಮೆ ಎಲ್ಲ ಹೆಣ್ಣಿಗೆ ಹೆಚ್ಚಿರೋದ್ರಿಂದ ಯಾ ಮತ್ತೆ ಹೆಚ್ಚಿನ ಜವಾಬ್ದಾರಿ ಮಕ್ಕಳ ಜೊತೆ ಆಗ್ಲಿ ಮನೆ ಜೊತೆ ಇರುವಂತ ಅವ್ರು ಹೆಣ್ಣು ಮಕ್ಕಳಾದ್ರಿಂದ ಅವರು ಕಲಿತು ಮನೆಯಲ್ಲಿ ಪರಿವರ್ತನೆ ತರಬಹುದು, ಈ ಒಂದು ಮಕ್ಕಳಲ್ಲಿ ಪರಿವರ್ತನೆ ತರಬಹುದು. ಈ ಚಿಂತನಾ ಶಕ್ತಿ ಮನೋಶಕ್ತಿ ಔಷಧಿಯಾಗಿ ಪರಿಹಾರವಾಗಿ ಅಭಿವೃದ್ಧಿಗಾಗಿ ಬಳಸಕ್ಕೆ ಸಾಧ್ಯ. ಅದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಮನಸ್ಸಿನ ಸ್ಥಿತಿ ನಂಬಿಕೆ ಮತ್ತು ಸಾಧನೆಯ ಆಧಾರದ ಮೇಲೆ ಕೆಲಸ ಮಾಡುತ್ತೆ. ಎಚ್ಚರ ಮನಸ್ಸಿನ ಮೂಲಕ ಸುಪ್ತ ಮನಸ್ಸನ್ನ ಎಚ್ಚರಿಸೋ ಮೂಲಕ ಬಳಸಬಹುದಾಗಿದೆ. ಎಚ್ಚರ ಮನಸ್ಸು ಅನ್ನೋದು ಒಬ್ಬ ಮಾಲಿ ಇದ್ದಾಗೆ, ತೋಟವನ್ನ ನೋಡ್ಕೊಳ್ಳೋ ಮಾಲಿ ಇದ್ದಾಗೆ, ಸುಪ್ತ ಮನಸ್ಸು ಫಲವತ್ತಾದ ಮಣ್ಣಿದ್ದಾಗೆ, ಚಿಂತನೆಗಳು ಸಂಕಲ್ಪಗಳು ಬೀಜ ಇದ್ದಾಗೆ, ನಂಬಿಕೆ ಮತ್ತು ಪ್ರಯತ್ನಗಳು ಅನುಗುಣವಾದ ವಾತಾವರಣ ಇದ್ದಾಗೆ, ಮುಂದೆ ಬರುವಂತಹ ಬೆಳೆನೆ ಫಲಿತಾಂಶ ಬಿತ್ತಿದಂತೆ ಬೆಳೆ. ನಮ್ಮ ಚಿಂತನೆ ನಮ್ಮ ಸಂಕಲ್ಪ ಯಾವಾಗ ಮತ್ತು ಹೇಗೆ ಶಕ್ತಿಯಾಗಿ ಕೆಲಸ ಮಾಡುತ್ತೆ? ನಮ್ಮ ಆಲೋಚನೆಗಳು ಚಿಂತನೆಗಳು ಸಕಾರಾತ್ಮಕವಾಗಿದ್ದಾಗ, ನಮ್ಮ ಸುಪ್ತ ಮನಸ್ಸು ಜಾಗೃತವಾಗಿರುವಾಗ, ಮೆದುಳಿನ ತರಂಗಗಳು ಆಲ್ಫಾ ಸ್ಥಿತಿಯಲ್ಲಿರುವಾಗ, ನಮಗೆ ನಾವೇ ಕೊಟ್ಕೊಳ್ಳುವಂತಹ ಸಲಹೆಗಳು ಪ್ರಭಾವಶಾಲಿಯಾಗಿ ಕೆಲಸ ಮಾಡುತ್ತೆ. ಎಚ್ಚರ ಸ್ಥಿತಿಯಲ್ಲಿ ಇಂದ್ರಿಯಗಳು ಎಡ ಮೆದುಳು ಕ್ರಿಯಾತ್ಮಕವಾಗಿದ್ದಾಗ ಕೆಲಸ ಮಾಡುತ್ತೆ, ಬೀಟಾ ತರಂಗಗಳಾಗಿರುತ್ತೆ.
ಸುಪ್ತ ಮನಸ್ಸು, ಒಳ ಮನಸ್ಸು ಕ್ರಿಯಾತ್ಮಕವಾಗಕ್ಕೆ ಸಾಧ್ಯ ಧ್ಯಾನ ಸ್ಥಿತಿಯಲ್ಲಿ, ಅರೆನಿದ್ರಾ ಸ್ಥಿತಿಯಲ್ಲಿ, ಆಲೋಚನಾರಹಿತ ಸ್ಥಿತಿಯಲ್ಲಿ ಹಾಗೂ ಬೆಳಗಿನ ಜಾವ ಸುದೀರ್ಘ ನಿದ್ರೆಯಿಂದ ಎಚ್ಚರಾದಾಗ. ಆ ಸುಪ್ತ ಸ್ಥಿತಿಯಲ್ಲಿ ಮೆದುಳು ಆಲ್ಫಾ ತರಂಗಗಳನ್ನು ಒಳಗೊಂಡಿರೋದ್ರಿಂದ ಆ ಸಮಯದಲ್ಲಿ ಎದ್ದವರು ಈ ಸ್ಥಿತಿಯನ್ನ ವೇಸ್ಟ್ ಮಾಡ್ಕೊಳ್ಳದೆ ಧ್ಯಾನದಲ್ಲಿ ಕೂತ್ಕೊಂಡು ನಿಮಗೆ ನೀವು ಕಳಿಸ್ಕೋಬಹುದು, ಇದನ್ನ ಬೇರೆಯವ್ರಿಗೂ ಕಳಿಸ್ಬೋದು. ಈ ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯ ಎಷ್ಟು ಅಂದ್ರೆ, ಎಚ್ಚರ ಮನಸ್ಸಿಗಿಂತ ಸುಪ್ತ ಮನಸ್ಸು 9 ಪಟ್ಟು ಶಕ್ತಿಶಾಲಿ. ಚಿತ್ರ ರೂಪದಲ್ಲಿ ಹಿಂದಿನ ಜನ್ಮಗಳ ನೆನಪಿನ ಭಂಡಾರ ಅದು. ಸುಪ್ತ ಮನಸ್ಸು ನಮ್ಮ ನಂಬಿಕಸ್ಥ ಸ್ನೇಹಿತ ಹಾಗೂ ಮಾರ್ಗದರ್ಶಕ. ನಮ್ಮಿಂದಾಗಿರುವಂತಹ ತಪ್ಪು ಸಂಕಲ್ಪಗಳನ್ನ ನಾವು ಈಗ ತಿದ್ಕೋಬಹುದು, ಪುನರ್ರಚಿಸ್ಕೋಬಹುದು. ನಮ್ಮ ಸೂಚನೆಗಳನ್ನ ಯಥಾವತ್ತಾಗಿ ಪಾಲಿಸುತ್ತೆ, ಬಲ ಮೆದುಳಿನ ಜೊತೆ ಕಾರ್ಯನಿರ್ವಹಿಸುತ್ತೆ. ಯಾವಾಗ ನಾವು ಈಗ ಒಂದೊಂದು ಮನೆಯಲ್ಲಿ ಒಬ್ಬೊಬ್ರು ಬಹಳ ನೆಗೆಟಿವ್ ಆಗಿರ್ತಾರೆ, ಏನೇ ಮಾಡಕೊಟ್ರು ಹೊರಟಿಯ ಮಾಡಕ್ಕೆ ಹೋ ಹೋ ಮಾಡಬಾಡು, ಅವೆಲ್ಲ ನೀನು ಒಬ್ಬ ಉದ್ಧಾರ ಆಗೋದ್ ಬಾಕಿ ಇತ್ತು ಅನ್ನೋರು ಇರ್ತಾರೆ, ಡಿಸ್ಕರೇಜ್ ಮಾಡೋರು ಇರ್ತಾರೆ, ನಕಾರಾತ್ಮಕವಾಗಿ ಮಾತಾಡ್ತಿರ್ತಾರೆ. ಅದ್ ಯಾಕೆ ಹಾಗಾಗಿರ್ತಾರೆ ಅಂದ್ರೆ, ಅನಾಹತ ಚಕ್ರ ಮತ್ತೆ ಮಣಿಪುರ ಚಕ್ರ ಏನಿದೆಯೋ ಅದು ಅವುಗಳ ತಿರುಗುವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ ಮಾನಸಿಕ ಹಾಗೂ ಭಾವನಾತ್ಮಕ ಶರೀರಗಳಲ್ಲಿ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ ಯೋಚನೆ ಆಲೋಚನೆಗಳು ನಕಾರಾತ್ಮಕವಾಗಿ ಪರಿಣಮಿಸುತ್ತೆ. ನಾವು ಹೇಗೆ ಮೊಬೈಲ್ ಚಾರ್ಜ್ ಮಾಡ್ಕೋತೀವೋ ಹಾಗೆ ಪ್ರತಿದಿನ ನಿಯಮಿತವಾಗಿ ರೆಗ್ಯುಲರ್ ಆಗಿ ಧ್ಯಾನ ಮಾಡ್ತಾ ಬಂದ್ರೆ ನಮ್ಮ ಚಕ್ರಗಳು ಸುಸ್ಥಿತಿಯಲ್ಲಿರುತ್ತೆ, ಶಕ್ತೀಕರಣ ಆಗ್ತಿರುತ್ತೆ, ಚಾರ್ಜ್ ಆಗ್ತಾ ಇರುತ್ತೆ, ಕ್ಲೆನ್ಸ್ ಆಗ್ತಾ ಇರುತ್ತೆ. ಪಿರಮಿಡ್ ಧರಿಸಿ ಧ್ಯಾನದಲ್ಲಿ ತೊಡಗಿ ಸೂಕ್ಷ್ಮ ರೂಪ ವಿಶ್ವಶಕ್ತಿಯನ್ನು ನಮ್ಮ ಸಹಸ್ರಾರು ಚಕ್ರದ ಮೂಲಕ ಬರಮಾಡಿಕೊಳ್ಳುವಾಗ ನಮ್ಮ ದೇಹದೊಳಗಿರುವಂತಹ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ಉಂಟಾಗುವಂತಹ ವ್ಯತ್ಯಾಸಗಳನ್ನ, ಅಡಚಣೆಗಳನ್ನು ಹೋಗಲಾಡಿಸಿ ಸೋರಿಕೆಯನ್ನು ಕೂಡ ತಡೆಗಟ್ಟೋದ್ರಿಂದ ನಮ್ಮ ಎನರ್ಜಿ ಬಾಡೀಸು, ಚಕ್ರಾಸ್ ಎಲ್ಲ ಕ್ಲೆನ್ಸ್ ಆಗೋದ್ರಿಂದ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ, ನಾವು ಆರೋಗ್ಯವಾಗಿರ್ಬೇಕು ಅಂತಂದವರು, ನನ್ನ ಆರೋಗ್ಯ ಯಾರಾದ್ರೂ ಈ ನಿಮ್ಮನ್ನ ಕೇಳ್ತಾರೆ, ಮಾತಾಡ್ತಾ ಹೇಗಿದ್ದೀರಾ, ಹೇಗಿದೆ ಆರೋಗ್ಯದ, ಅಯ್ಯೋ ನನ್ನ ಕತೆ ಕೇಳ್ತೀರಾ, ಏನಾಯ್ತು ಅಂತೀರಾ ಅಂತ ಕತೆಗಳು ಹೇಳಕ್ ಶುರು ಮಾಡಿದ್ರೆ ದೇಹ ತನ್ನಂತೆ ತಾನೇ ರೋಗನ ಹೀಲ್ ಮಾಡ್ಕೊಳ್ತಾ ಇರೋದು ಮತ್ತೆ ತಿರುಗಿ ಹಳೆ ಸ್ಥಿತಿಗೆ ಹೋಗುತ್ತೆ. ಯಾಕೆಂದ್ರೆ ನಿಮ್ಮ ಮನಸ್ಸಿಸ್ಥಿತಿ ಎಲ್ಲಿಗೋಯ್ತೋ, ಯಾವಾಗ ಆರೋಗ್ಯ ಇರ್ಲಿಲ್ವೋ ಆ ಸ್ಥಿತಿಗೆ ಮತ್ತೆ ವಾಪಸ್ ಹೋಗುತ್ತೆ. ಯಾರಾದ್ರೂ ನಿಮ್ಮನ್ನ ಹೇಗಿದ್ದೀರಾ ಅಂತ ಕೇಳಿದ್ರೆ ಪರವಾಗಿಲ್ಲಪ್ಪ ಹುಷಾರಾಗಿದ್ದೀನಿ, ಬೆಟರ್ ಬೆಟರ್ ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಮನಸ್ಸಿನ ಸ್ಥಿತಿ ಬೆಟರ್ ಬೆಟರ್ ಆಗ್ತಾ ಬರುತ್ತೆ. ಹಾಗೇನೆ ಆರ್ಥಿಕ ಮುಗ್ಗಟ್ಟಿರೋರು ಏನ್ ಹೇಳ್ತಿರ್ತಾರೆ ಅಂದ್ರೆ, ನನ್ನ ಆರ್ಥಿಕ ಸ್ಥಿತಿ ಉತ್ತಮಗೊಳ್ತಾ ಇದೆ, ನನ್ನ ಖರ್ಚಿಗೆ ಬೇಕಾಗುವಷ್ಟು ಆದಾಯ ಉತ್ಪತ್ತಿ ಆಗ್ತಾ ಇದೆ, ನ್ಯಾಯಯುತವಾಗಿ ನೈತಿಕವಾಗಿ ಸಂಪಾದನೆ ಮಾಡಕ್ಕೆ ಅವಕಾಶ ಲಭ್ಯವಾಗ್ತಿದೆ ಅಂತ ಹೇಳ್ಬೇಕವರು. ಮೈ ಫಿನಾನ್ಷಿಯಲ್ ಪೊಸಿಷನ್ ಈಸ್ ಬೆಟರ್ ಬೆಟರ್ ಅಂತ ಹೇಳ್ಕೋಬೇಕೇ ಹೊರತು ನನ್ನ ಫಿನಾನ್ಷಿಯಲ್ ಪೊಸಿಷನ್, ನಾನು ಪಾಪರ್ ಎದ್ದೋಗ್ತಾ ಇದ್ದೀನಿ, ಬರೀ ಸಾಲದಲ್ಲೇ ಜೀವನ ಮಾಡ್ತಾ ಇದ್ದೀನಿ, ಇನ್ನೂ ದುಡ್ಡು ಬೇಕು ಅಂದ್ರೆ ಭಿಕ್ಷೆ ಎತ್ಬೇಕಷ್ಟೇ ಅಥವಾ ಯಾರ್ದಾರು ತಲೆ ಒಡಿಬೇಕಷ್ಟೇ ಅಂತ ಹೇಳುವಂತ ವ್ಯಕ್ತಿಗಳು ಇರ್ತಾರೆ. ಈ ತರ ಎಲ್ಲ ನಕಾರಾತ್ಮಕವಾಗಿ ಚಿಂತನೆ ಮಾಡಬಾರ್ದು, ಮಾಡಿದ್ರೆ ಅದನ್ನೇ ಮಾಡಬೇಕಾಗಿ ಕೂಡ ಬರಬಹುದು. ಹಾಗಾಗಿ ನಮ್ಮ ಚಿಂತನೆಗಳು ಸಕಾರಾತ್ಮಕವಾಗಿರ್ಬೇಕು. ಆ ತರ ನಕಾರಾತ್ಮಕವಾಗಿ ಮಾತಾಡೋರು ಅದಕ್ಕೆ ಹುರಿದುಂಬಿಸಿ ಇನ್ನೂ ಇನ್ನೂ ನನ್ನಿಂದ ಹಂಗಂತೀಯ, ನಾನು ಇನ್ನೂ ಇಂದ ಹೇಳ್ತೀನಿ ಅಂತ ಇನ್ನೂ ಏನೋ ಹೇಳಿದ್ರೆ ಒಂದ್ ಟವೆಲ್ ಹಾಸ್ಕೊಂಡು ದೇವಸ್ಥಾನ ಮುಂದೆ ಕೂತ್ಕೋಬೇಕು ನಾನು, ಈ ತರದ್ ಏನ್ ಹೇಳ್ತಾರೋ ಆ ಸಿಚುಯೇಷನ್ ಅನ್ನ ನಾನೇ ಮಾಡ್ಕೊಳ್ತಾ ಇರ್ತೀನಿ. ಆದ್ರಿಂದ ಸಕಾರಾತ್ಮಕವಾಗಿ ಅಭಿವೃದ್ಧಿಕಾರಕವಾಗಿ ಪುರೋಗತಿಯಾಗಿ ನಾನು ಆಲೋಚನೆ ಮಾಡಿದ್ರೆ ಅದೇ ಆಗುತ್ತೆ. ಹಾಗೇನೆ ವಿದ್ಯಾರ್ಥಿಗಳು ಈಗೆಲ್ಲ ಒಂದು ಲಾ ಆಫ್ ಅಟ್ರಾಕ್ಷನ್ನು, ವಿಷನ್ ಬೋರ್ಡ್ ಅವೆಲ್ಲ ಶುರುವಾಗಿದೆ. ವಿದ್ಯಾರ್ಥಿಗಳು ನನಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇದೆ, ನನ್ನಲ್ಲಿ ಏಕಾಗ್ರತೆ ಇದೆ, ನೆನಪಿನ ಶಕ್ತಿ ಅಗಾಧವಾಗಿದೆ, ನಾನು ಯಶಸ್ವಿ ಆಗ್ತಾ ಇದ್ದೀನಿ ಅನ್ನೋ ಆತ್ಮವಿಶ್ವಾಸ ನನ್ನಲ್ಲಿದೆ ಅಂತ ದೇಹ ಆತ್ಮ ಮನಸ್ಸಿಗೆ ಯಾವ ಒಂದು ಗುಣಗಳು ವಿದ್ಯಾರ್ಥಿಗೆ ಬೇಕೋ ಅದನ್ನ ವಿಷನ್ ಬೋರ್ಡ್ ಅಂತ, ಐ ಹ್ಯಾವ್ ಎಕ್ಸಲೆಂಟ್ ಮೆಮರಿ, ಆ ವಂಡರ್ಫುಲ್ ಕಾನ್ಸಂಟ್ರೇಷನ್, ಈ ತರದ್ದೆಲ್ಲ ಬರ್ಕೊಂಡು ಆ ವಿಷನ್ ಬೋರ್ಡ್ ಅನ್ನ ದಿನಕ್ಕೆ 4-5 ಸಲ ಇನ್ ಮಲ್ಟಿಪಲ್ಸ್ ಆಫ್ 3 ಟೈಮ್ಸ್ ಹೇಳ್ತಾ ಬಂದ್ರೆ ಯಾವ ಗುಣ ಸ್ವಭಾವ ವಿದ್ಯಾರ್ಥಿನೇ ಮಾಡ್ಬೇಕು ಅಂತಿಲ್ಲ, ಆದ್ರೆ ವಿದ್ಯಾರ್ಥಿಗಳು ಮಾಡಿದ್ರೆ ಅವ್ರಿಗೆ ಅದರದ್ದು ಫಲ ಗೊತ್ತಾಗುತ್ತೆ. ಆ ಸಣ್ಣ ವಯಸ್ಸಲ್ಲಿ ಅವ್ರಿಗೆ ಪರಿಚಯಿಸಿದ್ದೆ ಆದ್ರೆ ಮುಂದೆ ಅತ್ಯದ್ಭುತ ವ್ಯಕ್ತಿ ಆಗ್ಬೋದು. ಹಾಗಾಗಿ ನಾವು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾ, ಈ ಒಂದು ಚಿಂತನಾ ಶಕ್ತಿ ಅನ್ನೋದು ಭಗವಂತ ನಮಗೆ ಕೊಟ್ಟು ನಿನ್ನ ಉದ್ಧಾರವನ್ನ ನೀನೇ ಮಾಡ್ಕೋ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಇರೋದನ್ನೇ ಗುರುತಿಸದೇನೆ ನಮ್ಮ ಜೀವನವನ್ನ ವ್ಯರ್ಥ ಮಾಡ್ಕೊಳ್ಳೋ ಬದಲಿಗೆ ಧ್ಯಾನದ ಮೂಲಕ ನಮ್ಮ ಶಕ್ತಿಯು ಚಿಂತನಾ ಶಕ್ತಿಯನ್ನ ಶಕ್ತಿಯುತಗೊಳಿಸಿ ಅವಶ್ಯಕತೆಗೆ ತಕ್ಕಂತೆ ಗುರಿಯನ್ನ ನಾವೇ ನಿರ್ಧಾರ ಮಾಡಿ
ಆ ಗುರಿಯನ್ನ ಅಚೀವ್ ಮಾಡಕ್ ಏನ್ ಬೇಕೋ ಆ ಒಂದು ಗುಣ ಸ್ವಭಾವಗಳನ್ನ ನಾವೇ ಬೆಳೆಸ್ಕೊಂಡು ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ತಂದ್ಕೊಂಡು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳೋಣ. ಭಗವಂತ ಕೊಟ್ಟಿರುವಂತ ಈ ಒಂದು ಸುಂದರವಾದ ಶಕ್ತಿಯುತವಾದ ಒಂದು ಪವಾಡಯುತವಾಗಿ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳಕ್ ಕೊಟ್ಟಿರೋ ಬೇಕಿರುವಂತ ಮನಸ್ಸು ಬುದ್ಧಿಗಳನ್ನ ಕೊಟ್ಟಿದ್ದಾನೆ. ಅದ್ರ ಮೂಲಕ ನಾವು ಅಜ್ಞಾನದಿಂದ ಹೊರಬರೋಣ, ಜ್ಞಾನಿಗಳಾಗೋಣ, ಧ್ಯಾನಿಗಳಾಗೋಣ. ಹತ್ತು ಹಲವಾರು ವಿಚಾರಗಳನ್ನ ಪ್ರಯೋಗದಿಂದ ಮಾಡಿ ನಮ್ಮ ಸಂತೋಷವಾದ ಜೀವನವನ್ನ, ಆನಂದದ ಜೀವನವನ್ನ ಸಾಗಿಸೋಣ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೇಳಿಸ್ಕೊಂಡಿದ್ದಕ್ಕೆ ತುಂಬಾ ಸಂತೋಷ. ಡಾಕ್ಟರ್ ರಂಗಸ್ವಾಮಿ ಅವರು ನನಗೆ ಈ ವಿಚಾರಗಳನ್ನ ತಿಳಿಸಕ್ ಒಂದು ಅವಕಾಶ ಮಾಡಿಕೊಟ್ಟಿದ್ದರಿಂದ ಅವ್ರಿಗೂ ಕೂಡ ಕೃತಜ್ಞತಾ ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಥ್ಯಾಂಕ್ ಯು ಮೇಡಮ್, ತುಂಬಾ ಧನ್ಯವಾದಗಳು. ಇಂದಿನ ದಿವಸನೂ ತುಂಬಾ ಆಳವಾದ ಜ್ಞಾನ ತಗೊಂಡಿದ್ವಿ ತಮ್ಮಿಂದ. ಸೊ ಈ ಚಿಂತನಾಶಕ್ತಿಯ ಭಾಗ ಎರಡರಲ್ಲಿ ಎಷ್ಟೋ ವಿಶೇಷಗಳು, ಎಷ್ಟೋ ವಿಜ್ಞಾನ ನೀವು ಹೇಳ್ಕೊಟ್ಟಿದ್ರಿ. ಖಂಡಿತವಾಗಿ ಇದೆಲ್ಲ ನಾವು ಪಾಲನೆ ಮಾಡಬೇಕಂದ್ರೆ ಸಮಯ ಬೇಕು. ಪ್ರತಿಯೊಬ್ಬರೂ ಇದು ಪದೇ ಪದೇ ಈ ವಿಡಿಯೋನ ನೋಡಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಜ್ಞಾನ ಒಂದೇ ಕಡೆ ಒಂದೇ ಸಮಯದಲ್ಲಿ ಕೊಡುವಾಗ ಅದು ಒಂದೇ ಸಾರಿ ಜೀರ್ಣ ಆಗಲ್ಲ. ಖಂಡಿತವಾಗಿ ನಾವೆಲ್ಲ ಮತ್ತೆ ಮತ್ತೆ ಮನನ ಮಾಡ್ಕೊಂತೀವಿ ಅಂತ ಹೇಳ್ತಾ ಇದ್ದೀನಿ ಮೇಡಮ್. ಸೊ ಇವತ್ತಿನ ಕಾರ್ಯಕ್ರಮ ಅದ್ಭುತವಾಗಿ ಈ ಜ್ಞಾನ ತಿಳ್ಕೊಂಡು ಸ್ನೇಹಿತರೆ. ಈಗ ನಾವು ಯಾವ್ದಾದ್ರು ಕ್ವಶನ್ಸ್ ಮತ್ತೆ ನಿಮ್ಮ ಅನುಭವ ಹಂಚ್ಕೋಬೇಕಂದ್ರೆ ಮೇಡಮ್ ಜೊತೆ ಮಾಡ್ಬೇಕಂದ್ರೆ ಮಾತಾಡ್ಬೇಕಂದ್ರೆ ದಯವಿಟ್ಟು ಕೈ ಎತ್ತಿ. ಅಶ್ವಿನ್ ಅವರೇ, ಒಂದು ನಿಮಿಷ. ಓಕೆ, ಅನ್ಮ್ಯೂಟ್ ಮಾಡ್ತೀನಿ. ನಮಸ್ಕಾರ ಮೇಡಮ್. ನಮಸ್ಕಾರ ಸರ್. ಮೇಡಮ್, ಎಷ್ಟು ಭಾಗ್ಯವಂತರು ನಾವೆಲ್ಲರೂ ಅಂತ ಅಂದ್ರೆ, ಇವತ್ತು ಭಾನುವಾರ, ಭಾನುವಾರ ಬಿಡು ಒಂದಿನ ಮಲ್ಕೊಂಡ್ರಾಯ್ತು, ಕೇಳೋಣ ಯೂಟ್ಯೂಬ್ ಅಲ್ಲಿ ಅಂತ ಒಂದು ಕ್ಷಣ ಯಾಮಾರಿದ್ದೆ. ಜೊತೆಗೆ ಫೋನ್ ಕೂಡ ಚಾರ್ಜು ಖಾಲಿ ಆಗ್ಬಿಟ್ಟಿತ್ತು. ತಳಮಳ ಶುರುವಾಗಿ ಈಗ ಫೋನ್ ಚಾರ್ಜ್ ಮಾಡಿ ನಾನು ಈಗ ಕೇಳಿದೆ ಮೇಡಮ್. ತುಂಬಾ ಖುಷಿ ಆಯ್ತು, ಎಷ್ಟೊಂದು ವಿಚಾರಗಳನ್ನ ತಿಳಿಸ್ಕೊಟ್ರಿ. ನೀವು ಅಶ್ವಿನಿ ದೇವತೆಗಳು ಅಂತ ಹೇಳ್ತಾ ಇದ್ದಾಗ ನನ್ನ ಹೆಸರುನು ಅಶ್ವಿನಿ, ಒಂಥರ ವೈಬ್ರೇಷನ್ ಆದಂಗೆ ಆಯ್ತು. ಆಮೇಲೆ ಟೆಲಿಪತಿ ಬಗ್ಗೆ ಇದೆಲ್ಲ ತಿಳಿಸ್ಕೊಟ್ರಿ ಮೇಡಮ್. ನಮ್ಮ ಚಿಂತನೆಗಳನ್ನು ತಡೆಯಲು ಧ್ಯಾನ ಸಾಧ್ಯ. ಹಾಗೆ ನಮ್ಮ ಚಿಂತನೆಗಳು ಬಲವಾಗಿಲ್ಲ ಅಂದ್ರೆ ಖಂಡಿತವಾಗಿ ಸೋಲು. ನಾವು ನಮ್ಮ ಚಿಂತನೆಗಳನ್ನು ಶುದ್ಧವಾಗಿರಿಸಲು ಏನೇನೆಲ್ಲ ಮಾಡ್ಬೇಕು ಅನ್ನೋದನ್ನ ತುಂಬಾ ಒಂದು ಎಕ್ಸ್ಪ್ಲನೇಷನ್ ತುಂಬಾನೇ ಕೊಟ್ರಿ. ಹಾಗೆ ಟೆಲಿಪತಿ ಬಗ್ಗೆ ನೀವು ತಿಳಿಸ್ಕೊಟ್ರಿ ಮೇಡಮ್, ತುಂಬಾ ಧನ್ಯವಾದಗಳು. ಮೇಡಮ್, ನನ್ನ ಕ್ವಶನ್ನು, ಈಗ ನಾವು ಯಾರ ಬಗ್ಗೆನಾದ್ರೂ ಚಿಂತೆ ಮಾಡ್ತೀವಿ, ಯೋಚಿಸಿದಾಗ ತಕ್ಷಣ ಅವ್ರದ್ದು ಕಾಲ್ ಬಂದಿರುತ್ತೆ ಅಥವಾ ಅವ್ರು ಬಂದು ನಮ್ ಕಣ್ ಮುಂದೆನೆ ಬಂದು ನಿಂತಿರ್ತಾರೆ. ನಮ್ಮ ಒಂದು ಆಲೋಚನೆ ಎಷ್ಟು ದೃಢವಾಗಿರುತ್ತೋ ಅವ್ರದ್ದು ಕೂಡ ಅಷ್ಟೇ ಆಗಿರ್ಬೇಕಾ ಅದು ನಡಿಬೇಕು ಅಂತ ಅಂದ್ರೆ ಮೇಡಮ್ ನನ್ನ ಪ್ರಶ್ನೆ. ಈಗ ಹೇಗೆ ಅಂತಂದ್ರೆ, ನಾವು ಎಲ್ರಿಗೂ ಮನುಷ್ಯ ಅನ್ನೋನು ಅಮೆರಿಕಾದಲ್ಲಿರ್ಲಿ ಇಂಡಿಯಾದಲ್ಲಿರ್ಲಿ ಯಾವುದೇ ಊರಲ್ಲಿ ಇದ್ರು ಅವನಿಗಿರುವಂತ ಶಕ್ತಿ ಸಾಮರ್ಥ್ಯಗಳು, ಅವನ ರಚನೆ ಎಲ್ಲ ಒಂದೇನೆ. ಆದ್ರೆ ನಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಇಂಟೆಲಿಜೆನ್ಸ್ ಲೆವೆಲ್ಸ್ ಇರುತ್ತೆ, ಅರ್ಥ ಮಾಡ್ಕೊಳ್ಳೋ ಲೆವೆಲ್ಸ್ ಇರುತ್ತೆ. ಹಾಗೇನೆ ಈ ಒಂದು ಥಾಟ್ ಮೂಲಕ ಕನೆಕ್ಟ್ ಆಗೋದು ಕೂಡ, ಇವಾಗ ಮದರ್ಸ್ ಆರ್ ಇಂಟ್ಯೂಟಿವ್ ಅಂತ ಹೇಳ್ತಾರೆ. ಅಂದ್ರೆ ಏನು, ಮಕ್ಕಳನ್ನ ಹಾಸ್ಟೆಲ್ ಏನಾರ ಓದಿಸ್ತಾ ಇದ್ರೆ, ಮಕ್ಕಳಿಗೇನಾರ ಅಲ್ಲಿ ಆರೋಗ್ಯ ತಪ್ಪಿದ್ರೆ, ಇಲ್ಲಿ ತಾಯಿಯರಿಗೆ ಏನೋ ತಳಮಳ ಸಂಕಟ ಆಗ್ಬಿಟ್ಟು, ಏನೋ ನಂಗೆ ಯಾಕೋ ಮಗು ಡಾಕ್ಟರ್ ಬರ್ತಿದ್ದೆ, ಹುಷಾರಾಗಿದಾನೋ ಇಲ್ವೋ ಗೊತ್ತಿಲ್ಲ, ಏನೋ ಸಂಕಟ ನಂಗೆ ತಡೆಯಕ್ಕಾಗಲ್ಲ ಅಂತ ಫೋನ್ ಮಾಡಿದ್ರೆ, ಅಮ್ಮ 2 ದಿವಸದಿಂದ ನಂಗೆ ಜ್ವರ ಅಂತಂದ್ರೆ ಅದಕ್ಕೆ ನಂಗೆ ಹಂಗಾಗಿದ್ದು ಅಂತ ನಮ್ಗೆ ಗೊತ್ತಾಗ. ಹಾಗೆ ಮದರ್ಸ್ ಆರ್ ಮೋರ್ ಇಂಟ್ಯೂಟಿವ್. ಮದರ್ ಇವಾಗ ಚಿಂತನೆಗಳು ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಎಲ್ರೂ ತಾಯಿ ಮಕ್ಕಳೇ ಆಗಿರಲ್ಲ. ಆದ್ರೂ ಲಾಪ್ಸಾಂಗ್ ರಾಮ್ಪ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಮನಸ್ಥಿತಿಯನ್ನ ಸಮಾಧಾನಕರವಾಗಿ ನಾವು ಇಟ್ಕೊಂಡಿದ್ರೆ ಸದಾ ಕಾಲನು ಈ ಪ್ರಕೃತಿಯಲ್ಲಿ ಚಿಂತನೆಗಳನ್ನ ಎಷ್ಟೊಂದು ಜನ ಹೊರಡಿಸ್ತಾ ಇರ್ತಾರೆ, ನಮ್ಮ ಸ್ಥಿತಿಯಲ್ಲಿ ಇರುವಂತಹ ನಮ್ಮದೇ ಮಾನಸಿಕ ಸ್ಥಿತಿಯಲ್ಲಿ ಇರುವಂತಹ ಅವ್ರ ಥಾಟ್ಗೆ ನಾವು ಕನೆಕ್ಟ್ ಆಗ್ಬಹುದು. ಸೊ ಹಾಗಾಗಿ ಮ್ಯಾನಿಫೆಸ್ಟ್ ಅಂತಂದ್ರೇನು, ನಾವೇನ್ ಅನ್ಕೊಂತೀವೋ ಅದು ಘಟಿಸೋದು, ವಾಸ್ತವದಲ್ಲಿ ಅದು ಆಗುವಂಥದ್ದು. ಹಾಗಾಗಿ ಅವರವರ ಮನಸ್ಸಿನ ಸ್ಥಿತಿ, ಅವರವರ ಆಧ್ಯಾತ್ಮಿಕ ಸಾಧನೆಯ ಸ್ಥಿತಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಡೈರೆಕ್ಟ್ ಆಗಿ ಬಂದು ನಾವು ಅನ್ಕೊಂಡ ತಕ್ಷಣ ಬಂದು ನಿಂತ್ಕೊಳ್ಳೋದು ಆಗೋದೆ. ನೀವು ಯೋಗಿಯ ಆತ್ಮಕತೆ ನೀವು ಓದಿದ್ರೆ ಅದರಲ್ಲಿ ಇವರು ಮಹಾವತಾರ್ ಬಾಬಾಜಿ ಅವ್ರು ಹೇಳ್ತಾರೆ, ಒಂದ್ ಏಕಕಾಲದಲ್ಲಿ 1,000 ಕಡೆ ನಾವು ನಮ್ಮನ್ನ ನಾವು ಅಲ್ಲಿ ಪ್ರೆಸೆಂಟ್ ಮಾಡ್ಬೋದು, ಉತ್ಪತ್ತಿ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಶಕ್ತಿ ನಮ್ಗಿದೆ ಅಂತ. ಹಾಗಾಗಿ ಕೆಲವರು ಕನೆಕ್ಟ್ ಆದವರು ನಮ್ಗೆ ಎದುರುಗಡೆ ಬರ್ತಾರೆ,
ಕೆಲವರು ಕನೆಕ್ಟ್ ಆಗಲ್ಲ ಅಂತ. ಇವಾಗ ಎದುರುಗಡೆನೆ ಇದ್ರು 10 ಸಲ ಹೇಳಿದ್ರು ಕಲ್ ಬಂಡೆ ತರ ಕೂತಿರೋರು ಇಲ್ವಾ, ಹಾಗಾಗಿ ಅವರನ್ನ ನೀವು ಎಬ್ಸಕ್ಕೆ ಆಗದೆ ಇರೋ ತರ ಸ್ಥಿತಿಯಲ್ಲಿ ಇರಲ್ವಾ. ಹಾಗೇನೆ ಸೂಕ್ಷ್ಮದಲ್ಲಿ ಕನೆಕ್ಟ್ ಆಗೋರು ಇರ್ತಾರೆ, ಕನೆಕ್ಟ್ ಆಗದೆ ಇರೋರು ಇರ್ತಾರೆ. ಕನೆಕ್ಟ್ ಆಗೋರ್ಗೆ ಟೆಲಿಪತಿಕಲಿ ಮಾತಾಡಕ್ಕೆ ಸಾಧ್ಯ. ಓಕೆ ಓಕೆ, ಥ್ಯಾಂಕ್ ಯು ಮೇಡಮ್, ವೆಲ್ಕಮ್. ಥ್ಯಾಂಕ್ ಯು ಸೋ ಮಚ್ ಮೇಡಮ್. ಮಾಸ್ಟರ್ಸ್, ನಿಮ್ಮ ಅನುಭವ ಹಂಚಿಕೆ, ಏನ್ ಕ್ವಶನ್ ಇದ್ರು ದಯವಿಟ್ಟು ಕೇಳಿ, ಅದ್ಭುತವಾದ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಕಿರಣ್ ಕುಮಾರ್ ಮಾತಾಡಿ. ನಮಸ್ತೆ ಸರ್. ಮಾತಾಡಿ. ನಮಸ್ತೆ. ಹಲೋ ಹಾಂ ಮಾತಾಡಿ. ಮೇಡಮ್ ನಮಸ್ತೆ. ನಮಸ್ತೆ. ಮೇಡಮ್ ಆಕ್ಚುಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಬರ್ಕೊಂಡಿದ್ದೆ, ಏನಂದ್ರೆ ಭಗವಂತ ಇವತ್ತು ನನಗೆ ಈ ದೇಹ ಕೊಟ್ಟಿದ್ಯಾ, ಅದಕ್ಕೆ ತುಂಬಾ ಥ್ಯಾಂಕ್ಸ್. ನಾನು ಇಲ್ಲಿ ಏನ್ ಯಾವ ಉದ್ದೇಶಕ್ಕೆ ಬಂದಿದ್ದೀನಿ, ಮತ್ತೆ ಏನ್ ವಿಷಯಕ್ಕೋಸ್ಕರ ಬಂದಿದ್ದೀನಿ, ಮತ್ತೆ ನನ್ನ ಆತ್ಮನ ಸಾಕ್ಷಾತ್ಕಾರ ಹೆಂಗ್ ಉಳಿಸ್ಕೋಬೇಕು ಅನ್ನೋದು ಒಂದು ಪ್ರಶ್ನೆ ಬರ್ಕೊಂಡಿದ್ದೆ. ನನ್ಗೆ ಆಕ್ಚುಲಿ ಇವತ್ತು ಸಂಡೇ ಮೆಡಿಟೇಷನ್ ಇರಲ್ಲ ಇವತ್ತು ಅಂತ ಅನ್ಕೊಂಡೆ, ಸುಮ್ಮನೆ ಒಂದು 4 ಮುಕ್ಕಾಲಂಗೆ ಆನ್ ಮಾಡಿ ಇಟ್ಟಿದ್ದೆ. ಅದರಲ್ಲಿ ಸುಪ್ರಭಾತ್ ಬರ್ತಾ ಇತ್ತು, ಇವತ್ತಿದೆ ಅಂತ ಕನ್ಫರ್ಮ್ ಆಯ್ತು. ನಾನು ಏನ್ ಅನ್ಕೊಂಡಿದ್ದೀನೋ ಅದಕ್ಕೆಲ್ಲ ನೀವು ಉತ್ತರ ಹೇಳ್ತಾ ಬಂದ್ರಿ ಮೇಡಮ್. ಮನಸ್ಸು, ಮನಸ್ಸಿನ ಬಗ್ಗೆ ಹೇಳಿದ್ರಿ, ಎಚ್ಚರ ಮನಸ್ಸು, ಮತ್ತೆ ಸುಪ್ತ ಮನಸ್ಸು ಬಗ್ಗೆ ಹೇಳಿದ್ರಿ, ಮತ್ತೆ ವೈದ್ಯಕೀಯ ಅನ್ನೋದು ನಮ್ಗೆ ಹೇಗೆ ಸಹಕಾರ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಅದು ತುಂಬಾ ವಿಷಯಗಳು ನನಗೆ ಬೇಕಾಗಿತ್ತು, ಅದನ್ನೇ ಸಹಿತ ಹೇಳಿದ್ರಿ ಮೇಡಮ್. ಮತ್ತೆ ನಮ್ಮ ಜೀವನದಲ್ಲಿ ನಾವು ಒಂದೊಂದ್ಸಲ ಹೆಂಗೆ ಅಂದ್ರೆ ಸೋಂಬೇರಿಗಳಾಗಿರ್ತೀವಿ, ಕೆಲವೊಂದ್ಸಲ ಕೆಲವೊಂದು ಬುದ್ಧಿಗಳು ಗೊತ್ತಿರಲ್ಲ, ಮತ್ತೆ ಈ ತರದ್ದೆಲ್ಲ ವಿಷಯಗಳು ನನಗೆ ತುಂಬಾ ಬೇಕಾಗಿತ್ತು ಮೇಡಮ್, ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀರಾ ಮೇಡಮ್. ಯಾಕೆಂದ್ರೆ ಇದು ನನಗೆ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ತಿಳ್ಕೋಬೇಕು ಅಂತ ಆಸಕ್ತಿ ಇದೆ ಮೇಡಮ್. ಹೇಳಿ, ಯಾವ್ದ್ರ ಬಗ್ಗೆ ಆಸಕ್ತಿ ತಿಳಿಬೇಕು ಅನ್ನೋ ತೃಷೆ ಇದ್ರೆ ಆ ಜ್ಞಾನ ನಿಮ್ಗೆ ಹರಿದ್ ಬರುತ್ತೆ ಅಂತ ಆಧ್ಯಾತ್ಮಿಕ ವಿಜ್ಞಾನ ಹೇಳುತ್ತೆ. ಸೊ ನಾಲೆಜ್ ಫ್ರಮ್ ಆಲ್ ಸೈಡ್ಸ್, ಬಟ್ ನಿಮ್ಗೆ ಯಾವ್ದ್ರ ಬಗ್ಗೆ ಬೇಕು ಅನ್ನೋ ನಿಮ್ಮಲ್ಲಿ ತೃಷೆ. ತೃಷೆ ಅಂದ್ರೇನು? ಹಂಬಲ ಇರ್ಬೇಕು, ಹಸಿವಿರ್ಬೇಕು, ತಿಳ್ಕೋಬೇಕು ಅನ್ನೋ ಅಂತ ಒಂದು ಆ ಜ್ಞಾನ ತೃಷೆ ಇದ್ರೆ ಮಾತ್ರನೇ ಅದು ಹರಿದ್ ಬರುವಂತದ್ದು. ಅದಕ್ಕೆ ಒಂದು ಉದಾಹರಣೆ ಕೊಡಕ್ ಇಷ್ಟಪಡ್ತೀನಿ. ಈಗ ನೀವು ಹಸಿಮೆಣಸಿನ್ಕಾಯಿ ಎಲ್ಲ ಅಂಗಡಿನಲ್ಲಿ 10 ರೂಪಾಯಿಗೋ 5 ರೂಪಾಯಿಗೋ ತಗೊಂಬಂದಾಗ ಒಂದು ನ್ಯೂಸ್ ಪೇಪರ್ ಒಳಗಡೆ ಸುತ್ತ ಬಿಟ್ಟು ಕೊಡ್ತಾರೆ. ಆ ತರ ನಾನು ಯಾವ್ದೋ ಒಂದು ವಿಚಾರನ ತಿಳ್ಕೋಬೇಕು, ಆದ್ರೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ಅಂತ ಒದ್ದಾಡ್ತಾ ಇದ್ದೆ. ಅದ್ರ ಬಗ್ಗೆ ಪ್ರತಿದಿನಕ್ಕೊಂದ್ಸಲ ಥಾಟ್ ಬರೋದು, ಈ ವಿಚಾರ ಏನೋ ಗೊತ್ತಿಲ್ವಲ್ಲ, ತಿಳ್ಕೋಬೇಕು ಅಂತ. ಆವತ್ತು ನಮ್ಮನೆಯವರು ಹಸಿಮೆಣಸಿನ್ಕಾಯಿ ತಗೊಂಬಂದು ಪೇಪರ್ ಕೊಟ್ರು. ಅದ್ರ ಪೇಪರ್ ನಲ್ಲಿ ಸುತ್ತಿದ್ದನ್ನ ನಾನು ಓಪನ್ ಮಾಡಿದ್ರೆ ನಾನು ಯಾವ್ದ್ರ ಬಗ್ಗೆ ಹುಡುಕ್ತಾ ಇದ್ದು ಅದು ಆ ಪೇಪರ್ ಅಲ್ಲಿ ಇತ್ತು. ಸೊ ಇದು ನನಗೇನೋ ಒಂದು ಜ್ಞಾನವನ್ನ ಕೊಡ್ತು ಅಂದ್ರೆ, ಯಾವುದೇ ಪೇಪರ್ ಅನ್ನಾಗ್ಲಿ ಏನೇ ಆದ್ರೂ ಭಗವಂತ ನಮ್ಮ ಆಸ್ಟ್ರಲ್ ಮಾಸ್ಟರ್ಸ್ ಇರ್ಬೋದು, ಸೀನಿಯರ್ಸ್ ಇರ್ಬೋದು, ಯಾರೇನ್ ನಮ್ಗೆ ಒಂದು ಜ್ಞಾನವನ್ನ ನಾವು ಬೇಕು ಅಂತ ತೃಷೆ ಪಟ್ರೆ ಆಸೆ ಪಟ್ರೆ ಆ ಜ್ಞಾನವನ್ನ ಕೊಡಕ್ಕೆ ಯಾವ್ದ್ರ ಮೂಲಕ ಅನ್ನೋದನ್ನ ನನಗೆ ಹಸಿಮೆಣಸಿನಕಾಯಿ ಸುತ್ತಿದ ಪೇಪರ್ ಮೂಲಕ ಬಂತು. ಹಾಗಾಗಿ ನೀವು ಯಾವಾಗಲೂ ಯು ಹ್ಯಾವ್ ಟು ಕೀಪ್ ಯುವರ್ ಐಸ್ ಓಪನ್, ಯಾವ್ದಕ್ಕೆ? ಫಾರ್ ನಾಲೆಡ್ಜ್ ಜಸ್ಟ್. ಸೊ ನಿಮ್ಗೆ ಏನ್ ಬೇಕು ಅಂತ ಅನ್ಸಿತ್ತು ಅದು ಬಂದಿದೆ ಅಂದ್ರೆ ನೀವು ಥ್ಯಾಂಕ್ಸ್ ಹೇಳೋದು, ಗ್ರಾಟಿಟ್ಯೂಡ್ ಹೇಳೋದು ಅಭ್ಯಾಸ ಮಾಡ್ಕೋಬೇಕು. ಆಕ್ಚುಲಿ ಮೇಡಮ್ ಯದ್ಭಾವಂ ತದ್ಭವತಿ ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ರಿ. ಅದ ಹೆಂಗೆ ಅಂದ್ರೆ ಅದು ನಾವೇನೇ ಅಂದ್ರೆ ಕಾಮಧೇನು ಅನ್ನೋದು ನಾವು ಎಲ್ಲೆಲ್ಲೋ ಇದೆ, ಬೆಳಗ್ಗೆ ಎದ್ದು ಯಾರ್ಯಾರೋ ದೇವ್ರು ಇದು ಹಸು ಹೋಗ್ತಾ ಇದ್ರೆ ಅದ್ ಹಿಂದಗಡೆ ಎಲ್ಲ ನಮಸ್ಕಾರ ಮಾಡ್ಕೋತಾ ಇರ್ತಾರೆ, ಈ ತರದ್ದೆಲ್ಲ ತುಂಬಾ ನೋಡಿದೀವಿ. ಆದ್ರೆ ಅದು ನಮ್ಮಲ್ಲೇ ಇದೆ ಅನ್ನೋದನ್ನ ನೀವು ತುಂಬಾ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದೀರ ಮೇಡಮ್. ನಂಬಿಕೆಯಿಂದ ಆಚರಣೆ ಏನೇ ಇಟ್ಕೊಂಡಿದ್ರು ಹಾರ್ಮ್ಫುಲ್ ಆಗಿಲ್ಲ ಅಂದ್ರೆ ನಾವೇನು ತಲೆ ಕೆಡ್ಸ್ಕೋಬೇಕಿಲ್ಲ. ಹಸು ಬಾಲ ಮುಟ್ಟಿ ಕಣ್ ಗೋತ್ಕೋತಾರ, ಹಣೆ ಮುಟ್ಟಿ ಕಣ್ ಗೋತ್ಕೋತಾರ, ಒಟ್ಟಲ್ಲಿ 3 ಕೋಟಿ 33 ಕೋಟಿ ದೇವತೆಗಳು ಹಸುನಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ಒಂದು ಪ್ರಾಣಿನ ಗೌರವಿಸ್ತಾರೆ ಅಂತ ಮಾತ್ರನೇ ತಗೊಂಡು, ಅವುಗಳಲ್ಲೂ ಇರೋದು ಆತ್ಮ, ನನ್ನಲ್ಲಿ ಇರೋದು ಆತ್ಮ, ಎರಡರಲ್ಲೂ ಇರೋದು ಪರಮಾತ್ಮನ ಅಂಶ ಅನ್ನೋದನ್ನ ತಿಳ್ಕೊಂಡು ಅವ್ರು ಏನೇ ಮಾಡಿದ್ರು ಹಾರಂ ಮಾಡ್ಲಿಲ್ಲ ಅಂದ್ರೆ ಅವ್ರದ್ದು ಅವರೇ ಏನ್ ಬೇಕಾದ್ರೂ ಆಚರಣೆಯಲ್ಲಿ ಇಟ್ಕೋಬಹುದು. ಅದು ಮೂಢನಂಬಿಕೆ ಏನಾರ ಆಗಿರ್ಲಿ, ಅಥವಾ ವೈಜ್ಞಾನಿಕ ಆಗಿರ್ಲಿ, ಅಥವಾ ಕುಟುಂಬದ ಒಂದು ಸಂಪ್ರದಾಯ ಆಗಿರ್ಲಿ, ಯಾವ್ದ್ ಬೇಕಾದ್ರೂ ಅವ್ರು ಮಾಡ್ಕೊಳ್ಳಿ. ಆದ್ರೆ ಯಾರಿಗೂ ಹಾರಂ ಮಾಡಬಾರದು ಅನ್ನೋ ವಿದ್ಯೆ ಮನಸ್ಸಿದ್ರೆ ದೇ ಕ್ಯಾನ್ ಡೆಫಿನೆಟ್ಲಿ ಪ್ರಾಸ್ಪರ್. ಅದು
ಹಿಪ್ನೋಸಿಸ್ ಬಗ್ಗೆ ಹೇಳಿದ್ರಿ ಮೇಡಮ್, ಆಕ್ಚುಲಿ ನಾನು ಅದನ್ನ ನನ್ಗೆ ಇವತ್ತು ಅದಕ್ಕೆ ತಡೆ ಆಯ್ತು. ಯಾಕೆಂದ್ರೆ ನಾನು ರಾತ್ರಿ ಮಲ್ಕೋಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಬರೋದು, ಅದನ್ನ ನಾನು ಹಾಕೊಂಡು ನಿದ್ದೆ ಮಾಡ್ತಾ ಇದ್ದೆ ಮೇಡಮ್. ಅದ್ ಆಕ್ಚುಲಿ ಅದ್ರ ಬಗ್ಗೆ ನನ್ಗೆ ಅಜ್ಞಾನ ಇತ್ತು, ಇವತ್ ನೀವ್ ಹೇಳಿದ ಮೇಲೆ ಅದರಿಂದ ಎಚ್ಚರಿಕೆ ಆಗಿದೆ ಮೇಡಮ್. ಯಾವತ್ತು ಚಕ್ರವ್ಯೂಹನೇ ಆದ್ರೂ ಒಳಗಡೆ ಹೋಗೋದ್ ಮಾತ್ರ ಕಲ್ತ್ಕೊಂಡು ಭೇದಿಸ್ಕೊಂಡು ಆಚೆ ಬರಕ್ ಗೊತ್ತಾಗ್ಲಿಲ್ಲ ಅಂದ್ರೆ ವಿ ಮೇ ಬಿ ಸ್ಟ್ರಕ್ ಎನಿವೇರ್. ಆತರ ತೊಂದರೆಗಳನ್ನ ಮಾಡ್ಕೊಳ್ಳದೇನೆ ಅತಿ ಸುಲಭವಾದ ಕಂಫರ್ಟಬಲ್ ಆಗಿರುವಂತ ಧ್ಯಾನದ ಮೂಲಕ ನೀವೇನೇ ಮಾಡಿದ್ರು ಅದ್ ನಮ್ಗೆ ತೊಂದರೆ ಖಂಡಿತ ಮಾಡೋದಿಲ್ಲ. ಹಾಗಾಗಿ ಭಗವಂತ ನಮಗ್ ಕೊಟ್ಟಿರೋ ಶಕ್ತಿ ಅನುಕೂಲಗಳು ಅವಕಾಶಗಳನ್ನೇ ಬಳಸ್ಕೊಳ್ಳೋಣ ಹೊರತು ಹೊಸದಾಗಿ ಏನೇನೋ ಹುಡ್ಕೊಂಡು ಕಲ್ತ್ಕೊಂಡು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನಮಗ್ ನಾವೇ ತೊಂದರೆ ಮಾಡ್ಕೊಳ್ಬಾರ್ದು. ತುಂಬಾ ಧನ್ಯವಾದ ಮೇಡಮ್, ಇದನ್ನೆಲ್ಲ ಥ್ಯಾಂಕ್ ನಮ್ಗೆ ಯು ಸರ್. ತಿಳಿಸಿ. ಥ್ಯಾಂಕ್ ಯು ವೆರಿ ಮಚ್ ಮೇಡಮ್. ವೆಲ್ಕಮ್ ಸರ್. ಓಕೆ ಥ್ಯಾಂಕ್ ಯು ಸರ್. ರಾಜಶ್ರೀ ಮೇಡಮ್ ಮಾತಾಡಿ. ರಂಗನಾಥ್ ಸರ್ಗೆ ನಮಸ್ತೆ, ಹಾಗೂ ಮೇಡಮ್ಗೂ ನಮಸ್ತೆ. ನಮಸ್ತೆ. ನಾನು ನಿಮ್ಮ ಒಂದು ವಿಡಿಯೋ ನೋಡಿ ನಾನು ಇದನ್ನು ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ. ಅವತ್ತು ಫೋನ್ ಮಾಡಿದ್ದು ಮೇಡಮ್ ನಾನು ನಿಮ್ಗೆ, ರಾಜಶ್ರೀ ಬಾಳಿಗ ಅಂತ ಹೇಳಿ. ಮತ್ತೆ ನೀವು ಹೇಳಿದ್ರಿ ನನ್ಗೆ ತುಂಬಾ ಪ್ರಾಬ್ಲಮ್ ಇತ್ತು, ನನ್ಗೆ ಈ ಸತ್ತೋದವರದ್ದು. ನನ್ಗೆ ಈ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ ಮೇಲೆ ತುಂಬಾ ಇಂಪ್ರೂವ್ಮೆಂಟ್ಸ್ ಬಂದಿದೆ. ಅಂದ್ರೆ ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಇಡೀ ದಿನ ಮಾತಾಡ್ತಾನೆ ಇದ್ದೆ ನಾನು ಮನೆಯಲ್ಲಿ. ಮತ್ತೆ ನನ್ನ ಮುಖ ಒಂಥರ ಊದಿ ಬರೋದು ಹಾಗೆಲ್ಲ ಇತ್ತು. ಆದ್ರೆ ಈ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲವೂ ಕಡಿಮೆ ಆಗಿದೆ, ತುಂಬಾ ನೆಮ್ಮದಿ ಇದೆ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್. ನಾನು ಎಲ್ಲವನ್ನು ಕೇಳಿಸಿಕೊಂಡೆ ನಿಮ್ಮ ವಿಷಯಗಳನ್ನು, ತುಂಬಾ ಸಂತೋಷವಾಯಿತು. ಹಾಗೆ ನಾನೊಂದು ದಿನ ಮೆಡಿಟೇಷನ್ ಮಾಡ್ತಾನೆ ಇದ್ದೇನೆ, ಗ್ರೂಪಿಗೆ ಜಾಯಿನ್ ಆಗಿದ್ದೇನೆ. ತುಂಬಾ ಇಂಪ್ರೂವ್ಮೆಂಟ್ಸ್ ಉಂಟು ನನ್ನಲ್ಲಿ. ಹಾಗೆ ಧನ್ಯವಾದಗಳು. ಹಾಗೂ ನಾನು ಬೆಂಗಳೂರಿಗೆ ಬರ್ತಾ ಇದ್ದೇನೆ ಸ್ವಲ್ಪ ಟೈಮ್, ನನಗೆ ಅಂದ್ರೆ ಹುಣ್ಣಿಮೆ ಧ್ಯಾನಕ್ಕೆ ಬರ್ಬೇಕಂತ ಇದೆ ಮೇಡಮ್ ನನ್ಗೆ. ಹಾಗೆ 3 ದಿವಸ ಇರ್ತದ ಅಲ್ಲಿ ಧ್ಯಾನ? ಎಲ್ಲಿ ನೀವು ಬೆಂಗಳೂರು ಕೇಳ್ತಾ ಇಂಟರ್ನ್ಯಾಷನಲ್ ಇದಾ? ಹೌದು ಮೇಡಮ್. ಅಲ್ಲಿ ಇರುತ್ತೆ, ನೀವು ಅಲ್ಲಿಗೆ ಪಿ ಎಂ ಸಿ ಕಾಂಟ್ಯಾಕ್ಟ್ ಮಾಡಿ ಅದ್ರೊಳಗಡೆ ನಿಮ್ಗೆ ಏನ್ ಮಾಹಿತಿ ಬೇಕಾದ್ರೂ ಡೀಟೇಲ್ ಸಿಗುತ್ತೆ. ಆಯ್ತು ಮೇಡಮ್, ತುಂಬಾ ಖುಷಿ ಆಯ್ತು ಎಲ್ಲ ವಿಷಯಗಳನ್ನು ತಿಳಿದುಕೊಂಡೆ. ದಿನ ಕೇಳ್ತಾ ಇದ್ದೇನೆ, ದಿನ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇದ್ದೇನೆ. ಹಾಗೆ ನಾನು ಯಾರೆಲ್ಲ ಸಿಕ್ತ ಅವರಿಗೆ ನಿಮ್ಮ ಈ ನಮ್ಮ ಧ್ಯಾನದ ಬಗ್ಗೆ ಕೂಡ ತಿಳಿಸ್ತಾ ಇದ್ದೇನೆ. ಮತ್ತೆ ನನಗೆ ಇದು ನನ್ನ ಒಬ್ರು ಫ್ರೆಂಡ್ ಅರುಣ ಅಂತ ಇದ್ರು, ಅವ್ರು ಕಳಿಸಿಕೊಟ್ಟದ್ದು ನನ್ಗೆ. ನಾನು ತುಂಬಾ ನನ್ನ ಆರೋಗ್ಯದ ಬಗ್ಗೆ ಕೆಟ್ಟದಾಗಿದ್ದೆ ನಾನು, ಮತ್ತೆ ಮಾನಸಿಕ ಟ್ಯಾಬ್ಲೆಟು ಅದೆಲ್ಲ ಇತ್ತು ತುಂಬಾ ನನಗೆ. ಕೊನೆಗೆ ಮನೆಯಲ್ಲಿ ನಿಲ್ಲೋದೇ ಬೇಡವು ಅನ್ನುವ ಸ್ಥಿತಿಯಲ್ಲಿ ಸಹ ಇತ್ತು. ಎಲ್ಲರೂ ಚಂದ ಮಾಡಿ ನೋಡ್ಕೊಳ್ತಾರೆ, ಆದ್ರೂ ನನ್ನ ಜೀವ ಸರಿ ಇಲ್ವಲ್ಲ, ನನಗೆ ತುಂಬಾ ಬೇಸರ ಕೂಡ ಇತ್ತು. ಆದ್ರಿಂದ ನಿಮ್ಮದೊಂದು ವಿಡಿಯೋದಿಂದ ನಾನು ತುಂಬಾ ಆರೋಗ್ಯವಂತಳಾಗಿದ್ದೇನೆ. ಈಗ ಮನೆಯಲ್ಲೂ ಎಲ್ಲರೂ ಖುಷಿಯಾಗಿದ್ದಾರೆ. ಧನ್ಯವಾದಗಳು ಮೇಡಮ್. ಧನ್ಯವಾದ ಸರ್. ತುಂಬಾ ಅರೌಂಡ್ 90 ಎಪಿಸೋಡ್ಸ್ ಇದೆ ನಂದು. ಪ್ರತಿಯೊಬ್ಬರು ಅದನ್ನ ಧ್ಯಾನದ ಸಂಬಂಧಪಟ್ಟಿದ್ದೇ ಇದೆ, ಆಧ್ಯಾತ್ಮ ಸಂಬಂಧಪಟ್ಟಿದ್ದೇ ಇದೆ. ನಿಧಾನ ಕೇಳಿಸ್ಕೊಳ್ಳಿ, ಬದ್ಲಾಗ್ಬೇಕು ಅಂತನ್ನೋದು ನನ್ನಲ್ಲಿರೋ ಸರಿ ಇಲ್ಲ ಸರಿ ಮಾಡ್ಕೋಬೇಕು ಅನ್ನೋ ಮನಸ್ಸು ನಿಮಗ್ ಬಂತು ಅಂದ್ರೆ ಅಲ್ಲಿಗೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಯ್ತು, ಆರೋಗ್ಯ ಸಿಕ್ತು, ಆಧ್ಯಾತ್ಮಿಕ ಬೆಳವಣಿಗೆ ಆಯ್ತು ಅಂತ. ಅದರಲ್ಲೂ ಗ್ರೂಪ್ ಮೆಡಿಟೇಷನ್ಗೆ ಈ ತರ ಜಾಯಿನ್ ಆದಾಗ ಗ್ರೂಪ್ ಕಾನ್ಶಿಯಸ್ನೆಸ್ ಇಂದ ನಿಮ್ಗೆ ಹೆಚ್ಚಿನ ಲಾಭಗಳಾಗುತ್ತೆ. ಇಂಡಿವಿಜುವಲ್ ಆಗೂ ಮಾಡ್ಬೋದು, ಪಿರಮಿಡ್ ಟೋಪಿ ಹಾಕೊಂಡು ಮಾಡ್ಬೋದು, ಪಿರಮಿಡ್ ಇರೋ ಜಾಗಕ್ಕೆ ಹೋಗಿ ಮಾಡ್ಬೋದು. ಒಟ್ಟಲ್ಲಿ ಎಲ್ಲಕ್ಕಿಂತ ಮುಖ್ಯವಾದ್ದು ಧ್ಯಾನ. ಧ್ಯಾನ ಆಯ್ತು ಮೇಡಮ್. ಮತ್ತೊಂದು ಏನಂದ್ರೆ, ಇನ್ನೂ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡಿದ್ದೆ, ಅದು ಇನ್ನೊಂದು ದಿವಸ ಕೇಳ್ತೇನೆ ಮೇಡಮ್. ನನಗೆ ಈಗ ಸ್ವಲ್ಪ ಇದಾಯ್ತು. ತೊಂದ್ರೆ ಇಲ್ಲ, ಎಲ್ಲ ಬೇಡದೆ ಇರುವಂತ ಭಾವೋದ್ವೇಗಗಳನ್ನ ಫಸ್ಟ್ ತ್ಯಜಿಸೋದ್ ಕಲ್ತ್ಕೊಳ್ಳಿ. ಇಮೋಷನಲಿ ಇಂಬ್ಯಾಲೆನ್ಸ್ ಆದ್ರೆ ಬೇರೆ ತರ ತೊಂದರೆಗಳಾಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ಕ್ಲಾಸ್ ಮಾಡಿದೀನಿ. ಅದ್ರ ಬಗ್ಗೆನೂ ಒಂದು ಯೂಟ್ಯೂಬ್ ಅಲ್ಲಿ 2 ಇದೆ, ಭಾವೋದ್ವೇಗಗಳಿಗೂ ಕಾಯಿಲೆಗಳಿಗೂ ಹೇಗ್ ಸಂಬಂಧ ಇದೆ ಅಂತ ಅದನ್ನೆಲ್ಲ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ನಿಮಗ್ ನೀವೇ ತೊಂದರೆ ಮಾಡ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಬಿ ಹ್ಯಾಪಿ ಅಷ್ಟೇ. ಇದು ಮೇಡಮ್ ಏನಂದ್ರೆ ನೋಡಿ, ನಾನು ಇವಾಗ ಮೆಡಿಟೇಷನ್ ಕೂತ್ಕೊಳ್ತೇನೆ, ನನ್ನ ದೇಹ ಎಲ್ಲ ಫುಲ್ ಅಲ್ಗಾಡ್ತದೆ, ಕೆಳಗಿನ ಪೊಸಿಷನ್ ಮೇಲಿನ ಪೊಸಿಷನ್ ಎಲ್ಲ ಇಡೀ. ಮತ್ತೆ ನನಗೆ ಈ ಥರ್ಡ್ ಐ ಅಲ್ಲಿ ಚಕ್ರ ತಿರುಗುದು ಅದು ಗೊತ್ತಾಗ್ತದೆ, ವೈಬ್ರೇಷನ್ ಎಲ್ಲ ನನಗೆ ಇವಾಗ ಅದನ್ನೆಲ್ಲ ಆಗ್ತಾ ಇದೆ ಮೇಡಮ್ ನನಗೆ. ಧ್ಯಾನಕ್ಕೆ ನಾವು ಕೂತ್ಕೊಂಡಾಗ ಆಲೋಚನೆಗಳು ಇಲ್ಲದೆ ಇರುವಂತಹ ಸ್ಥಿತಿ ಬಂದಾಗ
ಪ್ರಕೃತಿಯಲ್ಲಿ ಇರುವಂತಹ ವಿಶ್ವಶಕ್ತಿ ನೆತ್ತಿಯ ಮೂಲಕ ಅಂದ್ರೆ ಸಹಸ್ರಾರ ಚಕ್ರದ ಮೂಲಕ ನಮ್ಮ ದೇಹದಲ್ಲಿ ಎಂಟರ್ ಆದಾಗ ಆ ಎನರ್ಜಿ ಅದ್ ಮಾಡ್ಬೇಕಾದ ಕ್ಲೆನ್ಸಿಂಗ್ ಅಂಡ್ ಎನರ್ಜೈಸಿಂಗ್ ಅನ್ನೋ ಕೆಲಸ, 72,000 ನಾಡಿಗಳನ್ನ ಶುದ್ಧೀಕರಣ, ಥರ್ಡ್ ಐ ವಿಪಸನ ಸ್ಥಿತಿಗೆ ಕರ್ಕೊಂಡು ಹೋಗೋದು, ಇದೆಲ್ಲ ದೇಹದ ಮೂಲಕ ದೇಹದಲ್ಲಿ ಕಾಯ ಅನುಪಸ್ಸನ ಅಂತ ಅನುಭವಗಳಾಗುತ್ತೆ. ಆ ದೇಹಕ್ಕೆ ಯಾವುದೇ ಅನುಭವ ಆದಾಗ, ನೋವಾದಾಗ, ಬಾಧೆ ಆದಾಗ ಕಣ್ ತೆರೆದ್ ಬಿಟ್ರೆ ಆ ಕ್ಲೆನ್ಸಿಂಗ್ ಪ್ರಾಸೆಸ್ ನಿಂತು ಹೋಗುತ್ತೆ. ಹಂಗಾಗಿ ದೇಹ ಅಲ್ಗಾಡೋದು, ಸುತ್ತೋದು, ಮೇಲೆ ಅಲ್ಗಾಡೋದು, ಅಥವಾ ತಿರುಗದಂಗಾಗೋದು, ಹಗುರ ಆಗೋದು, ಭಾರ ಆಗೋದು, ಎಲ್ಲ ಹಾರ್ ಹೋಗ್ತಾ ಇರೋ ಹಂಗಾಗೋದು, ಈ ತರದ ಏನೇ ಅನುಭವ ಆದ್ರೂ ಬಿ ವಿತ್ ದ ಎಕ್ಸ್ಪೀರಿಯನ್ಸ್. ಆಗ ನಿಮ್ಮ ಥರ್ಡ್ ಐ ಓಪನ್ ಆದ್ಮೇಲೆ ನಿಮ್ಮ ಆತ್ಮ ಸಂಬಂಧಿತ ಎಲ್ಲ ವಿಚಾರಗಳನ್ನು ನೀವೇ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇಹದಲ್ಲಿ ಏನ್ ಅನುಭವ ಆದ್ರೂ ಕೂಡ ಇಟ್ ಈಸ್ ಅನ್ ಎಕ್ಸ್ಪೀರಿಯನ್ಸ್, ಡೋಂಟ್ ಓಪನ್ ಯುವರ್ ಐಸ್ ಅಷ್ಟೇ. ಆಯ್ತು ಮೇಡಮ್, ಧನ್ಯವಾದಗಳು, ತುಂಬಾ ಸಂತೋಷ. ಥ್ಯಾಂಕ್ ಯು ಮೇಡಮ್, ನೀವು ಇವತ್ತು ಮೇಡಮ್ ಜೊತೆ ಮಾತಾಡಿದಿರಾ ಅಂತಂದ್ಮೇಲೆ ನಿಜವಾಗ್ಲು ನಿಮ್ಗೆ ಇವತ್ತೊಂದು ಶಕ್ತಿ ಇನ್ನೂ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ತಾ. ನೆಕ್ಸ್ಟ್ ಮೇಡಮ್ ಶೋಭಾ ಮೇಡಮ್ ಮಾತಾಡಿ. ಶೋಭಾ ಮೇಡಮ್ ನಮಸ್ತೆ ಮೇಡಮ್. ನಮಸ್ತೆ ಸರ್. ನಮಸ್ತೆ. ಇದು ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಮ್ಯಾಮ್ ನನ್ನ ಟೆಲಿಪತಿ ಇದಕ್ಕೆ ರಿಜಿಸ್ಟರ್ ಆಗ್ಬೇಕು ಕ್ಲಾಸ್, ಅದು ತಗೊಂಬೇಕಂದ್ರೆ ಏನ್ ಮಾಡ್ಬೇಕು ಮ್ಯಾಮ್? ಅಲ್ಲಿ ಫೋನ್ ನಂಬರ್ ಇದೆಯಲ್ಲ, ಫೋನ್ ಮಾಡಿ ಮೇಡಮ್, ಹೇಳ್ತೀನಿ. ಅಲ್ಲಿ ನಂಬರ್, ಫೋನ್ ನಂಬರ್ ಕೊಟ್ಟಿದ್ದೀನಲ್ಲ, ಅದನ್ನ ಕಲಿತು ನಮ್ಮ ಜೀವನಕ್ಕೆ ಉಪಯೋಗ ಮಾಡಿಕೊಂಡು ನಮ್ಮ ಸಂಸಾರದಲ್ಲೇ ಸುಖ ಸಂತೋಷ ನೆಮ್ಮದಿ ಅಭಿವೃದ್ಧಿ ಎಲ್ಲ ಪಡ್ಕೊಳ್ಳಕ್ಕೆ ಭಗವಂತ ಕೊಟ್ಟಿರೋದನ್ನ ಹೇಗೆ ಬಳಸೋದು ಅನ್ನೋದನ್ನ, ಸಂಕಲ್ಪಗಳು ಹೇಗಿರ್ಬೇಕು, ಯಾವ ತೊಂದರೆ ಯಾವ ತರ ಆಚೆ ಬರೋದು, ಅದನ್ನೆಲ್ಲ ಹೇಳ್ಕೊಡೋದಾಗುತ್ತೆ. ಅದನ್ನ ನೀವು ನನಗೆ ಫೋನ್ ಮಾಡಿ, ನಾನು ನಿಮ್ಗೆ ತಿಳಿಸ್ತೀನಿ ಮೇಡಮ್. ಫೋನ್ ನಂಬರ್ ಎಲ್ಲಿ ಸಿಗುತ್ತೆ ಮ್ಯಾಮ್? ಕೊಟ್ಟಿದೆ ಮೇಡಮ್, ಸ್ಪೀಚ್ ಎಲ್ಲ ಇದೆ ಮೇಡಮ್, ಮಧ್ಯದಲ್ಲಿ ಇದೆ, ಸರ್ರು ಹಾಕ್ತಾರೆ. ದಯವಿಟ್ಟು ಸರ್ ಒಂದು ನನ್ನ ಫೋನ್ ನಂಬರ್ ಅನ್ನ ಒಂಚೂರು ಹಾಕಿ ಸರ್, ಯಾರಿಗ್ ಬೇಕೋ ಅವ್ರು ಉಪಯೋಗ ಮಾಡ್ಕೊಡಿ. ಓಕೆ ಮೇಡಮ್, ರೈಟ್. ಥ್ಯಾಂಕ್ ಯು ಇದು ಮೇಡಮ್. ಇಲ್ಲಾಂದ್ರೆ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ತೀರಮ್ಮ ಅಶ್ವಿನಿ? ಹಾ ಸರ್ ಹಾಕ್ತೇನೆ. ಮೇಡಮ್ ಹೇಳ್ತಾರೆ ಹಾಕಿ. 98 58 98444 ಓಕೆ ಮ್ಯಾಮ್. 24727 98444 2 4 7 2 7. ಸರ್ ಬಂತಲ್ಲ, ನಾನು ಹಾಕ್ತೀನಿ ಮೇಡಮ್, ಹಾಕ್ತೀನಿ ನಾನು. ಆಯ್ತು ಮೇಡಮ್. ಓಕೆ ಮೇಡಮ್. ಯಾವ್ದಾರ ಪ್ರಶ್ನೆಗಳಿದೆಯಾ? ಆಯ್ತು ಸ್ನೇಹಿತರೆ, ಯಾರಾದ್ರೂ ಪ್ರಶ್ನೆ ಇದ್ರೆ ದಯವಿಟ್ಟು ಕೈ ಎತ್ತಿ. ಸೊ ನಿಮ್ಮ ಅನುಭವ, ಅಟ್ಲೀಸ್ಟ್ ಅನುಭವ ಹಂಚ್ಕೋಬೇಕಾಗತ್ತೆ, ಇವತ್ತಿನ ಕಾರ್ಯಕ್ರಮ ಅದ್ಭುತವಾಗಿದೆ. ಸೊ ಅಟ್ಲೀಸ್ಟ್ ಅನುಭವ ಹಂಚ್ಕೋಬೇಕಂದ್ರೆ ನೀವು ಮಾತಾಡಬೇಕು. ನಾವೆಲ್ಲ ಅದು ಕಲಿಬೇಕು ಅಂದ್ರೆ ಯಾವಾಗಲೂ ಅನುಭವ ಹಂಚ್ಕೊಂಡಕ್ಕೆ ರೆಡಿ ಇರಬೇಕು. ನಾವು ಶ್ರೀರಾಮರು ಮಾತಾಡಿ. ನಮಸ್ತೆ ಮೇಡಮ್. ನಮಸ್ತೆ. ನಮಸ್ಕಾರ ಸರ್. ನಮಸ್ಕಾರ. ಈಗ ನಮ್ಮ ಮನಸ್ಸು ಅನ್ನೋದು ಒಂದು ಎರಡ್ ತರ ಇರುತ್ತೆ. ಒಂದು ಮಾಡು ಅನ್ನುತ್ತೆ, ಇನ್ನೊಂದು ಮಾಡಬೇಡ ಅನ್ನುತ್ತೆ. ಈಗ ನಾವು ಅಲಾರಾಮ್ ಏನಾದ್ರು ಇಟ್ಕೊಂಡ್ರೆ ಅದು ಒಂದು ಮನಸ್ಸು ಕೇಳುತ್ತೆ ನೀನು ಆನ್ ಮಾಡು ಅಂತ ಬಿಟ್ಟಿಲ್ಲಿ, ಇನ್ನೊಂದು ಮನಸ್ಸು ಕೇಳುತ್ತೆ ಆಫ್ ಮಾಡು ಅಂತ ಬಿಟ್ಟು, ನಾಳೆ ಮಾಡು ನಾಳೆ ಮಾಡು ಅಂತ ಹೇಳಿದ್ರೆ ಆ ತರ ಇದ್ ಮಾಡ್ತಾ ಇರುತ್ತೆ ಮೇಡಮ್. ಈಗ ಮನುಷ್ಯನಿಗೆ ಯಾವಾಗ ನಿರ್ಧಾರ ತಗೊಳಕ್ಕಾಗಲ್ವೋ, ದೃಢ ಮನಸ್ಸಿರಲ್ವೋ, ಆವಾಗ ಯಾವಾಗ ದ್ವಂದ್ವಗಳಲ್ಲಿ ಇರ್ತೀವೋ ಅವರು ಹಿಂಜರಿಕೆನೆ ಜಾಸ್ತಿ ಇರುತ್ತೆ. ಅಂದ್ರೆ ಹೋಗ್ಲೋ ಬೇಡ್ವೋ, ಅಲಾರಾಮ್ ಹೊಡಿತು ಹೇಳ್ಲೋ ಬೇಡ್ವೋ, ತಟ್ಟುಬಿಟ್ಟು ಮಲ್ಕೊಂಡ್ರೆ ನಿದ್ದೆನೆ ಕಂಟಿನ್ಯೂ ಆಗುತ್ತೆ. ಅಲಾರಾಮ್ ಅದ್ರ ಕೆಲಸ ಮಾಡುತ್ತೆ ನಿಮ್ಮನ್ನ ಎಚ್ಚರ ಮಾಡೋದು, ಆದ್ರೆ ನೀವು ಎದ್ದೇಳಲಿಲ್ಲ. ಹಾಗಾಗಿ ಲಾಸ್ ಯಾರಿಗೆ? ನಿಮ್ಗೇನೆ ಲಾಸ್. ಎಲ್ಲಿ ದ್ವಂದ್ವಗಳಿರುತ್ತೋ, ಡಿಸಿಷನ್ ತಗೊಳ್ಳಲ್ವೋ ಅಂತ ಅವರು ಮುಂದಕ್ಕೆ ಹೋಗಲ್ಲ. ಹೇಗಾಗುತ್ತೆ? ಒಂದ್ ಹೆಜ್ಜೆ ಮುಂದಿಕ್ಕಿಡೋದು, ಅದೇ ಹೆಜ್ಜೆನ ಹಿಂದಿಕ್ಕಿಟ್ರೆ ಅವ್ರು ಇದ್ದ ಜಾಗದಲ್ಲೇ ಇರ್ತಾರೆ, ಆಧ್ಯಾತ್ಮಿಕವಾಗಿ ಬೆಳೆಯಕ್ಕಾಗಲ್ಲ. ಜೀವನದಲ್ಲಿ ಏನೊಂದು ಸಿಚುಯೇಷನ್ಸ್ ಬರುತ್ತೋ ಅದನ್ನ ಎದುರಿಸಕ್ಕೂ ಕೂಡ ಧೈರ್ಯವಾಗಿ ಇಟ್ಟ ಹೆಜ್ಜೆ ನಾನು ಹಿಂತೆಗೆಲ್ಲ ಮಾಡೇ ಮಾಡ್ತೀನಿ, ಬೆಳಗ್ಗೆ ಅಲಾರಾಮ್ ಹೊಡೆದ ತಕ್ಷಣ ಎದ್ದು ನಾನು ಧ್ಯಾನಕ್ಕೆ ಕೂತ್ಕೋತಾ ಇದ್ದೀನಿ ಅಂತ ಡಿಸೈಡ್ ಮಾಡ್ಬೇಕಾಗಿರೋರು ನೀವೇ. ಡಿಸಿಷನ್ ನಲ್ಲಿ ತಪ್ಪಾಗಿ ಬೇಡ ಮಲ್ಕೊಳ್ಳೋಣ ಇವತ್ತು ಅಂತ ಮಲ್ಕೊಳ್ಳೋರು ನೀವೇನೆ. ನಿಮ್ಗೇನ್ ಲಾಸ್ ಆಗ್ತಾ ಇದೆ, ಏನ್ ಸಿಗ್ಬೇಕಾಗಿತ್ತು ಸಿಗೋದನ್ನ ನೀವೇನ್ ಕಳ್ಕೊಂಡ್ರಿ ಅಂತ ನೀವ್ ಆಲೋಚನೆ ಮಾಡಿದ್ದೆ ಆದ್ರೆ, ನೀವು ದೃಢ ನಿರ್ಧಾರ ತಗೊಂಡು ಒಂದು ನಿಶ್ಚಲ ಚಿತ್ತದಿಂದ ನೀವು ಕೆಲಸನ ಮಾಡಕ್ಕೆ ರೆಡಿ ಮಾಡ್ಕೋತೀರ ಸರ್. ಥ್ಯಾಂಕ್ ಯು ಮೇಡಮ್, ಧನ್ಯವಾದಗಳು. ಸರ್ ಚಾಟ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ ಸರ್ ನಂಬರ್, ಒಂದ್ಸಲ ನೋಡಿ ಸರ್.
ಆಯ್ತು. ಬಂದಿದ್ದೇನೆ. ಓಕೆ ಸರ್, ನೆಕ್ಸ್ಟ್ ಮಾಸ್ಟರ್ಸ್ ಮಾತಾಡಿ. ಸುಜಾತ ಅವರು. ಸುಜಾತ ಮ್ಯಾಮ್. ಹಾ ಹಾ, ನಮಸ್ಕಾರ ಮೇಡಮ್. ನಮಸ್ಕಾರ ಸರ್. ನಮಸ್ಕಾರ. ನಾನು ಮೇಡಮ್ ಧ್ಯಾನಕ್ಕೆ ಕೂಡುವ ಮುಂದೆ ನನ್ನ ಗಂಟಲಲ್ಲಿ ಕಫ ಅಡ್ಡು ಬರುತ್ತಿದೆ. ಅದು ಶ್ವಾಸೋಚ್ಛ್ವಾಸ ಸರಿಯಾಗಿ ಆಗುತ್ತಿಲ್ಲ. ನಂತರ ಒಂದೊಂದು ಸಲ ಏನಾಗ್ತದಂದ್ರ ಹಿಂಗ ಶ್ವಾಸ ಬಂದಾಗಿದೋ ಏನೋ ಹಾಗೂ ಅನಿಸುತ್ತಿದೆ ಮೇಡಮ್. ಕೆಮ್ಮಿನ ಔಷಧ ಮತ್ತೆ ಕಫದ ಔಷಧ ಎಲ್ಲ ತಗೊಂಡಾಯ್ತು, ಆದ್ರೂ ಸುದಾ ಕಫ ಗಂಟಲಿನಲ್ಲಿ ಅಡ್ಡು ಬರುತ್ತಿದೆ. ಹೇಗೆ ಮಾಡಬೇಕು ಮೇಡಮ್ ಧ್ಯಾನಕ್ಕಾಗಿ? ನೀವು ರಾತ್ರಿ ಮಲಗ್ತಿರಲ್ಲ, ಬೆಳಗ್ಗೆ ಎಚ್ಚರ ಆದ ತಕ್ಷಣ ಹ್ಞೂ ಮೇಡಮ್ ಎರಡು ಲೋಟ ಬಿಸಿನೀರು ಇಟ್ಕೊಂಡು ಹ್ಞೂ ಒಂದ್ ಸ್ವಲ್ಪ ನಾಲ್ಗೆನ ಉಜ್ತೀವಲ್ವಾ ಆ ತರ ಉಪ್ಪನ್ನ ಉಜ್ಬಿಟ್ಟು ಬಿಸಿಯಾಗಿ ನೀರು ಕುಡಿದ್ಬಿಟ್ಟು ವಾಮಿಟ್ ಮಾಡ್ಬಿಟ್ರೆ ಆ ಟ್ರ್ಯಾಕ್ ಕ್ಲೀನ್ ಆಗುತ್ತೆ. ಅದು ಕಫ ಇದ್ರೆ ಅಂಟ್ಕೊಳ್ತಿರುತ್ತೆ, ಅಂದ್ರೆ ಕಫ ಇರೋದೇ ನಿಮ್ಗೆ ಆದ್ರಿಂದ ಅದು ನಿಮ್ ಗ್ಲಾಂಡಲ್ಲಿ ಅಂಟ್ಕೋತಾ ಇದೆ, ಹಿಡಿತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ. ಒಂದ್ಸಲ ಅದು ಸೂಪರ್ಫಿಷಿಯಲ್ ಆಗಿ ಇವಾಗ ನಾವೆಲ್ಲ ಕೆಮ್ಮು ಆದ್ರೆ ಶೀತ ಆದ್ರೆ ನಾವ್ ಮಾಡೋದೇನಿ ಅಂತಂದ್ರೆ ಬೆಳಗಾಗಿದ್ದ ತಕ್ಷಣ ಏನೂ ಮಾಡಲ್ಲ, ಫಸ್ಟ್ ಹೋಗಿ ಉಪ್ಪನ್ನ ನಾಲ್ಗೆ ಮುಚ್ಕೊಂಡು ಬಿಸಿ ಬಿಸಿಯಾಗಿ ಒಂದು ಲೋಟ ಹತ್ತು ನಿಮಿಷ ಬಿಟ್ಟು ಆಮೇಲೆ ಎರಡು ಲೋಟ ಬಿಸಿನೀರನ್ನ ಕುಡಿದು ಬಿಟ್ಟು ನಿಂತ್ಕೊಂಡು ಬಗ್ಗಿ ವಾಮಿಟ್ ಮಾಡಿದ್ರೆ ಅಲ್ಲಿ ಏನಂತ ಟ್ರ್ಯಾಕ್ ಅಲ್ಲಿ ರಾತ್ರಿ ಎಲ್ಲ ಕಲೆಕ್ಟ್ ಆಗಿರುತ್ತೋ ಕಫ, ಅದು ಬಂದ್ಬಿಡುತ್ತೆ ಟ್ರ್ಯಾಕ್ ಅಲ್ಲಿ ಮಲಕೊಂಡು. ಇನ್ನೊಂದು, ಹಗಲು ಹೊತ್ತಲ್ಲಿ ನೀವು ರಾತ್ರಿ ಮಲ್ಕೊಳಕ್ ಮುಂಚೆ ಸ್ಟೀಮಿಂಗ್ ಅನ್ನೋದನ್ನ ಮಾಡಿ ಮಲಗಿದ್ರೆ ಅದು ಕಟ್ಟೋದು ತಪ್ಪುತ್ತೆ. ಹಾಗಾಗಿ ಧ್ಯಾನದಲ್ಲಿ ತೊಂದರೆ ಆಗ್ತಾ ಇರೋದಲ್ಲ, ನಿಮ್ಮ ದೇಹದಲ್ಲಿರೋ ತೊಂದರೆ ಧ್ಯಾನಕ್ಕೆ ಅಡ್ಡ ಮಾಡ್ತಾ ಇರುತ್ತೆ. ಹಾಗಾಗಿ ನಿಮ್ಗೆ ಉಸಿರನ್ನ ನೋಡಕ್ ಆಗ್ತಾ ಇರಲ್ಲ. ಹಾಗಾಗಿ ಸ್ಟೀಮಿಂಗ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ, ಫಸ್ಟ್ ಆರೋಗ್ಯದ ಕಡೆ ಗಮನ ಕೊಡಿ, ಮತ್ತೆ ಒಂದು ಥಾಟ್ ಹಾಕೊಳ್ಳಿ, ನನ್ ಧ್ಯಾನ ಸುಖಕರವಾಗಿ ಆಗ್ತಾ ಇದೆ, ನನಗೆ ಯಾವುದು ಕಫ ಅಡ್ಡ ಬರ್ತಾ ಇಲ್ಲ, ಉಸಿರು ಇದಾಗಿ ತೊಂದರೆ ಆಗ್ತಾ ಇಲ್ಲ, ನಾನು ಕಂಫರ್ಟಬಲಿ ಮೆಡಿಟೇಟಿಂಗ್ ಅಂತ ನೀವು ಕೊಟ್ಟು ಕೂತ್ಕೊಂಡ್ರೆ ನಿಮ್ ದೇಹದ ಕಡೆ ಕಫದ ಕಡೆನೆ ಗಮನ ಕೊಡದೇ ಇದ್ರೆ ಧ್ಯಾನ ಚೆನ್ನಾಗಾಗುತ್ತೆ. ಓಕೆ ಮೇಡಮ್, ನನಗ ಈಗ ಕೇಳ್ಬೇಕ ಅನ್ನಕತ್ತೆ, ಬಾಳ ದಿವ್ಸ ಆಗತ್ರಿ ಮೇಡಮ್. ಆದ್ರ ಇವತ್ತಂತೂ ಬಾಳ ತ್ರಾಸ ಆತು ನನಗ, ಧ್ಯಾನ ಕೂಡ್ಲಿಕ್ಕೆನ ಆಗ್ಲಿಲ್ಲ, ಹಿಂಗಾಗಿ ಕೇಳ್ಬೇಕ. ನಾ ಹೇಳಿದ್ದು ಮಾಡಿ ಮೇಡಮ್, ಯಾಕಂದ್ರೆ ಮೇಡಮ್ ಮಾಡ್ತಾ ಇದೀವಿ ಅದ್ ನಮ್ಗೆ ಉಪಯೋಗ ಆಗಿದೆಯೋ ಹೇಳಿದೀವಿ, ಅದನ್ನ ನೀವು ಪ್ರಯತ್ನ ಮಾಡಿ ಖಂಡಿತ ಆಗುತ್ತೆ. ಓಕೆ ಮೇಡಮ್, ಥ್ಯಾಂಕ್ ಯು ಮೇಡಮ್. ಏನಾಯ್ತು ಅನ್ನೋದನ್ನ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಕೊಡಿ. ಓಕೆ ಮೇಡಮ್, ಮಾಡ್ತೀನಿ. ಓಕೆ, ಥ್ಯಾಂಕ್ ಯು ಮೇಡಮ್. ಸರ್ ನಿಮ್ಗೆ ವೆಲ್ಕಮ್, ನಮಸ್ತೆ. ಸರ್, ಎಲ್ಲ ಮಾಸ್ಟರ್ಸ್ದು ಅವರ ಅನುಭವ ಮುಗ್ದಿದೆ ಸರ್, ಕ್ವಶನ್ಸ್ ಎಲ್ಲ. ಇನ್ನೊಬ್ರು ರಶೀಕ್ ಅಂತ ಅವರು ಬಂದ್ರು. ನಿಮಿಷ ರಿಷಿತ್, ರಿಷಿತ್ ಅವರೇ. ಅನ್ಮ್ಯೂಟ್ ಕೊಡ್ತಮ್ಮ, ಮಾತಾಡಿ. ರಶೀಕ್ ಅವರು. ರಿಷಿಕ್ ಅವರೇ ಮಾತಾಡಿ, ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ. ಮಾಲತಿ ಅವರು ಮಾತಾಡಿ. ಮಾಲತಿ ಅವರು. ಹಲೋ, ನಮಸ್ತೆ. ನಮಸ್ತೆ ನಮಸ್ತೆ ಹೇಳಿ. ಮೇಡಮ್ ನಮ್ಮ ನೀವು ಅದು ಅದನ್ನ ಟೆಲಿಪತಿದು ಅದನ್ನ ಕೊಡ್ತೀನಿ ಅಂದ್ರಲ್ಲ, ಅದು ಒಂದೊಂದು ದಿವಸನೋ ಎಷ್ಟು ದಿವಸ ಬೇಕು ಮೇಡಮ್ ಅದಕ್ಕೆ? ಒಂದೇ ದಿವಸ 9 ಅವರ್ಸ್ ಕ್ಲಾಸ್ ಅದು. ಹೌದಾ, ನಾವು ಹುಬ್ಳಿಯಿಂದ ಬರೋದಕ್ಕೆಲ್ಲ ಅದಕ್ಕೆ ಕೇಳಿದೆ. ಸುಪ್ತ ಮನಸ್ಸನ್ನ ಜಾಗೃತಗೊಳಿಸ್ಕೊಳ್ಳೋದು ಹೇಗೆ, ನಮಗ್ ನಾವೇ ಸುಪ್ತ ಮನಸ್ಸಿಂದ ಎಚ್ಚರ ಸ್ಥಿತಿಗೆ ಬರೋದು ಹೇಗೆ ಅನ್ನೋ ವೈಜ್ಞಾನಿಕವಾಗಿ ಪ್ರಾತ್ಯಕ್ಷಿಕೆ ಇರುತ್ತೆ. ಹಾಗಾಗಿ ನೀವು ಫೋನ್ ಮಾಡಿ, ನಾನು ಮಾಹಿತಿ ಕೊಡ್ತೀನಿ, ಓಕೆ ಫೋನ್ ನಂಬರ್ ಓಕೆ ಕೊಟ್ಟಿದ್ದೀವಿ, ಯಾರಿಗ ಆಸಕ್ತಿ ಇದೆಯೋ ಅವ್ರು ಕನ್ಸಲ್ಟ್ ಮಾಡಿ. ಓಕೆ, ಹಾಂ, ಥ್ಯಾಂಕ್ ಯು ಮೇಡಮ್. ವೆಲ್ಕಮ್. ಥ್ಯಾಂಕ್ ಯು ಮೇಡಮ್. ಶಮಂತಕ ಮೇಡಮ್. ಹಲೋ, ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ. ಮನೋರಮ, ನಾನು ಶಮಂತಕ. ದಯವಿಟ್ಟು ನನ್ನ ಒಂದು ಅನುಭವ ಹಂಚ್ಕೊಳ್ಳಕ್ಕೆ ನನಗೊಂದು ವೇದಿಕೆ ಕೊಟ್ಟಿದ್ದೀರಾ, ಮತ್ತೆ ರಂಗನಾಥ್ ಸ್ವಾಮಿ ಅವ್ರಿಗೂ ನಮಸ್ಕಾರ ತಿಳಿಸ್ತೀನಿ. ನಾನು ಇದನ್ನ ನೋಡ್ತಾ ನೋಡ್ತಾ ಹತ್ರ ಇನ್ಸ್ಪೈರ್ ಆಗ್ಬಿಟ್ಟು ಮೇಡಮ್ ಅವ್ರದ್ದು ಭಾಷಣಗಳು ಕೇಳಿ ತುಂಬಾನೇ ಇನ್ಸ್ಪೈರ್ ಆದೆ ನಾನು. ಸೊ ಹಾಗಾಗಿ ಅವರು ಟೆಲಿಪತಿ ಬಗ್ಗೆ ಹೇಳೋದಕ್ಕೆ ಕ್ಲಾಸ್ ಅನ್ನ ನಾನು ಕೇಳ್ಕೊಂಡು ಜಸ್ಟ್ 1 ವೀಕ್ ಹಿಂದೆ, ಒಂದು 3-4 ಡೇಸ್ ಬ್ಯಾಕ್ ಮೈಸೂರಿಗೆ ಹೋಗಿ ಒಂದ್ ದಿವಸ ನಾನು ಅಟೆಂಡ್ ಮಾಡಿ ಬಂದೆ. ತುಂಬಾ ಅದ್ಭುತವಾದ ಕ್ಲಾಸ್ ಅದು. ಎಂತ ಜ್ಞಾನ ಮೇಡಮ್ಗೆ, ಅವರ ಜ್ಞಾನನ ನಿಜವಾಗ್ಲೂ ಅದೆಲ್ಲಿಂದ ತಂದಿದಾರೋ ಗೊತ್ತಿಲ್ಲ.
ಯಾವುದೇ ವಿಷಯದ ಬಗ್ಗೆ ಕ್ವಶನ್ ಕೇಳಿದ್ರು ಕೂಡ ಅವ್ರು ಎಷ್ಟು ನಿರಾಜಾಲವಾಗಿ ಹೇಳ್ತಾರೆ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. ಆ ಮೆಮೊರಿ ಇದ್ರೊಳಗೆ ಎಷ್ಟು ಇಟ್ಕೊಂಡಿದಾರೆ ಅವರು ಅಂತ ಅನ್ಸುತ್ತೆ. ಮತ್ತೆ ಅವ್ರು ಹೇಳಿದ್ದು ಪ್ರತಿಯೊಂದು ಇದು ಕೂಡ ನಿಜಾನೇ ಅನ್ಸುತ್ತೆ ನನ್ಗೆ. ಯಾಕೆಂದ್ರೆ ಆ ನಾಯಿ ಬೊಗಳಿದ್ದೆ ಆಗ್ಲಿ, ಹೌದು ನಾವೆಲ್ಲ ಒಂದು ಮಾಸ್ ಆಗಿ ಪ್ರಾರ್ಥನೆ ಮಾಡಿದ್ವಿ, ಎಷ್ಟು ಒಂಥರ ಅದ್ಭುತ ಅನ್ನಿಸ್ತು ಅಂತಂದ್ರೆ ಮುಕ್ಕಾಲು ಗಂಟೆ ನಾಯಿ ಬೊಗಳೇ ಇಲ್ಲ, ಅದು ಮಧ್ಯೆ ಮಧ್ಯೆ ಬೋಳ್ತಾನೆ ಇತ್ತು ಅದು 10-10 ನಿಮಿಷಕ್ಕೂ. ಮೇಡಮ್ ಅವ್ರ ಆ ಕಂಬಳಿ ಹುಳದ ಬಗ್ಗೆ ಹೇಳಿದ್ದಾಗ್ಲಿ ಅದು ಪ್ರತಿಯೊಂದು ನಿಜ. ಅವ್ರು ಹೇಳಿದ್ದ ಒಂದು ಇದನ್ನ ನಾವು ಈಗ್ಲೂ ಒಂಥರ ಫಾಲೋ ಮಾಡ್ತಾ ಇದೀವಿ. ನಾವು ಈಗ ನಿನ್ನೆ ನಮ್ಮ ಭಾವ ಅವ್ರಿಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ, ಅವ್ರ ಆಪರೇಷನ್ ಟೈಮ್ ಅಲ್ಲಿ ನಾನು ಎಷ್ಟು ಅವ್ರು ತುಂಬಾ ಸೀರಿಯಸ್ ಕಂಡೀಷನ್ ಇತ್ತು, ನಾನು ಪ್ರೇ ಮಾಡ್ಕೊಂಡೆ ದಯವಿಟ್ಟು ಇವರು ಚೆನ್ನಾಗಿರ್ಲಪ್ಪ, ಅವ್ರು ಒಬ್ರೇ ಇದಾರೆ ಪಾಪ ಅವ್ರ ಬಾಡಿಗೆ, ಅವರು ಹೇಗೋ ಒಂದು ಚೆನ್ನಾಗಿದ್ರೆ ಸಾಕಪ್ಪ ಅನ್ನೋ ತರ ನಾನು ಪ್ರೇ ಮಾಡ್ಕೊಂಡೆ. ಅವ್ರಿಗೆ ಇದ್ರದ್ದು ಪ್ರೋಸ್ಟೇಟ್ ಆಪರೇಷನ್ ಆಯ್ತು, ಆಪರೇಷನ್ ಆದ್ಮೇಲೆ ಅವರು ತುಂಬಾನೇ ಸೀರಿಯಸ್, ಕ್ಯಾನ್ಸರ್ ಇರ್ಬೋದು ಆ ತರ ಎಲ್ಲ ಅಂತ ಹೇಳಿದ್ರು. ನಾನು ನಿಜವಾಗ್ಲೂ ಚೆನ್ನಾಗಿರ್ಲಪ್ಪ ಅವರು ಪಾಪ ಅವ್ರಿಗೆ ಎಲ್ಲರಿಗೂ ತೊಂದರೆ ಆಗತ್ತೆ ಅವರಿಂದ, ಆಮೇಲೆ ಅವ್ರಿಗೂ ತುಂಬಾ ಅನ್ಭವಿಸ್ಬೇಕು ಅಂತ ಹೇಳಿದೆ. ನೋಡಿದ್ರೆ ಆಮೇಲೆ ಅವರು ಎಷ್ಟು ಚೆನ್ನಾಗಿದೆ, ನೆನ್ನೆ ಹೋಗಿ ನನಗೆ ಆಶ್ಚರ್ಯ ಆಗೋಯ್ತು, ಕುತ್ಕೊಂಡು ಇದ್ರ ಮೇಲೆ ಕುತ್ಕೊಳ್ಬೋದು, ನಾನು ಬಹಳ ಚೆನ್ನಾಗಿದ್ದೀನಿ, ಏನೂ ತೊಂದರೆ ಇಲ್ಲ, ನಂಗೆ ಯಾವ ನೋವು ಇಲ್ಲ, ಅಷ್ಟು ಚೆನ್ನಾಗಿ. ನಾನು ನಿಜವಾಗ್ಲೂ ಅಲ್ಲಿ ಕುತ್ಕೊಂಡು ಅವ್ರು ಹೇಳಿದ್ದು ತ್ರೀ ಇದ್ರದ್ದು ಮೆಡಿಟೇಷನ್ ಇರ್ಬೋದು, 3 ಫಿಂಗರ್ ಮೆಡಿಟೇಷನ್, ಅಲ್ಲೇ ಕುತ್ಕೊಂಡ್ಬಿಟ್ಟು ನಾನು ಪ್ರಾರ್ಥನೆ ಮಾಡಿದೆ ಅವ್ರ ಬಗ್ಗೆ. ಆಮೇಲೆ ವಾಪಸ್ ಬರ್ತಾ ನನ್ಗೊಂದು ಬಸ್ ಸಿಗೋದಕ್ಕೋಸ್ಕರ ನಾನು ಅಲ್ಲೂ ಪ್ರಾರ್ಥನೆ ಮಾಡಿದೆ. ಯಾವಾಗ್ಲೂ ನಮ್ಗೆ ಇಲ್ಲಿ ಬರಕ್ಕೆ ಡೈರೆಕ್ಟ್ ಬಸ್ ಸಿಗ್ತಾನೆ ಇರ್ಲಿಲ್ಲ, ಆಟೋಗಳು ಸಿಗ್ತಿರ್ಲಿಲ್ಲ. ಅಯ್ಯೋ ದೇವ್ರೆ, ಅಲ್ಲಿ ಕುತ್ಕೊಂಡ್ಬಿಟ್ಟು ನನ್ಗೆ ಇಲ್ಲಿ ಹತ್ರ ಬರೋ ತನಕನು ನನ್ಗೆ ಬಸ್ ಇಲ್ಲಪ್ಪ ಅಂತ ನಾನು ಅಂತ ಥಾಟ್ ಕಳಿಸ್ದೆ. ಕಳ್ಸಿದ ತಕ್ಷಣ ನೋಡ್ತೀನಿ ಯಾವತ್ತು ನಮಗ್ ಸಿಗದೆ ಬಸ್, ನಮ್ಮ ಮನೆ ಹತ್ರ ಬರೋ ಬಸ್ ಸಿಕ್ಬಿಡ್ತು ಮೇಡಮ್. ನಿಜವಾಗ್ಲೂ ಅದು ಎಷ್ಟು ಚೆನ್ನಾಗಿ ಪ್ರಯೋಗ ಅಂತ ಅನ್ನಿಸ್ತು ಅಂದ್ರೆ ನಿಜವಾಗ್ಲೂ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಅನ್ಸುತ್ತೆ. ಸೊ ನೀವ್ ಹೇಳಿದ್ದ ಇದನ್ನ ನಾನು ಪ್ರಯೋಗನ ಸಣ್ಣ ಸಣ್ಣದಕ್ಕೂ ಶುರು ಮಾಡ್ಕೊಂಡಿದೀನಿ. ಅದೇ ತರ ನನ್ನ ಭಾವನೆಗಳನ್ನ ಹಂಚ್ಕೊಳಕ್ಕೆ ಒಂದು ಅವಕಾಶ ಕೊಟ್ಟ ಈ ವೇದಿಕೆಗೆ ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್. ನಿಜವಾಗ್ಲೂ ನಿಮ್ಗೆ ಹ್ಯಾಟ್ಸ್ ಆಫ್, ನನ್ಗೆ ಖಂಡಿತ ನಿಮ್ಮಲ್ಲಿ ಟಚ್ ಅಲ್ಲಿ ಇರ್ತೀನಿ. ಒಂಥರ ತುಂಬಾ ಥ್ಯಾಂಕ್ಸ್ ಮೇಡಮ್, ಅನುಭವ ಇದು. ಜೀವನದಲ್ಲಿ ನಿಮ್ಗೆ ಎಲ್ಲೆಲ್ಲಿ ಒಂದು ವಿದ್ಯೆ ದಾನ ಸಿಕ್ಕಿ ನಿಮ್ ಜೀವನ ಚೆನ್ನಾಗಿದೆ, ನಾನ್ ಆನಂದವಾಗಿದ್ದೀನಿ ಅಂತ ಅನ್ನಿಸ್ತಿರೋ ಆ ಒಂದು ಸ್ಥಿತಿನ ನಾವು ತಲುಪಬೇಕಿರೋದು ಮುಖ್ಯ. ಸೊ ಎಂಜಾಯ್. ಖಂಡಿತ ಮೇಡಮ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಮೇಡಮ್. ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರಿ ನಮ್ಮನ್ನಲ್ಲಿ, ಯಾವುದೇ ತೊಂದರೆ ಆಗ್ಲಿಲ್ಲ ನಮ್ಗೆ, ಅಲ್ಲಿ ಹೋಗಿ ಬಂದಿದ್ದೇ ಆಗ್ಲಿ ಬರೋಕ್ ವಾಪಸ್ ಬರೋದೇ ಆಗ್ಲಿ ಪ್ರತಿಯೊಂದು ಏನೂ ತೊಂದರೆ ಆಗ್ಲಿಲ್ಲ. ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಕ್ಕಳ ತರ ನೋಡ್ಕೊಂಡ್ರಿ, ನೀವೇ ಆಗ್ಲಿ ನಿಮ್ಮ ಮನೆಯವರೇ ಆಗ್ಲಿ ಒಳ್ಳೆ ಒಂದು ಪ್ರೀತಿಯಿಂದ ಅಂದ್ರೆ ಊಟ ಬಡಿಸಿದ್ದೆ ಆಗ್ಲಿ, ರುಚಿ ರುಚಿಯಾಗಿದ್ದು, ನಮ್ಗೆ ಯಾವುದೇ ತರ ತೊಂದರೆ ಆಗದೆ ಇದ್ದಂಗೆ ನೀವು ನೋಡ್ಕೊಂಡ್ವಿ. ಇದೇ ತರ ಎಲ್ರಿಗೂ ನಾನು ಕೇಳ್ಕೊತೀನಿ, ಸಾಧ್ಯವಾದ್ರೆ ನೀವು ಹೋಗಿ ಅವ್ರ ಕ್ಲಾಸ್ ಖಂಡಿತ ಅಟೆಂಡ್ ಮಾಡಿ. ಎಲ್ಲ ಊರುಗಳಿಂದ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ನಾನು ಇಲ್ಲಿಂದ ಹೋಗಿ ಒಂದ್ಸಲ ಸ್ಟೇ ಮಾಡಿ ಅಲ್ಲೇ ಅಟೆಂಡ್ ಮಾಡಿ ನೆಕ್ಸ್ಟ್ ಡೇ ಬಂದೆ. ಹಾಗಾಗಿ ಅವ್ರು ಯಾವ ತರ ತೊಂದ್ರೆನೂ ಇಲ್ಲದೆ ಎಲ್ಲಾ ತರ ಅರೇಂಜ್ ಮಾಡ್ಕೊಡ್ತಾರೆ, ಖಂಡಿತ ಎಲ್ರಿಗೂ ಒಂದು ವೇದಿಕೆ ಅಂತ ಅನ್ಸುತ್ತೆ. ಹೆಚ್ಚು ಧನ್ಯವಾದಗಳು ಮೇಡಮ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು ಮೇಡಮ್. ಒಳ್ಳೆ ಸರ್ ರಿಷಿಕ್ ಅವರು ಮತ್ತೆ ಅಡ್ರೈಸ್ ಮಾಡಿದ್ದಾರೆ. ಎಲ್ರಿಗೂ ಕೋಟಿ ಕೋಟಿ ನಮನಗಳು ಮೇಡಮ್. ಸರ್ ನಮಸ್ತೆ ಮೇಡಮ್, ನಿಮ್ಮ ವಾಯ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್. ಮನೋರಮ ಮೇಡಮ್ ವಾಯ್ಸ್ ಇದೆಯಲ್ಲ, ಅದು ಕೇಳಲಿಕ್ಕೆನೆ ಒಂದು ಆನಂದ ಆಗ್ತದೆ, ಏನೋ ಒಂದು ಬಾಡಿನಲ್ಲಿ ರೋಮಾಂಚನ ಆಗ್ತದೆ, ಅಷ್ಟು ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನಾನು ಎಲ್ಲರ ಜೊತೆ ಹಂಚ್ಕೊತಾ ಇರ್ತೀನಿ ಈ ತರ ಕ್ಲಾಸ್ಗಳನ್ನ, ಬೇರೆಯವ್ರು ಸಹ ಕೇಳಿದ್ರೆ ತುಂಬಾ ಬದಲಾವಣೆಗೆ ಒಳಪಡ್ತಾರೆ ಎಲ್ಲರೂ. ಆಧ್ಯಾತ್ಮಿಕವಾಗಿ ಮುಂದುವರೆದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೇಡಮ್ ಕ್ಲಾಸ್ಗಳು ಎಲ್ರಿಗೂ ದೊರೆಯುವಂತ ಆಗ್ಬೇಕು, ತುಂಬಾ ಇನ್ನೂ ಕ್ಲಾಸ್ಗಳನ್ನ ಜಾಸ್ತಿ ಜಾಸ್ತಿ ನಮ್ಗೆ ಈ ತರ ಕೊಟ್ರೆ ತುಂಬಾ ಒಳ್ಳೇದು ಅಂತ ನಾನಂತೂ ಕಾಯ್ತಾ ಇರ್ತೀನಿ ಮೇಡಮ್. ಮನೋರಮ ಮೇಡಮ್ ಕ್ಲಾಸ್ ಇರುತ್ತೆ ಅಂತಂದ್ರೆ ತುಂಬಾ ನನ್ಗೇನೋ ಬಾಡಿನಲ್ಲೇ ಒಂದು ಅದ್ಭುತವಾದಂತ ಚೈತನ್ಯ ಬಂದಂಗ ಆಗ್ತಾ ಇರ್ತದೆ. ಧನ್ಯವಾದ ಮೇಡಮ್, ಧನ್ಯವಾದ ಸರ್. ಥ್ಯಾಂಕ್ ಯು ಸರ್, ನಮಸ್ತೆ. ಓಕೆ ಮೇಡಮ್. ಸರ್ ಇನ್ಯಾರಾದ್ರು, ಸರ್ ಮಾಸ್ಟರ್ಸ್ ಇನ್ಯಾರಾದ್ರು ಮಾತಾಡ್ತೀರಾ ಮೇಡಮ್? ರೈಟ್, ನಾನೊಂದು ಸಣ್ಣ ಅನುಭವ ಹಂಚ್ಕೋಬೋದಲ್ಲ? ಖಂಡಿತ. ರಿಷಿಕ್ ಸರ್ ಹೇಳಿದ್ರು, ಅದರ ಆ ಮಾತೆಲ್ಲ ಖಂಡಿತ ನಿಜ. ನಾನು ಈ ತರದ್ದು ಯೂಟ್ಯೂಬ್ ಅಲ್ಲಿ ಪ್ರಸಾರ ಆಗೋವಾಗ ಪ್ಲೇ ಮಾಡ್ತೀನಿ ಮನೇಲಿ. ನಮ್ಮ ಯಜಮಾನ್ರು ಒಂದು ಇಂಪಾರ್ಟೆಂಟ್ ಪ್ಲೇ ಮಾಡಿದಾಗ ಕೇಳಿಲ್ಲ, ಅವಾಗ ಅದೇ ಸಮಯದಲ್ಲಿ ಟಿವಿ ಆನ್ ಮಾಡಿದ್ರು. ಅವಾಗ ಟಿವಿ ಬರಬಾರ್ದು, ನೆಟ್ವರ್ಕ್ ಅದು ಕನೆಕ್ಟ್ ಆಗಬಾರ್ದು ಅಂತ ಹಂಗ ಅನ್ಕೊಂಡೆ ಮೈಂಡ್ ಅಲ್ಲಿ. ಅವ್ರು ಟಿವಿ ಆನ್ ಮಾಡಿದ ತಕ್ಷಣ ಟಿವಿ ಬರಲೇ ಇಲ್ಲ. ಆಮೇಲೆ ಮತ್ತೆ ನಾನು ಏನ್ ಹಾಕಿದ್ನಿ ಅದನ್ನ ಅವರು ಕೇಳೋ ಹಂಗಾಯ್ತು. ಇದು ನೀವು ಹೇಳ್ಕೊಟ್ಟಿದ್ದು ಮೇಡಮ್, ಥ್ಯಾಂಕ್ ಯು ಮೇಡಮ್. ಆದ್ರೆ ನಾವು ಥಾಟ್ಸ್ ಪ್ರೊಜೆಕ್ಟ್ ಮಾಡುವಾಗ ಯಾರಿಗೂ
ತೊಂದರೆ ಆಗದಂಗೆ ನಕಾರಾತ್ಮಕವಾಗಿ ನಾವು ಥಾಟ್ಸ್ ಅನ್ನ ಪ್ರೊಜೆಕ್ಟ್ ಮಾಡಬಾರ್ದು. ನಮಗೇನ್ ಬೇಕೋ ಅದನ್ನ ನಾವು ಪ್ರೊಜೆಕ್ಟ್ ಮಾಡ್ಕೋಬಹುದೇ ಹೊರತು ಯಾರಿಗೂ ಹಾರಂ ಮಾಡುವಂತ ಥಾಟ್ಸ್ ಆಗ್ಲಿ, ಯಾರಿಗೂ ಲಾಸ್ ಆಗುವಂತ ಥಾಟ್ಸ್ ಆಗ್ಲಿ, ತೊಂದರೆ ಆಗುವಂತ ಥಾಟ್ಸ್ ಅನ್ನ ನಾವು ಆದಷ್ಟು ಎಗೇನ್ಸ್ಟ್ ನೇಚರ್, ನಾವು ಆತರ ಪ್ರಕೃತಿಗೆ ವಿರುದ್ಧವಾಗಿ ನಾವೇನು ಕೊಡಬಾರ್ದು. ಅದರಿಂದ ಅದ ಜಾಣತನದಲ್ಲಿ ನಿಮಗೆ ಬೇಕಿದ್ದನ್ನು ಉಪಯೋಗ ಮಾಡ್ಕೊಳ್ಳಕ್ಕೆ ಥಾಟ್ಸ್ ಕೊಡಿ, ಅದರಲ್ಲಿ ಏನು ತಪ್ಪಿಲ್ಲ. ಓಕೆ ಮೇಡಮ್, ಥ್ಯಾಂಕ್ ಯು ಮೇಡಮ್. ಸರ್ ಹಲೋ, ಇದು ಹ್ಯಾಂಡ್ ರೈಸ್ ಮಾಡಿಲ್ಲ ಥ್ಯಾಂಕ್ಸ್. ಸರ್. ಓಕೆ ಓಕೆ, ಥ್ಯಾಂಕ್ ಯು ಸೋ ಮಚ್ ಓಕೆ ಮೇಡಮ್, ಥ್ಯಾಂಕ್ ಯು ಯು, ಸರ್, ಥ್ಯಾಂಕ್ ಥ್ಯಾಂಕ್ ಯು, ಯು ಫಾರ್ ತುಂಬಾ ಗಿವಿಂಗ್ ಮೀ ಧನ್ಯವಾದ. ಎನ್ ಅಪರ್ಚುನಿಟಿ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಥ್ಯಾಂಕ್ ಯು ಒನ್ಸ್ ಅಗೇನ್ ಟು ಯು ಆಲ್ಸೋ. ಸೊ ಅದ್ಭುತವಾದ ಧ್ಯಾನ ಜ್ಞಾನ ಕೊಟ್ಟಿದ್ರೆ ಈ 2 ದಿನ ಕಾಲ. ನಿಜವಾಗಿ ನಾವು ತುಂಬಾ ಜ್ಞಾನ ಪಟ್ಟಿದ್ವಿ. ಎಲ್ಲ ನಾವು ಮನನ ಮಾಡ್ಕೊಂಡಿದ್ರೇನೆ ಮತ್ತೆ ತಿರ್ಗಾ ನೆಕ್ಸ್ಟ್ ಕ್ಲಾಸ್ ನಾವು ರೆಡಿ ಆಗಕ್ಕೆ ಅವಕಾಶ ಇದೆ ಮೇಡಮ್. ಥ್ಯಾಂಕ್ ಯು, ಥ್ಯಾಂಕ್ ಯು ಮೇಡಮ್, ಓಕೆ ಸರ್, ಥ್ಯಾಂಕ್ ಥ್ಯಾಂಕ್ ಯು ಯು ಸೋ ಮಚ್. ಥ್ಯಾಂಕ್ ಯು ಸ್ನೇಹಿತರೆ. ಸೊ ಇಂದಿನ ಕಾರ್ಯಕ್ರಮದಲ್ಲಿ ಚಿಂತನೆಯ ಶಕ್ತಿ 2ನೇ ಭಾಗ ಮುಕ್ತಾಯ ಮಾಡಿಕೊಡಿದ್ವಿ. ಅದ್ಭುತವಾದ ಜ್ಞಾನ ಹೇಳ್ಬೇಕಂದ್ರೆ ಇಂಥ ಜ್ಞಾನ ನಮಗೆ ಸಿಗೋದೇ ಅಪರೂಪ. ಇನ್ನು ನಾವು ಬಳಸ್ಕೋಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾವಾಗಲೂ ಮರಣ ಮಾಡ್ಕೊಂತಾನೆ ಇರಬೇಕು, ಅಷ್ಟು ಈಸಿ ಇಲ್ಲ. ಇದೆಲ್ಲ ನಾವು ತಿಳ್ಕೊಂಡಿರೋದು ನಾವು ಒಂದೇ ದಿವಸದಲ್ಲಿ ಎಷ್ಟೋ ತಿಳ್ಕೊಬೋದು, ಕೇಳಿಸ್ಕೋಬೋದು ಅಷ್ಟೇ. ಬಟ್ ಆದರೆ ಅದು ಜೀರ್ಣ ಆಗಬೇಕು ಮತ್ತು ನಮ್ಮ ಒಳಗಡೆ ಅದು ಪೂರ್ತಿ ನಮ್ಮ ಭಾಗ ನಮ್ಮ ನಮ್ಮ ಜೀವನದಲ್ಲೇ ಭಾಗವಾಗಬೇಕು ಅಲ್ವಾ. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ನಿತ್ಯ ನಿತ್ಯ ಸಾಧನ. ಸಾಧನ ಅಂದರೆ ಕೇಳಿಸ್ಕೊಂಡೋದು, ಅದು ಮತ್ತೆ ನಾವು ನಾವು ಪ್ರಾಕ್ಟೀಸ್ ಮಾಡೋದು, ಅಭ್ಯಾಸ ಮಾಡ್ಕೊಂಡೋದು ನಿತ್ಯವಾಗಿ, ಅಂದರೆ ಪ್ರತಿ ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕು ಜೀವನದಲ್ಲಿ. ಆವಾಗಲೇ ಇದೆಲ್ಲ ನಾವು ಏನೇನು ತಿಳ್ಕೊಂಡಿದ್ದೋ ಅದೆಲ್ಲ ನಮ್ದು ನಮಗೂ ಒಂದು ಭಾಗ ಆಗತ್ತೆ, ಜೀವನದಲ್ಲಿ ಒಂದು ಭಾಗ ಆಗತ್ತೆ ಸ್ನೇಹಿತರೆ. ಅವಾಗ ನಮ್ಮ ಜ್ಞಾನ ಹೆಚ್ಚು ಆಗತ್ತೆ. ಧ್ಯಾನ ಜ್ಞಾನ ಇದರಿಂದ ಮುಕ್ತಿ ಮೋಕ್ಷ ಅಷ್ಟೇ ಇರುವಂತ ಈ ಏನಿದೆಯೋ ಈ ಈ ಈ ಕ್ರಮ ಏನಿದೆಯೋ ಯಾವಾಗಲೂ ನಾವು ಪಾಲನೆ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಪತ್ರಿ ಸರ್ ಹೇಳ್ತಾ ಇರ್ತಾರೆ, ಎಷ್ಟೇ ನೀವು ಧ್ಯಾನ ಮಾಡಿದ್ರೆ ಧ್ಯಾನ ಒಂದೇ ಸಾಕಾಗಲ್ಲ, ಮತ್ತೆ ಸ್ವಾಧ್ಯಾಯ ಅಂತ ಹೇಳ್ತೀವಿ ಅಲ್ವಾ. ಸ್ವಾಧ್ಯಾಯ ಅಂದ್ರೆ ಜ್ಞಾನ, ಜ್ಞಾನ ಸಮಪಾರ್ಜನ, ಜ್ಞಾನ ಸಂಪಾದನೆ ಮಾಡ್ಕೊಳ್ಳೋದು, ಜ್ಞಾನ ಹೆಚ್ಚಾಗಿ ಸಂಪಾದನೆ ಮಾಡ್ಕೊಂತ ಒಂದು ಕಡೆ ಧ್ಯಾನ ಇರ್ತದೆ, ಒಂದು ಕಡೆ ಜ್ಞಾನ ಇರ್ತದೆ ಅಲ್ವಾ. ಆಮೇಲೆ ಸಜ್ಜನ ಸಾಂಗತ್ಯ, ಯಾವುದೇ ಸಂದೇಹಗಳು ಸಂಶಯಗಳಿದ್ರೆ ತಿಳಿಸ್ಕೊಳ್ಳೋದು, ಅವಾಗ ಅವಾಗ ಅದು ಕ್ಲಿಯರ್ ಮಾಡ್ಕೊತಾ ಇರ್ಬೇಕು. ಡೌಟ್ಸ್ ಯಾವ್ದು ಇಟ್ಕೋಬಾರ್ದು, ಡೌಟ್ಸ್ ಇಟ್ಕೊಂಡ್ರೆ ನಿಮ್ಮ ಆಧ್ಯಾತ್ಮಿಕ ಪುರೋಗತಿ ಕಡಿಮೆ ಆಗ್ತದೆ, ನೀವು ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಇದನ್ನು ಗಮನ ಕೊಟ್ಕೊಂಡು, ಇದು ಗಮನ ಯಾವಾಗಲೂ ಗಮನ ಕೊಡ್ತಾ ಇರಬೇಕು ಅದಕ್ಕೆ. ಸೊ ಖಂಡಿತವಾಗಿ ಅವಾಗ ಸಾಧ್ಯ ಸಾಂಗತ್ಯನೂ ನಾವು ಅಳವಡಿಸ್ಕೋಬೇಕಾಗತ್ತೆ. ಸೊ ಕೊನೆಯದೇನಂದ್ರೆ ಈ ಪಿರಮಿಡ್ ಶಕ್ತಿ, ಪಿರಮಿಡ್ ಶಕ್ತಿ ಆದಷ್ಟು ಎಲ್ಲೆಲ್ಲಿ ನಮಗೆ ಅನುಕೂಲ ಆಗತ್ತೋ, ಎಲ್ಲೆಲ್ಲಿ ಈ ಬೇಕಾಗತ್ತೋ ಅನುಕೂಲ ಆಗೋದು ಮತ್ತೆ ನಾವು ಅನ್ವಯಿಸ್ಕೋಬೇಕಂತ ಪ್ರದೇಶದಲ್ಲಿ ಖಂಡಿತವಾಗಿ ಅನ್ವಯಿಸ್ಕೋಬೇಕು. ಹೇಳ್ಬೇಕಂದ್ರೆ ಮನೆ ಆಫೀಸು ಇಂತಹ ಪ್ರದೇಶದಲ್ಲಿ ಈ ಪಿರಮಿಡ್ಸ್ ಅನ್ನೋದು ಹೆಚ್ಚು ಬಳಸ್ಕೋಬೇಕಾಗತ್ತೆ. ಯಾಕಂದ್ರೆ ಆ ಶಕ್ತಿ ನಿಮಗೆ ಯಾವಾಗ ನಿಮ್ ಜೊತೆಗಿರ್ತದೆ. ನಿಮ್ಮ ಶಕ್ತಿ ಅಂದ್ರೆ ನಿಮ್ಮ ಒಳಗಡೆ ಇರುವಂತಹ ಶಕ್ತಿ ಅದ್ಭುತವಾದ ಅನಂತವಾದ ಶಕ್ತಿ ಇದೆ. ಆದ್ರೆ ಏನಾಗುತ್ತೆ, ಆ ಅನಂತವಾದ ಅದ್ಭುತವಾದ ಶಕ್ತಿ ನಾವು ತಿಳ್ಕೊಂಡಕ್ಕೆ ಇನ್ನೂ ಸ್ವಲ್ಪ ಸಮಯ ಹೆಚ್ಚು ಬೇಕಾಗತ್ತೆ, ಹೆಚ್ಚು ಸಾಧನೆ ಬೇಕಾಗತ್ತೆ. ಶಕ್ತಿ ಇದೆ ಈಗಾಗಲೇ, ಎಲ್ಲರೂ ಗೊತ್ತಿರೋ ಗೊತ್ತಿರೋ ವಿಷಯನೇ, ಆತ್ಮನೇ ಅನಂತ ಶಕ್ತಿ ಇರುವಂಥದ್ದು ಆತ್ಮ ಪದಾರ್ಥ ಅಲ್ವಾ. ಸೊ ಆದರೆ ಅದು ನಾವು ಅನುಭವಿಸೋಕ್ಕೆ, ಅದು ನಾವು ಅನುಭವ ಅಂದರೆ ಅದು ನಾವು ತಿಳ್ಕೊಂಡಕ್ಕೆ ಎಲ್ಲರಿಗೂ ಇನ್ನು ಅಂದರೆ ಈಗಾಗಲೇ ಅನುಕೂಲ ಆಗಿಲ್ಲ ಅಂದ್ರೂ ಸ್ವಲ್ಪ ಸಾಧನೆ ಹೆಚ್ಚು ಬೇಕಾಗತ್ತೆ. ಅಂದರೆ ಧ್ಯಾನ ಸಾಧನೆ ಮಾಡ್ಕೊತಾ ಹೋದರೆ ಹೆಚ್ಚಾಗಿ ಅದು ನಮ್ಮ ಅನುಭವಕ್ಕೆ ಬರುತ್ತೆ. ಯಾವುದು ಆತ್ಮಶಕ್ತಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಮುಂಚೆ ಏನಂದ್ರೆ ಯಾವುದೇ ನಮ್ಮ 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 ಶಕ್ತಿ ಜೊತೆಗೆ ಇನ್ನೊಂದು ಶಕ್ತಿ ಅಂದರೆ ಈ ಪಿರಮಿಡ್ ಶಕ್ತಿ, ವಿಶ್ವಶಕ್ತಿ ನಾವು ಇನ್ನೂ ಸ್ವಲ್ಪ ಸೇರಿಸ್ಕೊಂಡ್ರೆ ಯಾವುದೇ ನಾವು ಮಾಡಬೇಕಂದ್ರೂ ಸಾಧನೆ ಮಾಡಬೇಕಂದ್ರೂ ಯಶಸ್ವಿ ಮತ್ತೆ ಪುರೋಗತಿ ಹೆಚ್ಚಾಗುತ್ತೆ ಸ್ನೇಹಿತರೆ. ಪುರೋಗತಿ ಅನ್ನೋದು ಹೆಚ್ಚಾಗಿರುತ್ತೆ, ಹೇಳ್ಬೇಕಂದ್ರೆ ವೇಗವಂತವಾಗುತ್ತೆ. ಅದಕ್ಕೋಸ್ಕರ ಸೊ ಇದೆಲ್ಲ ಮಾಡ್ತಾ ಹೋಗೋಣ.